पटिकाकृतिम् आधारम् सर्वविद्यानाम् हयग्रीवमुपास्मे व्यासं वसिष्ठनप्तारं शक्तेः पौत्रमकल्मषं पराशरात्मजं वन्दे शुकतातन्त्रभोनिधिं व्यासाय विष्णुरूपाय व्यासरूपाय विष्णवे नमो वै ब्रह्मनिधये वासिष्ठाय नमो नमः सम्यग्न्यायकलापेन महता भारतेन च उपब्रह्मितवेदाय नमो व्यासाय विष्णवे मुनिं स्निग्धाम्बुदाभासं वेदावासवकल्मषं वेदव्यासं सरस्वत्यावासं व्यासं नमाम्यहम् नमोऽस्तु ते व्यासविशालबुद्धे फुल्लारविन्दायतपत्रनेत्र एव त्वया भारततैलपूर्णः प्रज्वालितो ज्ञानमयप्रदीपः जडान्तबधिरोन्मत्तं तमोभूतं जगद्भवेत् यदि ज्ञानहुताशेन त्वया नोज्ज्वलितं भवेत् धर्मार्थकाममोक्षार्थैः समासव्यासकीर्तनैः त्वया भारतसूर्येण नृणां विनिहतं तमः प्रपन्नपारिजाताय वेत्ततो त्वयिकपाणये ज्ञानमुद्राय कृष्णाय गीतामृतदुहे नमः कृष्णं कमलपत्राक्षं पुण्यश्रवणकीर्तनम् जगद्योनिं नौमि नारायणं हरिं कृष्णाय यादवेन्द्राय ज्ञानमुद्राय योगिने नाथाय रुक्मिणीशाय नमो वेदान्तवेदिने सारथ्यमर्जुनस्याजौ कुर्वन् गीतामृतं ददौ लोकत्रयोपकाराय तस्मै कृष्णात्मने नमः करकमलनिदर्शितात्ममुद्रः परिकलितोन्नतबर्हिचूडः इतलकरगृहीतवेत्ततोत्रः मम हृदि सन्नियमातनोतु शौरिः अग्रे कृत्वा कमभिचरणं जाननैकेन तिष्ठन् पश्चात्पार्थं श्रणिसुषा चक्षुषा वीक्षमाणः सव्येतोत्रं खलसंसृजे दक्षिणे ज्ञानमुद्राम् आबिभ्राणो रथमदिवसन् पातु नः पार्थसूतः मलनिर्मोचनं पुंसां जलस्नानं दिने दिने सकृद्गीतां भजस्नानं संसारपरमोचनं गीता सुगीता कर्तव्या किमन्यैः शास्त्रविस्तरैः या स्वयं पद्मनाभस्य मुखपद्माद्विनिःसृतः सर्वशास्त्रमयी गीता सर्वधर्ममयो मनो सर्वतीर्थमयी गङ्गा सर्वतत्त्वमयो हरिः गीता गङ्गा च गायत्री गोविन्देति हृदि स्थिते चतुर्गकारसंयुक्ते पुनर्जन्मन विद्यते यस्मिन् प्रसाद सुमुखे कवयोऽपितेते शास्त्राण्यशासृहयन्महिमाश्रयाणि कृष्णेन येन हरिणा स्वयमेव गीतम् शास्त्रस्य तस्य किमिहास्ति परन्नु शास्त्रम् न वेदान्ताच्छास्त्रम् न मधुमथनात्तत्त्वमधिकम् न तद्भक्तात्तीर्थम् न तदभिमतात् सात्विकबलम् न सत्त्वादारोग्यम् न बुधभजनाद्बोधमधिकम् न मुक्तेः सौख्यम् न द्वयवचनतो क्षेमकरणम् दुर्विज्ञानैः नियमघनैः दूरविश्रान्तिदेशैः बालानर्हैः बहुविरयनैः शोचतान् न सुपन्ताः दुष्पत्युहम् निजपदमसौ नेतुकामस्व भूम्ना सत्पाथेयम् किमपि विरदे सारथिः सर्वनीत अनुचितपदवीभिश्चिन्तयित्वा प्रयातानि अलबलमुदिमात्रत्र सचिन्ता उपनिषदमुदाराम् उद्वमन् पाण्डवार्थम् शरणमुपगतान् नस्त्रायते शार्ङ्गधन्वा भीष्मद्रोणतटा जयद्धतजलः गान्धारनीलोत्पलः शल्यग्राहवती कृपेण वहिनी कर्णेन वेलाकुला अश्वत्थामविकर्णघोरमकरा दुर्योधनावर्तिनि सोत्तीर्णा खलु पाण्डवैर्णमदि कैवर्तके केशवे नारायणं नमस्कृत्य नरं चैव नरोत्तमं देवीं सरस्वतीं व्यासं ततो जयमुदीरयेत् धर्मक्षेत्रे कुरुक्षेत्रे समवेताय युत्सवः मामकाः पाण्डवाश्चैव किमकुर्वत सञ्जय यत्र योगेश्वरः कृष्णो यत्र पार्थो धनुर्धरः तत्र श्रीर्विजयो भूतिः
ध्रुवानी चिर्मचिर् मम श्रीकृष्णाय परब्रह्मणे नमः। ತಮಗೆಲ್ಲರಿಗೂ ಅನಂತ ಪ್ರಣಾಮಗಳು. ಬನ್ನಿ ಬನ್ನಿ ಬನ್ನಿ. 9ನೇ ಅಧ್ಯಾಯದಲ್ಲಿ ಏನು ರಾಜವಿದ್ಯೆ ಇದು, ರಾಜಗುಹ್ಯ ಈ ಗುಟ್ಟು, ಅದಕ್ಕೊಂದು ಪೀಠಿಗೆಯನ್ನು ಭಗವಂತ ಅರ್ಜುನನಿಗೆ ಹಾಕಿದ ಎಂಬುದನ್ನು ಸ್ವಲ್ಪ ಮಟ್ಟಿಗೆ ವಿವರಿಸಿದೆ. ಅಲ್ಲಿಂದ ಮುಂದಕ್ಕೆ ಇರುವುದು ಸ್ವಾರಸ್ಯ. ನಮಗೆ ಗೊತ್ತೇ ಇದೆ, ಹೇಳಿದ್ದಾನೆ ಅನೇಕ ಕಡೆ, ಮುಂದೇನು ಹೇಳ್ತಾರೆ. ಮತ್ತ ಪರತರಂ ನಾಸ್ತಿ ಕಿಂಚಿದಸ್ತಿ ಧನಂಜಯ, ನನ್ನನ್ನು ಬಿಟ್ಟು ಯಾವುದೂ ಎಲ್ಲಿಯೂ ಏನೂ ಪ್ರವರ್ತನೆ ಮಾಡಲಾರದು. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ ಬ್ರಾಹ್ಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯ ತಮೇವ ಶರಣಂ ಗಚ್ಚ. ವಾಟ್ ಎನ್ ಎಂಫ್ಯಾಟಿಕ್ ಸ್ಟೇಟ್ಮೆಂಟ್! ಎಂಥ ಇಂಜೆಕ್ಷನ್ ಅದು! ಆ ವಾಕ್ಯ ಕೇಳಿದ್ರೆ ಬೆಚ್ಚಿ ಬೀಳ್ಬೇಕು ನಾವು. ಪ್ರತಿಯೊಂದು ವಸ್ತುವಿನ ಹೃದಯದಲ್ಲಿ ಸರ್ವಭೂತಾನಾಂ, ಭೂತ ಅಂದರೆ ಜೀವರಾಶಿ ಮಾತ್ರ ಅಂತ ತಿಳ್ಕೋಬೇಡಿ, ಜಡವಸ್ತುಗಳು ಭೂತವೇ. ಭೂ ಅಂದರೆ ಉಂಟಾಗುವುದು, ಕಲ್ಲು ಮುಳ್ಳು ಯಾವುದು ಅಚೇತನ ಅಂತ ಹೇಳ್ತೀರಿ, ಅದೆಲ್ಲದರಲ್ಲಿ ನಾನಿದ್ದೇನೆ, ನಿನ್ನಲ್ಲಿದ್ದೇನೆ, ಬದುಕಿರುವ ವಸ್ತುಗಳಲ್ಲಿದ್ದೇನೆ, ಈಶ್ವರನಾಗಿ ಇದ್ದೇನೆ. ನಿವಾರ್ಯವಾಗಿ ತಳ್ಳಿ ಹಾಕೋದಕ್ಕೆ ಬರದೇ ಇರೋ ಹಾಗಿದ್ದೇನೆ. ಈಶ್ವರ ಸರ್ವಭೂತಾನಾಂ ಎಲ್ಲಿ ಹೃದ್ದೇಶೆ ಅರ್ಜುನ ತಿಷ್ಠತಿ, ನಿನ್ನ ಕಾರ್ಯಕ್ಷೇತ್ರ ಅಂತ ಏನು ತಿಳ್ಕೊಂಡಿದ್ದೀಯೇ, ನಿನ್ನ ಚಿಂತನೆ, ನಿನ್ನ ತೀರ್ಮಾನ, ನಿನ್ನ ಪುಣ್ಯ, ನಿನ್ನ ಪಾಪಕ್ಷೇತ್ರ ಇಲ್ಲ, ನನ್ನೊಳಗೆ ಇದ್ದೇ ನೀನೆಲ್ಲ ಮಾಡ್ತಾ ಇದ್ದೀಯೋ ಅರ್ಜುನ. ಈಶ್ವರ ಏನು ಮಾಡ್ತಾರೆ, ಭ್ರಾಮಯನ್ ಸರ್ವಭೂತಾನಿ, ಎಲ್ಲರನ್ನ ಆಡಿಸ್ತಾನೆ, ಯಾರ್ಯಾರ ಕೈಲಿ ಏನೇನು ಮಾಡಬೇಕೋ ಮಾಡಿಸ್ತಾನೆ. ಯಂತ್ರಾರೂಢಾನಿ ಮಾಯಯ, ಶರೀರವೆಂಬುದೊಂದು ಯಂತ್ರ, ಕೀಲುಗೊಂಬೆ, ಇದರೊಳಗಡೆ ಅವನು ಕೂತಿದ್ದಾನೆ, ಅವನು ಆಡಿಸದಂತೆ ಆಡ್ತೇವೆ. ಅವನ್ಯಾಕೆ ಆಡಿಸ್ಬೇಕು, ಅದರಿಂದ ಅವನಿಗೇನು ಲಾಭ? ಅದು ಲೀಲೆಯ ಪ್ರಶ್ನೆ. ಈ ಜಗತ್ತನ್ನು ಯಾವ ಕಡೆಗೆ ಕರ್ಕೊಂಡು ಹೋಗಬೇಕು, ಇದರಿಂದ ಏನು ಮಂಗಳವನ್ನು, ಕಲ್ಯಾಣ ಉದ್ದೇಶವನ್ನು ಸಾಧಿಸಬೇಕು, ಜೀವಿಗಳೆಲ್ಲರನ್ನು ಅಮೃತತ್ವದ ಕಡೆಗೆ ಒಯ್ಯಬೇಕು, ಈ ಗುರಿ, ಇದು ಭಗವಂತನ ಹೊಣೆ. ನಾವು ಮಂಡು ಮಾಡಿ ನಾನು ಅದಕ್ಕೆ ಒಡಂಬಡೋದಿಲ್ಲ, ಜಗತ್ತು ಅಮಂಗಳದಲ್ಲಿ ಹೋಗಲಿ, ಬದುಕಿರುವ ವಸ್ತುಗಳು, ಜೀವವಿಲ್ಲದ ವಸ್ತುಗಳು ಮೊಂಡಾಗಿರಿ ಮಾಡಿ ದೇವರ ಇಷ್ಟಕ್ಕೆ ವಿರುದ್ಧವಾಗಿ ನಡೆದರೆ ಯಂತ್ರಾರೂಢಾ ನಿಮಾಯಯ, ಬಸ್ಸಲ್ಲಿ ಕೂತು ಬಿಟ್ರಿ ಇಳಿಬೇಕು ಅಂದರೆ ಇಲ್ಲಿ ಸ್ಟೇಷನ್ ಇಲ್ಲ ಅಂತ ನಮ್ಮ ಮುಂದೆ ಕರ್ಕೊಂಡು ಹೋಗ್ಬಿಡ್ತಾನೆ. ಅವನು ರೈಲಲ್ಲಿ ಕೂತಿರ್ತೀರಿ, ಚೈನ್ ಹಿಡಿಯೋಕೆ ಬರೋದಿಲ್ಲ, ಹೋಗ್ತಾ ಇರ್ತದೆ ಗಾಡಿ, ನೀವು ಬೇಕು ಅಂದ್ರೆ ಸಾಯುವುದಕ್ಕೆ ಅವಕಾಶವಿಲ್ಲ, ಬೇಡ ಅಂದ್ರೆ ಬದುಕುವುದಕ್ಕೆ ಅವಕಾಶವಿಲ್ಲ. ಯಂತ್ರಾರೂಢ ನಿಮಾಯಯ. ಅರ್ಜುನ, ನೀನು ಭೀಷ್ಮನನ್ನು ಕೊಲ್ಲೋದಿಲ್ಲ ಅಂತ ಹೇಳ್ತೀಯ, ನಿನ್ನ ಕೈಯಲ್ಲೇ ಕೊಲ್ಲಿಸ್ತೇನೆ ನೋಡು. ಅದು ಕರೆಕ್ಷನ್. 9ನೇ ಅಧ್ಯಾಯಕ್ಕೆ ನೀವು ಎಲ್ಲಿಯೂ ಭಗವದ್ಗೀತೆಯಲ್ಲಿ ಅರ್ಜುನನ ಆರಂಭದ ಪ್ರಶ್ನೆ, ಅವಿವೇಕದ ಮಗವೋನ್ಮತ್ತವಾದ ಪ್ರಶ್ನೆ, ಯದ್ವಾ ತದ್ವಾ ದೃಷ್ಟಿಯನ್ನು ಮರೆತು ಒಂದು ಅಕ್ಷರಕ್ಕೂ ಅರ್ಥ ಮಾಡೋಕ್ಕೆ ಹೋಗಬೇಡಿ, ಅಪಾರ್ಥವಾಗ್ಬಿಡುತ್ತೆ. ಭಗವದ್ಗೀತೆಯಲ್ಲಿ ಕೊಂದ್ರೆ ನಾನು, ಬಿಟ್ಟರೆ ನಾನು, ಭೀಷ್ಮನನ್ನು ಬದುಕು ಅಂತ ಬಿಟ್ಟುಬಿಡ್ತೇನೆ ಅಂತ. ನೀನು ಯಾರೋ ಬಿಡೋದಕ್ಕೆ? ಭೀಷ್ಮ ನಿನ್ನ ಪ್ರಾಪರ್ಟಿ ಅಲ್ಲ. ಭೀಷ್ಮ ಉಳಿಯುವುದರಿಂದ ಅಳಿಯುವುದರಿಂದ ಏನಾಗ್ತದೆ, ಅದು ನಿನ್ನ ವೈಯಕ್ತಿಕ ಲಾಭ ನಷ್ಟದ ಅಕೌಂಟ್ ಅಲ್ಲ. ಜಗತ್ತನ್ನು ನಡೆಸ್ತಾ ಇರೋ ನನಗೆ ಗೊತ್ತು, ಆ ಎತ್ತರಕ್ಕೆ ಹತ್ತಿದ್ರೆ ನಿನಗೂ ಅರ್ಥವಾಗುತ್ತೆ. ಆ ಎತ್ತರಕ್ಕೆ ಹತ್ತಬೇಕಾದ್ರೆ ನಿನಗೆ ರಾಜವಿದ್ಯೆ, ರಾಜಗೃಹ್ಯ ಬೇಕು. ನೀನು ನನ್ನಲ್ಲಿದ್ದು ಕೆಲಸವನ್ನು ಮಾಡು, ಬೇರೆ ಕಡೆಯಲ್ಲಿದ್ದು ನೀನು ಕೆಲಸ ಮಾಡೋದಕ್ಕೆ ಬರೋದಿಲ್ಲ. ಆದ್ದರಿಂದಲೇ ಲೋಕದಲ್ಲಿರುವ ಚರಾಚರ ವಸ್ತುಗಳೆಲ್ಲ ತನಗೆ ವಶ ಎಂಬುದಾಗಿಯೂ, ಮಯಾ ತತಮಿದಂ ಸರ್ವಂ ಜಗದವ್ಯಕ್ತಮೂರ್ತಿನಾ,
ಜಗತ್ತಲ್ಲಿ ಎಲ್ಲ ಕಡೆ ವ್ಯಾಪ್ತವಾಗಿದ್ದಾನೆ. ಕರಂದೆಂಗುಂ ಪರಂದೊಳನ್ ಇವಯುಂಡಹರನೇ. ಆಳ್ವಾರದ ಸೂಕ್ತಿಯನ್ನು ಓದಿದೆ. ಹಾಗಿದ್ರೆ ಎಲ್ಲ ಕಡೆ ಇದ್ದರೆ ದೇವರು ಯಾತಕ್ಕೆ ಕಾಣಿಸೋದಿಲ್ಲ? ನಮ್ಮಲ್ಲಿಯೇ ಇದ್ರಂತೂ ಕಾಣಿಸ್ಬೇಕಲ್ಲ. ಕಲ್ಲಲ್ಲಿ, ಮುಳ್ಳಲ್ಲಿ, ಸೂರ್ಯನಲ್ಲಿ, ನಕ್ಷತ್ರನಲ್ಲಿ, ಪ್ರಭಾಷ್ಮಿ, ಶಶಿ, ಸೂರ್ಯಯೋಹ, ವೇದದಲ್ಲಿ ಪ್ರಣವ ರೂಪದಲ್ಲಿ ಇದ್ದೇನೆ, ಅದೆಲ್ಲ ಹೇಳಿದ್ದಾನೆ. ಇನ್ನೂ ಹೇಳ್ತಾರೆ, ಸೂರ್ಯನಲ್ಲಿ ಪ್ರಭೆಯಲ್ಲಿ ಇದ್ದಾನೆ, ಇದ್ರೆ ಇರಬಹುದು. ಹಾಗೆ ನನ್ನಲ್ಲಿಯೇ ಇರುವುದೇ ಅವ್ರು, ನನಗೆ ಯಾಕೆ ಕಾಣಿಸೋದಿಲ್ಲ? ಅವ್ಯಕ್ತ ಮೂರ್ತಿನ, ನಿನಗೆ ಗೊತ್ತಾಗದೇ ಇರೋ ಹಾಗಿದ್ದೇನೆ ಅಂತ. ಟೂ ಫಿಸಿಕಲ್ ಆಬ್ಜೆಕ್ಟ್ಸ್ ಕೆನಾಟ್ ಕೋ ಇನ್ ಹಿಯರ್ ಇನ್ ಈಚ್ ಅದರ್. ಎರಡು ಭೌತ ವಸ್ತುಗಳು ಒಂದರೊಳಗೊಂದಿರೋದಕ್ಕೆ ಬರೋದಿಲ್ಲ. ಅತ್ಯಂತ ಸೂಕ್ಷ್ಮವಾದ ಪರಮಾತ್ಮ, ಭೌತಾತೀತ ವಸ್ತು, ಸ್ಪಿರಿಚುವಲ್ ಎಂಟಿಟಿ, ಯಾವ ವಸ್ತುಗಳ ಅಸ್ತಿತ್ವಕ್ಕೂ ಬಾಧಕ ಬಾರದಂತೆ, ಬಂಧ ಬಾರದಂತೆ ಅವುಗಳ ಒಳಗಡೆಯೇ ಅತ್ಯಂತ ಸೂಕ್ಷ್ಮವಾಗಿ ದಹರಂ ವಿಪಾತ್ಮಂ ಪರವೇಶ್ವಭೂತಂ. ನೆನ್ನೆ ಎಲ್ಲ ಪವಿತ್ರ ಶ್ರುತಿಗಳನ್ನು ಹೇಳಿ ತೋರಿಸಿದ್ದೇನೆ. ಆದ್ದರಿಂದ ಮತ್ಸ್ಥಾನಿ ಸರ್ವಭೂತಾನಿ, ಎಲ್ಲವೂ ನನ್ನಲ್ಲಿಯೇ ಇದೆ, ನನ್ನ ವಶದಲ್ಲಿದೆ. ಜಗದ್ವಶೇ ವರ್ತತೆ ಇದಂ ಕೃಷ್ಣಸ್ಯ ಸಚರಾಚರಂ. ಇಂದ್ರಿಯಾಣಿ ಮನೋಬುದ್ಧಿ, ನೋಡಿ ಯೋಚನೆ ಮಾಡಿ, ನಿಮ್ಮದು ಅಂತ ಏನೇನು ತಿಳ್ಕೊಂಡಿದ್ದೀರಿ ಅದೆಲ್ಲವೂ ಅವನು. ಅವನು ಕೇಂದ್ರ, ಕೇಂದ್ರದೊಳಗಡೆ ಕೇಂದ್ರ. ಆದ್ದರಿಂದ ಮತ್ಸ್ಥಾನಿ ಸರ್ವಭೂತಾನಿ ನ ಚಾಹಂ ತೇಷು ಅವಸ್ಥಿತಃ, ನಾನು ಅವುಗಳ ಒಳಗಡೆ ಅಷ್ಟೇ ಇಲ್ಲ. ಅವಸ್ಥಿತಿ ಅಂದರೆ ಪರಿಮಿತಿ, ಟು ಬಿ ಕನ್ಫೈನ್ಡ್ ಟು ಫಿಸಿಕಲ್ ಸ್ಪಿರಿಚುವಲ್ ಆಬ್ಜೆಕ್ಟ್ಸ್. ಐ ಆಮ್ ನಾಟ್ ಕನ್ಫೈನ್ಡ್ ಟು ಎನಿಥಿಂಗ್, ಐ ಪರ್ವೇಡ್ ಎವ್ರಿಥಿಂಗ್, ಬಟ್ ಐ ಆಮ್ ನಾಟ್ ಕಂಟೈನ್ಡ್, ಐ ಆಮ್ ನಾಟ್ ಬೌಂಡ್ ಇನ್ ದಮ್. ಜೈಲಲ್ಲ, ಹೊರಗೂ ಇದ್ದೇನೆ. ಅದನ್ನು ಅತ್ಯತಿಷ್ಠದ ದಶಾಂಗುಲಂ ಪುರುಷ ಸೂಕ್ತದಲ್ಲಿ ಹೇಳಿದರು. ಎಲ್ಲದರ ಒಳಗೆ ಇದ್ದಾನೆ, ಎಲ್ಲದರ ಹೊರಗೂ ಇದ್ದಾನೆ. ಅಂತರ್ವ್ಯಾಪ್ತಿ, ಬಹಿರ್ವ್ಯಾಪ್ತಿ, ಬಹಳ ದೊಡ್ಡ ಪ್ರಮೇಯಗಳು ವೇದಾಂತದಲ್ಲಿ. ಸಾಮಾನ್ಯರಿಗೂ ತಿಳಿಯುವುದಕ್ಕೋಸ್ಕರವಾಗಿ ಸಕಲ ವಸ್ತುಗಳಲ್ಲಿ ಅಂತರ್ವ್ಯಾಪ್ತಿಯನ್ನು ಪ್ರಹ್ಲಾದನ ಮೂಲಕ ಲೋಕಕ್ಕೆ ತೋರಿಸಿದ ನರಸಿಂಹಾವತಾರದಲ್ಲಿ. ಯಂಗು ಮುಳನ್ ಕಣ್ಣನ್, ಎಲ್ಲಿದ್ದಾನೋ ಅವನೊಂದ, ತ್ವಯ್ಯಸ್ಥಿ ಮಯ್ಯಸ್ಥಿ ಚ, ನಿನ್ನಲ್ಲೂ ಇದ್ದಾನೆ, ನನ್ನಲ್ಲೂ ಇದ್ದಾನೆ. ಅವನಿನ್ ತೋರಿಸಿದೆ ಅಂದರೆ ಕೊಂದು ಬಿಡ್ತೀನಿ ನೋಡು ಅಂತ ಹೇಳಿದಿಲ್ಲ. ಈ ಬಲ ಯಾರದು? ಬಲಂ ಬಲವತಾಂಚಾಹಂ ಕಾಮರಾಗ ವಿವರ್ಜಿತಂ. ಈ ಕಂಬದಲ್ಲಿದ್ದಾನೇನೋ, ಇದ್ದೇ ಇರಬೇಕಲ್ಲ. ಕೈಯೊಳಗೆ ನರಸಿಂಹನನ್ನು ಇಟ್ಕೊಂಡೇ ಒಳಗೆ ಹೋಗೋ ಹಾಗೆ ಕಂಬ ತಟ್ಟಿದ ಅಂತ ಅನ್ನೋ ಹಾಗಿಲ್ಲ. ಅವನ ಕೈಯೋದು ಇನ್ನೊಬ್ರು ಯಾರ ಕೈಯಿಂದ ಗುದ್ದಿದ್ರೆ ಒಳಗೆ ಗುಟ್ಟಾಗಿ ನರಸಿಂಹನ ಇಟ್ಕೊಂಡು ಹೀಗೆ ತಟ್ಟೋವಾಗ ಒಳಗೆ ಇಟ್ಬಿಟ್ರು ಅಂತ ಹೇಳ್ಬೋದಾಗಿತ್ತು. ಎಲ್ಲ ಆಚಾರ್ಯ ವ್ಯಾಖ್ಯಾನ ಮಾಡಿದ್ದಾರೆ. ಅಂತರ್ವ್ಯಾಪ್ತಿ, ಬಹಿರ್ವ್ಯಾಪ್ತಿ ಬಲಿಚಕ್ರವರ್ತಿಗೆ ತೋರಿಸಿದ. ಎಲ್ಲ ಲೋಕಗಳ ಆಚೆಗಿದ್ದೇನೆ, ನಿನ್ನನ್ನು ಅನುಗ್ರಹ ಮಾಡ್ತೆ. ಅಹಂಕಾರ ಪೂರಿತನಾದ ಬಲಿಚಕ್ರವರ್ತಿಗೆ, ನಿನಗೆ ರಾಜ್ಯ ಕೊಟ್ಟವನು ನಾನೇ, ಕಿತ್ಕೊಳ್ಳೋನು ನಾನೇ, ಆಚೆಗೂ ಇದ್ದೇನೆ. ಅರ್ಥ ಮಾಡ್ಕೊಳ್ತೀಯ ನೋಡು ಎಂಬುದಾಗಿ, ಒಂದು ಪಾದದಿಂದ ಭೂಮಿಯನ್ನು, ಒಂದು ಪಾದದಿಂದ ಉಳಿದದ್ದೆಲ್ಲವನ್ನು ಅಳೆದು ಮೂರನೇ ಪಾದಕ್ಕೆ ಜಾಗವಿಲ್ಲ, ಜಾಗ ತೋರಿಸು ಅಂತ ಕೇಳಿದಾಗ ತಲೆ ಒಡ್ಡಿದ ಅಂತ ಹೇಳ್ತಾರೆ ನಾಟಕದಲ್ಲಿ. ಸುಲಭವಾಗಿ ತಿಳಿಯಲಿ ಅಂತ ಅವು ನಾನು ಉಳ್ಳತ್ತು ಹೃದಯದಲ್ಲೇ ಜಾಗ ಕೊಟ್ಟ ಅಂತ ಬರೆದಿದ್ದಾರೆ ಆಳ್ವಾರರು. ಒಳಗು ಬಾ ಅಂತ ಕರೆದ, ಅಲ್ಲೇ ಇದ್ದೇನಲ್ಲ ಅಂದ ಸ್ವಾಮಿ. ಇದು ಅಂತರ್ವ್ಯಾಪ್ತಿ, ಬಹಿರ್ವ್ಯಾಪ್ತಿ, ಬೇರೊಂದು ವಸ್ತುವಿಗೆ ಇಲ್ಲದೆ ಇರುವಂಥ ಅತ್ಯಂತ ಆಶ್ಚರ್ಯಕರವಾದ ವಿಷಯ. ಭೌತ ವಿಜ್ಞಾನಿಗಳಿಗೆ ಹೇಗೆ ತಿಳಿಬೇಕಿದು? ಒಂದು ಕಚಡ ಟೆಲಿಸ್ಕೋಪ್, ಮೈಕ್ರೋಸ್ಕೋಪ್ನ ಕೆಳಗೆ ಕಾಡಿಸೋ ವಸ್ತುವೆ ನೋಡಿ ಇದು. ನಾನು ಎಲ್ಲದರ ಒಳಗಿದ್ದೇನೆ. ನ ಚ ಅಹಂ ತೇಷು ಅವಸ್ಥಿತ ನ ಚ ಮತ್ಸ್ಥಾನಿ ಭೂತಾನಿ. ಹಾಗಂತ ಎಲ್ಲ ವಸ್ತುಗಳನ್ನು ನಾನು ನಿಯಮನ ಮಾಡ್ತಾ ಇದ್ರು, ಅವಳಿಗೆ ಸ್ವಾತಂತ್ರ್ಯವನ್ನೂ ಇತ್ತು, ತತ್ ಸ್ವಾತಂತ್ರ್ಯ ಪೂರ್ವಕವಾಗಿಯೇ ಲೀಲೆಯನ್ನು ಮಾಡ್ತಾ ಇದ್ದೇನೆ, ಕೈ ಹಿಡಿದು ಮಾಡಿಸೋದಿಲ್ಲ. ಏನಾಯಿತು? ಪರವಾಗಿಲ್ಲ, ಪಶ್ಯಮೇ ಯೋಗಮೈಶ್ವರಂ. ಇದು ಬೇರೆ ಎಲ್ಲಿಯೂ ನೀನು ಕಾಣದೇ ಇರತಕ್ಕಂಥ ಒಂದು ವಿಚಿತ್ರವಾದ ಈಶ್ವರ ಸ್ವಭಾವ. ಪಶ್ಯಮೇ ಯೋಗಮೈಶ್ವರಂ, ಈಶ್ವರ ಭಾವ. ಈಶ್ವರತ್ವ ಭಗವಂತ ಒಬ್ಬನಿಗೇ ಉಂಟು, ಜಗದೀಶ್ವರತ್ವ ಬೇರೆಯವರಿಗಿಲ್ಲ. ಆದ್ದರಿಂದ ಈ ಗುಣ ಬೇರೆಯವರಲ್ಲಿಲ್ಲ. ದೇರ್ ಇಸ್ ಎ ಯೋಗ ಆಫ್ ಡಿವೈನ್ ಪವರ್,
By which the Supreme Creator creates phenomena of himself in a spiritual, not a material, self-formulation of his own extended infinity and extension of which the material is only an image. ನೀವು ನೋಡುವ ಈ ಜಗತ್ತು ಭಗವಂತನ ಒಂದು ಸಣ್ಣ ಅಂಶದಲ್ಲಿ ಇಷ್ಟು ವಿನ್ಯಾಸ, ಒಂದು ಸಣ್ಣ ಒಂದು ಸಲ ಬ್ರಷ್ ಅದ್ದಿದ್ರೆ ಅದರೊಳಗೆ ಇಡೀ ಚಿತ್ರವನ್ನು ಬರೆಯುವಂತೆ ಕುಶಲನಾದ ಶಿಲ್ಪಿ, ಒಂದು ಸಲ ವೀಣೆಯನ್ನು ಒಂದು ತಂತಿ ಟೈ ಅಂತ ಮೀಟಿದರೆ ಅದರೊಳಗಡೆಯೇ ಸಪ್ತಸ್ವರವನ್ನೂ ತೋರಿಸ್ತಕ್ಕಂತಹ ಕುಶಲನಾದ ವೀಣಾಕಾರನಂತೆ ವಿಷ್ಟಭ್ಯಾಹಮಿದಂ ಕೃಷ್ಣಂ ಏಕಾಂಶೇನ ಸ್ಥಿತೋ ಜಗತ್. 10ನೇ ಅಧ್ಯಾಯದಲ್ಲಿ ಇದೆಷ್ಟು ಮಹಾ ಈ ಜಗತ್ತು, ನನ್ನ ವೈಭವದಲ್ಲಿ ಒಂದು ಸಣ್ಣ ಅಂಶ ಅಂತ ಹೇಳಿಬಿಟ್ಟ ಭಗವಂತ. ಈ ಐಶ್ವರ ಭಾವ ನಮಗೆ ತಿಳಿಬೇಕಲ್ಲ, ಜಗದೀಶ್ವರನ ಅರ್ಥ ಮಾಡಿಕೊಳ್ಳೋದು ಹೇಗೆ ಅದು ನಮಗೆ ಸುಲಭವಾಗಿ ತಿಳಿಯತಕ್ಕದ್ದಲ್ಲ. ಮತ್ತಿಷ್ಟೊತ್ತು ಹೇಳಿದ್ರಲ್ಲ ಕರ್ಮಯೋಗ ಜ್ಞಾನಯೋಗ, ಅದು ಇದೆ ಅಂತ ಶಾಸ್ತ್ರದ ದಾರಿ ಹೇಳ್ತಾ ಇದ್ದೇವೆ. ಇನ್ನೊಂದು ದಾರಿ ಇದೆ, ಬಹಳ ಸುಲಭವಾದ ದಾರಿ, ಅದು ಭಕ್ತಿಯೋಗ. ಅದೇ ರಹಸ್ಯ. ಇದನ್ನು ಮೊದಲು ಹೇಳಿಬಿಟ್ರೆ ಕರ್ಮಯೋಗ ಜ್ಞಾನಯೋಗಕ್ಕೆ ಯಾರು ಹೋಗೋದಿಲ್ಲ ಅಂತ, ಅದನ್ನು ಮೊದಲು ಮೆಟ್ಲುಗಳಲ್ಲಿ ಬೇರೆ ಬೇರೆ ಹೇಳಿ. ಇಲ್ಲಿಂದ ಡೆಲ್ಲಿಗೆ ಹೋಗಬೇಕಲ್ಲ, ಯಾವ ದಾರಿ? ರಾಜಧಾನಿ ಎಕ್ಸ್ಪ್ರೆಸ್ ಅಂತಿದೆ, 48 ಗಂಟೆ ಕಾಲದಲ್ಲಿ ಹೋಗ್ತದೆ. ಊಟ ಎಲ್ಲ ಅಲ್ಲೇ ಕೊಡ್ತಾರೆ, ದುಡ್ಡೊಂದು ಕಟ್ಟಿಬಿಟ್ರೆ ಸಾಕು. ಅಯ್ಯೋ ನಾನು ಅಲ್ಲಿ ಹೋಗೋದು ಹೇಗಪ್ಪ, ರೈಲಿನಲ್ಲಿ 8 ಗಂಟೆ ಕೂತ್ಕೋಬೇಕಲ್ಲ, ಕೈ ಕಾಲಾಗೋದಿಲ್ಲ. ಹಾಗೊಂದು ಕೆಲಸ ಮಾಡಿ ಟ್ಯಾಕ್ಸಿ ಮಾಡ್ಕೊಂಡು ಹೋಗಿ, ಬೇಕಾದ ಕಡೆ ನಿಲ್ಲಿಸ್ಬೋದು, ದೇವ್ರ ಪೂಜೆ ಮಾಡ್ಬೋದು. ಮಡಿ ಮೇಲೆ ನಿಮ್ಮ ಮಡಿಗೆ ಯಾರು ತಂಟೆ ಬರೋದಿಲ್ಲ, ಅಯ್ಯೋ ಇದು ಆಗೋದಿಲ್ಲ, ಇನ್ನು ಏನೇನೋ ಹೇಳಿದ್ರಿ. ಕೊನೆಗೆ ಯಾಕೆ ಯೋಚನೆ ಮಾಡ್ತೀರಿ, ಹೆಲಿಕಾಪ್ಟರ್ ತೊಗೊಂಡ್ಬರ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ ಹಾಗೆ. ಯೋಗಗಳಲ್ಲಿ ಇದಕ್ಕಿಂತ ಸುಲಭವಾದದ್ದು ಶರಣಾಗತಿ. ಕೊನೆಯಲ್ಲಿ ಹೇಳ್ತಾನೆ 18ನೇ ಅಧ್ಯಾಯದಲ್ಲಿ, ಇದರಲ್ಲಿ ಸಕಲ ವಿಧ ಸೌಲಭ್ಯ ಉಂಟು. ಅದಕ್ಕೆ ಪುತ್ರಂ ಪುಷ್ಪಂ ಫಲಂ ತೋಯಂ ಯತ್ಕರೋಷಿ ಯದಶ್ನಾಸಿ. ಅನ್ಯ ದೇವತಾ ಭಕ್ತರಾದರೂ ಪರವಾಗಿಲ್ಲ, ಅಲ್ಲೇ ಪೂಜೆ ಮಾಡಿ ನನಗೆ ಬಂದು ಸೇರುತ್ತೆ. ಸಮೋಹಂ ಸರ್ವಭೂತೇಶು, ಈ ಎಲ್ಲ ವಾಕ್ಯಗಳನ್ನು ಹೀಗೆ ಸಮನ್ವಯ ಮಾಡ್ಕೋಬೇಕು. 9ನೇ ಅಧ್ಯಾಯದಲ್ಲಿ ಬರದೇ ಇರುವ ಉತ್ತುಂಗ ಭಾವನೆಗಳು ಭಗವದ್ಗೀತೆಯಲ್ಲಿ ಬೇರೆ ಎಲ್ಲೂ ಇಲ್ಲ. 9 ಪರಿಪೂರ್ಣ ಅಂಕಿ. 9ರ ಬಗ್ಗೆ ಗೊತ್ತಿದೆಯಲ್ವ ನಿಮಗೆ, ಅಂಕೆಗಳಲ್ಲಿ ಇರುವುದೇ 9, 1-9. 10 ಅನ್ನುವುದು ಮಿಶ್ರ, ಅದು 1 ಮತ್ತು 0 ಕೂಡಿಸಿದ್ದು, ಅವೆಲ್ಲ ಸಂಕರ ಸಂಖ್ಯೆಗಳು. ಈ 9 ಅನ್ನೋದು ಪರಿಪೂರ್ಣ ಅಂಕಿ. ಇಡೀ ಜಗತ್ತು 1-9ರೊಳಗಿದೆ. 9 ಸುಲಭ ಯಾತಕ್ಕೆ ಅಂದರೆ ಅಪವರ್ತನ ಮಾಡಬಹುದು. 3 × 9 ಕೂಡಿಸ್ಬೋದು, ಕಳೀಬೋದು. ಆದ್ದರಿಂದ ಈ ಭಕ್ತಿಯೋಗಕ್ಕೆ ಭಗವಂತ ಇಲ್ಲಿ ಪೀಠಿಗೆಯನ್ನು ಹಾಕ್ತಾ ಇದ್ದಾನೆ. ಐಶ್ವರ ಭಾವ ತಿಳಿಯುವುದು ಹೇಗೆ? ಈಗ ಈ 2 ಶ್ಲೋಕ ಏನು ಹೇಳ್ತಾ ಇದ್ದೇನೆ ನೆನ್ನೆಯಿಂದ, ಅದರ ಅರ್ಥ ಇದು ಬೌದ್ಧಿಕ ಕಸರತ್ತಿನಿಂದ ನಿನಗೆ ನಾನು ಜಗದೀಶ್ವರ ಅಂತ ತಿಳಿಯೋದಿಲ್ಲವೋ ಅರ್ಜುನ. ಇಂಟೆಲೆಕ್ಚುವಲ್ ಕವಾಯತ್ ಕುಡಿತಾರೆ ಶರೀರಕ್ಕೆ ಕವಾಯತ್ ಮಾಡೋ ಹಾಗೆ, ಬೌದ್ಧಿಕ ಕಸರತ್ತು ತರ್ಕಶಾಸ್ತ್ರ. ಪರಬ್ರಹ್ಮನ ಅರಿಯದೆ ಮುಂಡೆಯರಾದರೂ ಪಂಡಿತರೆಲ್ಲ, ಪುರಂದರದಾಸರು ಬರೆದಿದ್ದಾರೆ ನೋಡಿ ಈ ಮಾತು. ಶಾಸ್ತ್ರಗಳನ್ನು ಓದಿ ಪರಸ್ಪರ ಕಸರತ್ತು ಮಾಡ್ತಾ ಮಾಡ್ತಾ ಖಂಡನ ಮಂಡನಗಳಲ್ಲಿ ಒಬ್ಬರು ಪರಮ ಭಕ್ತರು ಹೇಳಬಾರದ ಶಬ್ದವನ್ನು ಹೇಳಿದ್ದಾರೆ ಎಂದು ರೆಡ್ ಸಿಟ್ನಿಂದ ಹೇಳಿದ್ದಾರೆ. ಮುಂಡೆಯರಾದರೂ ಪಂಡಿತರೆಲ್ಲ, ಮಹಾರಾಷ್ಟ್ರದ ಸಂತರಲ್ಲಿ ಈ ತರ್ಕ ಪಾಂಡಿತ್ಯ ಮಠಗಳಿಲ್ಲ, ಅಲ್ಲಿ ಎಲ್ಲ ಈ ಮಹಾರಾಜರ ಪರಂಪರೆಗಳು. ಯೋಗೀಶ್ವರರು ಮಿಸ್ಟಿಕ್ಸು, ಗೊಂದಾವಲೇಕರ್ ಮಹಾರಾಜರು, ಟೆಂಬೆ ಮಹಾರಾಜರು, ಪ್ರಭಾಕರ್ ಮಹಾರಾಜರು ವಿರಕ್ತರು, ಮಿಸ್ಟಿಕ್ಸ್. ಅದು ಹೇಗೋ ಹಿಂದಿನ ಜನ್ಮದ್ದೋ ಈ ಜನ್ಮದ್ದೋ ದೇವರನ್ನು ಉಪಾಸನೆ ಮಾಡಿದ್ದಾರೆ, ಅನೇಕ ಯೋಗ ಸಿದ್ಧಿಯನ್ನು ಪಡ್ಕೊಂಡಿದ್ದಾರೆ, ಪ್ರದರ್ಶನ ಮಾಡಿದೆ. ಎಲ್ಲರನ್ನೂ ಸುಲಭದಲ್ಲಿ ಭಕ್ತಿ ಮಾರ್ಗಕ್ಕೆ ನಾಮ ಜಪದಿಂದ ಕರ್ಕೊಂಡು ಹೋಗುವುದು. ತುಕಾರಾಯಿತು, ನಾಮದೇವರಾಯಿತು, ಜ್ಞಾನೇಶ್ವರಿ ಬರೆದವರಾಯಿತು, ಮಹಾರಾಷ್ಟ್ರದ ಶರಣರು ಭಕ್ತರು ಈ ಭಕ್ತಿ ಮಾರ್ಗವನ್ನೇ ಒತ್ತಿ ಒತ್ತಿ ಹೇಳಿದರು. ವಿಠಲ ಎಷ್ಟು ಸುಲಭದಲ್ಲಿದ್ದಾನೆ ಅಂದರೆ ಹೋದವರೆಲ್ಲ ಮುಟ್ಟಿ ತಬ್ಬಿಕೊಳ್ಳಬಹುದು, ಅವನ ಪಾದವನ್ನು ಮುಟ್ಟಬಹುದು. ನಿಮಗೆ ಆ ಸೌಲಭ್ಯ ಬೇರೆ ಎಲ್ಲಿಯೂ ಇಲ್ಲ. ಭಕ್ತಿ ಮಾರ್ಗದ ಸೌಲಭ್ಯ ನೋಡಬೇಕು ಅಂದರೆ ಪಂಡರಪುರದ ವಿಠೋಬ ವಿಠಲನ ದರ್ಶನ ಮಾಡಿ, ಪಾಂಡುರಂಗ ಸ್ವಾಮಿ. ಮಡಿ ಮೈಲಿಗೆ ಭಗವಂತನ ವಿಷಯದಲ್ಲಿ ಮಡಿ ಮೈಲಿಗೆ ಎಲ್ಲಿ ಬಂತು?
ಗಂಗಾ ಸ್ನಾನ ಮಾಡುವುದಕ್ಕೆ ಪೂರ್ವಾಂಗವಾಗಿ ಒಂದು ಕೆಟ್ಟ ಭಾವಿಯಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಯಾರು ಮಾಡ್ತಾರೆ ನೋಡಿ, ಅದೇ ಶುದ್ಧಿ. ಅದು ಶುದ್ಧಿ ಮಾಡುತ್ತೆ ಅನ್ನುವ ನಂಬಿಕೆ ಭಕ್ತಿ ಪಂಥಕ್ಕೆ. ಒಂದು ಕಾಲದಲ್ಲಿ ಸುಮಾರು 10ನೇ ಶತಮಾನದಿಂದೀಚೆಗೆ ಆ ಪುಂಡರೀಕ ಮಹರ್ಷಿಗೆ ಪ್ರತ್ಯಕ್ಷವಾದ ಜಾಗ ಏನಿದೆ ಅದು ಪಂಡರಪುರ. ಅದು ಕೇಂದ್ರ. ದಕ್ಷಿಣದ ದೊಡ್ಡ ಆಚಾರ್ಯರೆಲ್ಲ ಉತ್ತರ ಭಾರತಕ್ಕೆ ಯಾತ್ರೆ ಹೋಗುವಾಗ ಪಂಡರಪುರದ ಮೇಲೆಯೇ ಹೋಗ್ತಿದ್ರು. ಅವನು ಕನ್ನಡದವನು, ಕನ್ನಡಿ ಪಂಡರ್, ಕನ್ನಡಿ ಕನ್ನಡಿ ವಿಠಲ, ಕನ್ನಡ ದೇಶದವನು. ಅವರೇ ಹೇಳ್ತಾರೆ ಮಹಾರಾಷ್ಟ್ರದವರು. ಅದರಿಂದ ಬೌದ್ಧಿಕ ಕಸರತ್ತಿನಿಂದ ತಿಳಿಯೋದಿಲ್ಲ. ಎನಫ್ ಆಫ್ ಸೈನ್ಸ್ ಅಂಡ್ ಆರ್ಟ್, ಕ್ಲೋಸ್ ಅಪ್ ದೋಸ್ ಬ್ಯಾರನ್ ಲೀವ್ಸ್, ಬಟ್ ಬ್ರಿಂಗ್ ವಿತ್ ಯೂ ಎ ಹಾರ್ಟ್ ದಟ್ ವಾಚಸ್ ಅಂಡ್ ರಿಸೀವ್ಸ್. ವರ್ಡ್ಸ್ವರ್ತ್ ಕವಿ, ಎನಫ್ ಆಫ್ ಸೈನ್ಸ್ ಅಂಡ್ ಆರ್ಟ್. ಇದು ವಿಜ್ಞಾನ ಒಡೆಯೋದು ಮಾಡೋದು, ಅನಾಲಿಸಿಸು, ಡಿಸ್ಕರ್ಷನ್ನು ಸಾಕಯ್ಯ. ಎನಫ್ ಆಫ್ ಸೈನ್ಸ್ ಅಂಡ್ ಆರ್ಟ್, ಕ್ಲೋಸ್ ಅಪ್ ದೋಸ್ ಬ್ಯಾರನ್ ಲೀವ್ಸ್. ಅರ್ಥಶೂನ್ಯವಾದ ಈ ಹಾಳೆಗಳನ್ನು ಮುಚ್ಚಿಬಿಡಿ, ಇತಿಶ್ರೀ ಮಾಡಿಬಿಡಿ, ಮತ್ತೇನು ಬೇಕು. ಬಟ್ ಬ್ರಿಂಗ್ ವಿತ್ ಯು ಎ ಹಾರ್ಟ್ ದಟ್ ವಾಚಸ್ ಅಂಡ್ ರಿಸೀವ್ಸ್. ಅವನನ್ನು ದರ್ಶನ ಮಾಡಿ ಅವನ ಕೃಪೆಯನ್ನು ಪಡ್ಕೊಳ್ಳಿ. ಇದಕ್ಕೊಂದು ಟೆಕ್ನಿಕ್ ಇದೆ, ಅದು 9ನೇ ಅಧ್ಯಾಯದ್ದು. ಆಧ್ಯಾತ್ಮಿಕ ಅನುಭವದಿಂದ ಭಗವಂತನನ್ನು ನೇರವಾಗಿ ಪಡೆಯಬಹುದು, ನಾಟ್ ಥ್ರೂ ಇಂಟಲೆಕ್ಚುಯಲ್ ಸ್ಪೆಕ್ಯುಲೇಷನ್ ಬಟ್ ಆನ್ ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್. ಇದನ್ನು ಅರವಿಂದರು ಈ ಭಾಷೆಯಲ್ಲಿ ಹೇಳ್ತಾರೆ. ದೇರ್ ಇಸ್ ಎ ಸ್ಪಿರಿಚುವಲ್, ನಾಟ್ ಎ ಸ್ಪೇಷಿಯಲ್ ಆರ್ ಟೆಂಪೊರಲ್ ಕೋ ಎಕ್ಸಿಸ್ಟೆನ್ಸ್. ನಾವು ಇದ್ದೇವೆ, ಭಗವಂತ ಇದ್ದಾನೆ, ಶರೀರವೂ ಇದೆ. ಇದು ಮೂರು ಒಂದೇ ಕಡೆ ಆಗಿದೆ. ಆತ್ಮದಲ್ಲಿ ಶರೀರ ವ್ಯಾಪ್ತವಾಗಿದೆ. ಆತ್ಮವನ್ನು ಆತ್ಮ ಮಾಡಿರುವುದು ಯಾವುದು? ಭಗವಂತ ಎಂಬ ವಸ್ತು. ಅದು ದೇಶಕಾಲ ಅವಚ್ಛಿನ್ನವಾದ ವಸ್ತುವಲ್ಲ. ದೇಶಕಾಲ ಅವಚ್ಛಿತಿ ಅಂದ್ರೇನು? ಇಲ್ಲಿದ್ದರೆ ಅಲ್ಲಿಲ್ಲ, ನೆನ್ನೆ ಇದ್ರೆ ನಾಳೆ ಇಲ್ಲ. ಕಾಲದಲ್ಲಿ ಉಲ್ಲಂಘಿತ ತ್ರಿವಿಧ ಸೀಮ ಸಮಾಧಿಶಾಯಿ, ಉಲ್ಲಂಘಿತ ತ್ರಿವಿಧ ಸೀಮ. ದೇಶಕಾಲ ಅವಸ್ಥೆ ಅನ್ನೋದು ಮಿತಿಗಳು ಮನುಷ್ಯನಿಗೆ. ನಿಂದನರ್ ಇರಂದನರ್ ಕಿಡಂದನರ್ ತಿರಿಂದನರ್ ಆಳ್ವಾರ್ ಹೇಳ್ತಾರೆ. ನಿಂತವರು ಕೂತವರು ಇದ್ದವರು ನಿಂತ ಹಾಗೆ ಇಲ್ಲ, ಕೂತ ಹಾಗೆ ಇಲ್ಲ, ಏನೋ ವ್ಯತ್ಯಾಸ ಆಗಿರುತ್ತೆ. ದಂಡೀ ದೇವದತ್ತ ನೆನ್ನೆ ಕಾಶಿಗೆ ಹೋಗಿದ್ದ, ಪಾಠಶಾಲೆಯಲ್ಲಿ ಕಲ್ತ್ಕೊಂಡು ಬರ್ತೀನಿ ಅಂತ. ಕೈಯಲ್ಲಿ ಕೋಲ್ ಇರಲಿಲ್ಲ, ಏನೂ ಇರಲಿಲ್ಲ. ಯುವ ಈಗ ಬರ್ತಾನೆ ದಂಡೀ ದೇವದತ್ತ, ಕೈಯಲ್ಲಿ ಕೋಲ್ ಹಿಡಿದಿದ್ದಾನೆ. ಮುಂಡಿ ದೇವದತ್ತ ತಲೆ ಬೇರೆ ಬೋಳಿಸ್ಕೊಂಡಿದ್ದಾನೆ. ಏನಾಯ್ತು ಇವನಿಗೆ? ನೆನ್ನೆ ಇದ್ದ ಇವತ್ತಿಲ್ವಲ್ಲ, ಇದು ವಿಕಾರ. ಭಗವಂತ ಈ ವಿಕಾರಗಳನ್ನು ದಾಟಿದ್ದಾನೆ. ಉಲ್ಲಂಘಿತ ತ್ರಿವಿಧ ಸೀಮ ಸಮ ಅತಿಶಾಯಿ ಸಂಭಾವನಂ ತವ ಪರಿಬ್ರಹಿಮ ಸ್ವಭಾವಂ. ನೀನು ಎಲ್ಲವನ್ನ ಮೀರಿದ ಬ್ರಹ್ಮವಸ್ತು ಅನ್ನುವುದು ನಿನಗೆ ಒಪ್ಪತಕ್ಕದ್ದೇ. ಮಾಯಾಬಲೇನ ಭವತಾಪಿ ನಿಗೂಹ್ಯಮಾನಂ. ಮಾಯೆಯಿಂದ ನೀನು ನಿನ್ನನ್ನೇ ಮುಚ್ಚಿಕೊಂಡು ಅವ್ಯಕ್ತ ಮೂರ್ತಿನ ಕಾಣದೇ ಇದ್ರು. ಪಶ್ಯಂತಿ ಕೇಚಿದನಿಶಂ ತ್ವದನನ್ಯ ಭಾವ. ನಿನ್ನಲ್ಲಿ ಅನನ್ಯ ಭಾವನೆ ಇದ್ದ ಭಕ್ತರು ನಿನ್ನನ್ನು ನೋಡೇ ನೋಡ್ತಾರೆ. ನೋಡಿದವರು ಇದ್ದೇ ಇದ್ದಾರೆ, ಅವರ ಸಂಖ್ಯೆ ಹೆಚ್ಚಿರ್ಬೋದು ಕಮ್ಮಿ ಇರ್ಬೋದು. ಆದ್ದರಿಂದ ಇದು ಸ್ಪಿರಿಚುವಲ್ ಐಡೆಂಟಿಟಿ, ನಾಟ್ ಎ ಸ್ಪೇಷಿಯಲ್ ಆರ್ ಟೆಂಪೊರಲ್ ಕೋ ಎಕ್ಸಿಸ್ಟೆನ್ಸ್. ಆ್ಯಂಡ್ ಎ ಕೋಇನ್ಸಿಡೆನ್ಸ್ ಮಸ್ಟ್ ಬಿ ದಿ ಫೌಂಡೇಶನ್. ಅದು ಜಗತ್ತಿಗೆ ಆಧಾರ ರೂಪದಲ್ಲಿದ್ದಾನೆ ಭಗವಂತ. ಅದನ್ನು ಕುರಿತು ಇಲ್ಲಿ ಪಶ್ಚಿಮೇ ಯೋಗಮೈಶ್ವರಂ. ಇದು ನಿಮಗೆ ಅರ್ಥವಾದರೆ ಅವನಲ್ಲಿ ಭಕ್ತಿ ಉಂಟಾಗ್ತದೆ. ಜ್ಞಾನಪೂರ್ವಕ ಭಕ್ತಿ, ಜ್ಞಾನರಹಿತವಾದ ಭಕ್ತಿ ಅಲ್ಲ. ಅದಕ್ಕೆ ಮೂಡು ಭಕ್ತಿ ಅಂತ ಹೇಳ್ತೇವೆ. ಏನು ಇಲ್ಲದೆ ಅಂದರೆ ಒಂದು ಮೂಡು ಭಕ್ತಿಯೇ ವಾಸಿ. ಎಲ್ಲರೂ ಆರಂಭ ಮಾಡುವುದೇ ಒಂದು ಮೂಡು ಭಕ್ತಿಯಿಂದ. ಮೂಢವಾದದ್ದು ಅದು ಹೇಗೆ ಗಹನವಾಗಿ ಜ್ಞಾನದಲ್ಲಿ ಪರ್ಯವಸಾನವಾಗ್ತದೆ, ಎಲ್ಲ ನಿಮ್ಮ ಸಾಧನೆಯಿಂದಲ್ಲ, ಅದನ್ನು ಪರಿಪೂರ್ಣ ಮಾಡುವನು ಭಗವಂತ. ಜ್ಞಾನವನ್ನು ಅವನು ಕೊಡ್ತಾನೆ. ನಮ್ಮ ಗುರುಗಳು ಒಂದು ಕಥೆ ಬರೆದಿದ್ದರು, ಮುಕ್ಕೂರು ಸ್ವಾಮಿಗಳು, ನರಸಿಂಹಪುರ ಅಂತ ಒಂದು ಪತ್ರಿಕೆ. ಅದರಲ್ಲೇನು ಬರೆದಿದ್ದರು, ಒಂದು ಹುಡುಗ ನಿತ್ಯ ದೇವರಿಗೆ ಹಾಲು ಮೊಸರು ಸಮರ್ಪಣೆ ಮಾಡೋ ನಾ ಬರೋ ತನಕ ಅಂತ ಅಪ್ಪ ಹೇಳಿ ಹೋಗಿದ್ದ. ಅವನಿಗೆ ಉಪನಯನ ಆಗಿತ್ತು 8 ವರ್ಷದ ಹುಡುಗ. ಇವನು ಸಾಲಗ್ರಾಮ ಪೆಟ್ಟಿಗೆ ತೆಗೆದು ಅಪ್ಪ ಹೇಳ್ತಿದ್ದೆಲ್ಲ ಕೌಸಲ್ಯ ಸುಬ್ರಜಾರಾಮ ಮಂತ್ರ ಹೇಳಿ ತೆಗೆದು ಹಾಲು ಮೊಸರು ಇಡೋ ಹೊತ್ತಿಗೆ ಒಂದು ಬೆಕ್ಕು ಬರ್ತಿತ್ತು. ಆ ಬೆಕ್ಕು ಬಂದು ಹಾಲು ಕುಡಿದು ಹೋಗ್ತಿತ್ತು, ಮೊಸರು ತಿಂದು ಹೋಗ್ತಿತ್ತು. ಈ ಹುಡುಗನಿಗೇನು ಭಾವನೆ ಉಂಟಾಯಿತು? ದೇವರು ನನ್ನ ಭಕ್ತಿಗೆ ಬೆಕ್ಕಿನ ರೂಪದಲ್ಲಿ ಬಂದು ತುಂಬ, ಅವನಿಗೆ ಬೆಕ್ಕಿನ ಮೇಲೆ ಪ್ರೀತಿ ಉಂಟಾಯಿತು.
ಅದು ಎಷ್ಟು ಮಟ್ಟಿಗೆ ಪ್ರೀತಿ ಉಂಟಾಯಿತು ಅಂದರೆ ಆ ಬೆಕ್ಕು ಬರದೇ ಇದ್ರೆ ಓಡಾಡ್ತಿದ್ದ ಅವನು. ಎಷ್ಟೋ ದಿವಸ ಆಯಿತು, ತಂದೆ ಬಂದ, ಇದನ್ನು ಕಣ್ಣಿಂದ ನೋಡಿಬಿಟ್ಟ, ಹುಡುಗನ ಕಪಾಲ ಕೊಡದೆ ದೇವ್ರಿಗೆ ನೈವೇದ್ಯ ಮಾಡು ಅಂದರೆ ಬೆಕ್ಕೆ ಕೊಡ್ತಾ ಇದೆಯಲ್ಲ, ಇಲ್ಲ ನಾನು ದೇವರಿಗೆ ನೈವೇದ್ಯಕ್ಕೆ ಇಟ್ಟಿದ್ದೇನೆ, ಆ ಹೊತ್ತಿಗೆ ಸರಿಯಾಗಿ ಆ ರೂಪದಲ್ಲಿ ಬಂದು ದೇವರು ಸ್ವೀಕಾರ ಮಾಡ್ತಾ ಇದ್ದಾನೆ. ಮುಂಚೆ ಬರೋದಿಲ್ಲ, ಆಮೇಲೆ ಬರೋದಿಲ್ಲ, ನೀ ನನಗ್ಯಾ ಹೊಡಿತಿ ಅಂತ ಹುಡುಗ ರಗಳೆ ಮಾಡಿದ. ಈ ಹಿಂಸೆ ಮಾಡುವುದನ್ನು ಹೆಚ್ಚು ಮಾಡಿದ ಕೂಡಲೇ ಮಗುವಿಗೆ ಜ್ಞಾನ ತಪ್ಪಿತು, ಕೆಳಗೆ ಬಿತ್ತು, ಇವನಿಗೂ ಕೋಪ ಬಂತು, ಊಟ ಬಿಟ್ಟ. ನಾ ಮಾಡೋದೇ ಹೀಗೆ, ದೇವರು ಬಂದಿದ್ದಾನೆ, ನನ್ನ ಭಕ್ತಿಯನ್ನು ನೀನು ಪರೀಕ್ಷೆ ಮಾಡ್ತೀಯಲ್ಲ ಅಂದಮೇಲೆ ಈ ಮಗುವಿಗಾದ ಹಿಂಸೆಯನ್ನು ತಿಳ್ಕೊಂಡು ಭಗವಂತ ಅಪ್ಪ ನಿತ್ಯ ಮುಂದೆ ಪೂಜೆ ಒರೆಸಿದಾಗಲೂ ಬೆಕ್ಕಿನ ರೂಪದಲ್ಲೇ ಬಂದು ಹಾಲು ಮೊಸರು ತಿಂದು ಹೋಗ್ತಾ ಇದ್ದ. ಅಪ್ಪನಿಗೂ ಬೆಕ್ಕಿನ ರೂಪದಲ್ಲಿ ದರ್ಶನ ಕೊಟ್ಟ ಅಂತ ಒಂದು ಕಥೆ. ಗೋವಿನ ರೂಪದಲ್ಲಿ ಬರ್ಬೋದು, ಬೆಕ್ಕಿನ ರೂಪದಲ್ಲಿ ಬರಬಾರ್ದ? ಭಗವಂತ ಯಾವ ರೂಪದಲ್ಲಿ ಬರಬಾರ್ದು ಹೇಳಿ, ಬೇಕಾದಷ್ಟು ಕಥೆ ಹೇಳ್ಬೋದು. ಆದ್ದರಿಂದ ಇದು ವಿದ್ಯಾ ಪ್ರಶಂಸೆ, ಜ್ಞಾನ ಇರಬೇಕು. ಜ್ಞಾನ ಅನ್ನೋದು ಒಂದೇ ದಿವಸಕ್ಕೆ ಬರೋದಿಲ್ಲ. ಯಥ ಆಕಾಶ ಸ್ಥಿತೋ ನಿತ್ಯಂ ವಾಯು ಸರ್ವತ್ರ ಹೋ ಮಹಾನ್ ತಥಾ ಸರ್ವಾಣಿ ಭೂತಾನಿ ಮತ್ಸ್ಥಾನಿ ಇತ್ಯುಪಧಾರಯ. ಆಕಾಶಕ್ಕೂ ಗಾಳಿಗೂ ಇರುವ ಸಂಬಂಧ ಇದ್ದಿದ್ರೊಳಗೆ ಸ್ವಲ್ಪ ಉತ್ತಮವಾದ ಉಪಮಾನ. ಇದು ಉಪಮಾನ ಕೊಡೋ ವಿಷಯವೇ ಅಲ್ಲ ಭಗವಂತನಿಗೆ. ಆಕಾಶದಲ್ಲಿ ಗಾಳಿ ಇದೆಯೋ, ಗಾಳಿಯಲ್ಲಿ ಆಕಾಶವಿದೆಯೋ, ಯಾವುದರಲ್ಲಿ ಯಾವುದಿದೆ? ಆಕಾಶ ಅನ್ನೋದು ಎಷ್ಟು ದೊಡ್ಡದು ಅಂದರೆ ಗಾಳಿ ಒಳಗೂ ಇದೆ, ಗಾಳಿ ಹೊರಗೂ ಇದೆ. ಗಾಳಿಗೆ ತಾನು ಆಕಾಶದಲ್ಲಿದ್ದೇನೆ ಎಂಬ ಅರಿವು ಇಲ್ಲದಂತೆ ಸ್ವತಂತ್ರವಾಗಿ ಎಲ್ಲ ಕಡೆ ವ್ಯಾಪಕವಾಗಿ ಪ್ರಸರಿಸುವಂತೆ ನಮ್ಮನ್ನು ಭಗವಂತ ಗಾಳಿ ಹಾಕಿಬಿಟ್ಬಿಟ್ಟಿದ್ದಾನೆ. ತರಗಲೆಯಂತೆ ಉದುರು ಬೀಳ್ತಾ ಇದ್ದೇವೆ, ಎಂಜಲೆಯಂತೆ ಗಾಳಿಯಲ್ಲೇ ಹಾರಾಡ್ತೇವೆ. ದೇವರಲ್ಲಿದ್ದೇವೆ, ಅವನು ಧರಿಸಿದ್ದಾನೆ ಎಂಬ ತಿಳುವಳಿಕೆ ಇಲ್ಲ. ಇದು ಭಗವಂತನಿಗೂ ಚರಾಚರ ಜಗತ್ತಿಗೂ ಇರತಕ್ಕ ಸಂಬಂಧ, ಅವನು ಎಲ್ಲಕ್ಕೂ ಆಧಾರ. ಅವನಿಲ್ಲದೆ ಚೇ ರವಿನ ತೃಣಮಪಿ ನಚಲತಿ. ಇದು ಪ್ರಕೃತಿಗೂ ಅನ್ವಯ. ಅದನ್ನು ಮುಂದೆ ಹೇಳ್ತಾನೆ, ಯಾಕೆಂದರೆ ಒಂದೆರಡು ಮಾತನ್ನು ಪೀಠಿಗೆ ಹೇಳಿಯೇ ಮುಂದೆ ತಗೊಳ್ತೇನೆ. ಏಕದಮ್ಮಿ ಇದ್ದಕ್ಕಿದ್ದಂತೆ ಪ್ರಕೃತಿ ವಿಷಯ ಯಾತಕ್ಕೆ ಬರ್ತದೆ ಅಂತ ಕೇಳಿದರೆ, ಮನುಷ್ಯನ ಮನಸ್ಸನ್ನು ಕರ್ಮಯೋಗ ನಿಮಗೆ ಸಾಧ್ಯವಾಗಲಿ ಬಿಡಲಿ, ಜ್ಞಾನಯೋಗ ಸಾಧ್ಯವಾಗಲಿ ಬಿಡಲಿ, ಕರ್ಮಬಂಧವನ್ನು ಕಳೆದುಕೊಳ್ಳುವುದಕ್ಕೆ ರಾಜವಿದ್ಯಾ ರಾಜಗುಹ್ಯ ಅಂತ ಹೇಳಿದ್ರಲ್ಲ, ಒಂದು ಸಣ್ಣ ಸೀಕ್ರೆಟ್ಟು, ಒಂದು ಪರಿವರ್ತನೆ ಯೋಗ. ಯಾವುದು ಅಂದರೆ, ಈ ಪ್ರಕೃತಿ ಶರೀರ ಅಂತ ಏನು ಕೊಟ್ಟಿದ್ದಾನೆ, ಇದರೊಳಗೆ ನನ್ನದು ನಾನು ಎಂಬ ಅಹಂಕಾರ ಏನು ಹಾಕಿದ್ದೀರಿ ಅಲ್ಲಿ ತನಕ ಇದು ಮೋಹಿನಿ ಪ್ರಕೃತಿ, ನಿಮ್ಮನ್ನು ಮುಂದೆ ಹೋಗೋಕ್ಕೂ ಬಿಡೋದಿಲ್ಲ, ಕಾಲು ಹಿಡ್ಕೊಂಡು ಜಗ್ಗುತ್ತೆ ಕೆಳಗುವ ಅಂತ. ಅದನ್ನು ಬಿಡಿಸೋದಕ್ಕೆ ಇಷ್ಟೇ ಉಪಾಯ ಅರ್ಜುನ, ನಾನು ನನ್ನದು ಎಂಬುದನ್ನು ಮರೆತು ಇದು ಭಗವಂತನದು ಅಂತ ತಿಳಿದುಕೊಂಡು ಬಿಡು, ಭಗವಂತನದು ಅಂತ ಅನುಸಂಧಾನ ಮಾಡು, ಆಗ ಅದು ದೈವೀ ಪ್ರಕೃತಿಯಾಗ್ತದೆ. ದಟ್ ವಿಚ್ ವಾಸ್ ಎ ಹಿಂಡ್ರೆನ್ಸ್ ಟು ಯು ಟಿಲ್ ನೌ, ಹಿಯರ್ ಆಫ್ಟರ್ ವಿಲ್ ಬಿ ಎನ್ ಇನ್ಸ್ಟ್ರೂಮೆಂಟ್ ಟು ಪ್ರಮೋಟ್ ಯು ಟು ವರ್ಡ್ಸ್. ಯಾವುದು ಉಪದ್ರವವಾಗಿರ್ತದೆ, ಉಪದ್ರವವಾಗಿದ್ದೇ ಉಪಕಾರಕ್ಕೆ ಅನುಕೂಲವಾಗ್ತದೆ. ಇದನ್ನು ಪರಿಣಾಮ ಮಾಡುವುದಕ್ಕೂ ನೀ ಮಾಡಬೇಕಾದ ಸಣ್ಣ ಕೆಲಸ, ಅಹಂಕಾರ ಮಮಕಾರ ಬಿಡು, ಎಲ್ಲವೂ ನನ್ನದು ಎಂಬುದಾಗಿ ತಿಳ್ಕೋ. ಇಲ್ಲ, ಪ್ರಕೃತಿ ಎನ್ನುವುದು ಹೀನ ತತ್ವವಲ್ಲವೇ? ಶರೀರದಲ್ಲಿ ಮಲವನ್ನು ತುಂಬಿಕೊಂಡಿರ್ತೇವೆ, ಪೂಜೆ ಮಾಡುವುದಕ್ಕೆ ಅರ್ಹವಲ್ಲ ಈ ಶರೀರ. ಬಾಯಲ್ಲಿ ದೇವರನ್ನು ಕೊಂಡಾಡಬೇಕು ಅಂತೇವೆ, ದೊಡ್ಡವರನ್ನೂ ಬಯುತ್ತೆ ಈ ಬಾಯಿ. ಕಣ್ಣಲ್ಲಿ ದರ್ಶನ ಮಾಡು ಅಂತ ಹೇಳ್ತೇವೆ, ನೋಡಬಾರದನ್ನು ನೋಡ್ತದೆ ಈ ಕಣ್ಣು. ನಮಗೆ ದೇವರು ಕೊಟ್ಟಿರೋ ಯಾವ ಇಂದ್ರಿಯ ಅವನ ಸೇವೆಗೆ ಉಪಯೋಗಕ್ಕೆ ಅರ್ಹವಾಗಿದೆ ದಯವಿಟ್ಟು ಹೇಳಿ, ಯಾವುದು ಅರ್ಹವಲ್ಲ. ಇದೊಂದು ದೃಷ್ಟಿ. ಈಗ ಇಂಥ ತುಚ್ಛವಾದ ಪ್ರಕೃತಿಯನ್ನು, ಯಾವುದನ್ನು ನೀವು ತುಚ್ಛ ಅಂತ ತಿಳಿದಿದ್ದೀರೋ, ದಟ್ ಮಸ್ಟ್ ಬಿ ಎಲಿವೇಟೆಡ್. ಅದನ್ನು ಹೇಗೆ ಮಾಡುವುದು? ಅದನ್ನು ಮಾಡಬೇಕಾದ್ರೆ ನಾನು ನನ್ನದು ಎಂಬುದನ್ನು ಕಿತ್ತು ಅವನದು ಅವನದು ಅಂತ ಯೋಚನೆ ಮಾಡಿದರೆ ಇದು ಹೇಳುವುದಕ್ಕೆ ಬಹಳ ಸುಲಭ, ಅನುಸಂಧಾನ ಮಾಡುವುದು ತುಂಬ ಕಷ್ಟ. ಇಷ್ಟು ಉಪದ್ರಕಾರ ನಾನು ಕೊಟ್ಟು ಅದು ನೀನು ಹೀಗೆ ಚೇಂಜ್ ಮಾಡು ಅಂತ ಯಾತಕ್ಕೆ ಹೇಳ್ತೀಯ ಅಂದರೆ ಅಲ್ಲೇ ಗುಟ್ಟಿರುವುದು ಕಾಣು. ಅರ್ಜುನ, ಸರ್ವಭೂತಾನಿ ಕೌಂತೆಯ ಪ್ರಕೃತಿ ಯಾಂತಿ ಮಾಮಿಕಾಂ ಕಲ್ಪಕ್ಷಯೇ ಪುನಸ್ತಾನಿ ಕಲ್ಪಾದವು ವಿಸೃಜಾಮ್ಯಹಂ ಕಲ್ಪಕ್ಷಯ. ಒಂದು ಫುಲ್ ಸ್ಟಾಪ್ ಹಾಕ್ಕೊಳ್ಳಿ ಇಲ್ಲಿ. ಲೋಕದಲ್ಲಿರುವ ಎಲ್ಲ ಚರಾಚರ ವಸ್ತುಗಳು, ಜಡ ಅಜಡ ವಸ್ತುಗಳು, ಕಲ್ಪಕ್ಷಯೇ, ಒಂದು ಕಲ್ಪ ಮುಗಿಯುವ ಹೊತ್ತಿಗೆ, ಒಂದು ಬ್ರಹ್ಮನ ಆಯುಷ್ಯ 100 ವರ್ಷ ಮುಗಿಯಿತು, ಒಬ್ಬ ಬ್ರಹ್ಮ ಸತ್ತ,
ಆಹುತಿಗೆ ಪ್ರಕೃತಿ ಮಾಂ ಯಾಂತಿ ಕೌಂತೆಯ ನನ್ನ ಶರೀರದಲ್ಲಿ ಬಂದು ಸೇರಿಬಿಡ್ತವೆ, ಭಗವಂತನ ಸಂಬಂಧವನ್ನು ಹೊಂದುತ್ತವೆ. ಈಗಿರುವ ಎಲ್ಲ ವಸ್ತುಗಳು ಸತ್ತವು ಬದುಕಿರೋವು ಮುನ್ ಮುಂದೆ ಬರ್ತಕ್ಕವು ಭೂತ ಭವಿಷ್ಯದ ವರ್ತಮಾನ ವಸ್ತುಗಳು. ಈಗಿನ ಬ್ರಹ್ಮನ ಆಯುಷ್ಯ ಮುಗಿದ ಮೇಲೆ ಮಹಾಪ್ರಳಯದಲ್ಲಿ ಕೊಚ್ಚಿ ಭಗವಂತ ಹಿರಣ್ಯ ಗರ್ಭನಾಗಿ ತನ್ನ ಹೊಟ್ಟೆಯಲ್ಲಿ ಇಟ್ಕೊಂಡು ರಕ್ಷಣೆ ಮಾಡ್ತಾನೆ. ಹಿರಣ್ಯ ಗರ್ಭ ಸಮವರ್ತತಾಗ್ರೆ ಭೂತಸ್ಯ ಜಾತಃ ಪತಿರೇಕ ಆಸೀತ್ ಸದಾಧಾರ ಪೃಥಿವೀಂದ್ಯಾಮುತೇ ಮಾಂ ಕಸ್ಮೈ ದೇವಾಯ ಹವಿಷಾ ವಿಧೇಮ ಯಾತ್ಮದಾಬಲದಾಯಸ್ಯ ವಿಶ್ವ ಉಪಾಸತೆ ಪ್ರಶಿಷಂ ಯಸ್ಯ ದೇವಾಃ ಯಸ್ಯ ಛಾಯಾಮೃತ ಮೃತ್ಯು ತಸ್ಮೈ ದೇವಾಯ ಹವಿಷಾ ವಿಧೇಮ. ಕೇಳೋಕೆ ತುಂಬ ಚೆನ್ನಾಗಿದೆ ಮಂತ್ರ. 10 ಋಗ್ವೇದದಲ್ಲಿ, ಯಜುರ್ವೇದದಲ್ಲಿ 8, ಹಿರಣ್ಯ ಗರ್ಭ ಇತ್ಯಷ್ಟೌ. ನಾರಾಯಣ ಉಪನಿಷತ್ತಲ್ಲಿ 8 ಮಂತ್ರ ಸೇರಿಸ್ಕೊಳ್ಳಿ ಇಲ್ಲಿ ಅಂತ ಹೇಳ್ತಾರೆ. ಭಗವಂತನಿಗೆ ಹಿರಣ್ಯ ಗರ್ಭ ಎಂಬುದಾಗಿ ಹೆಸರು. ಬಂಗಾರವನ್ನು ಹೊಟ್ಟೆಯಲ್ಲಿಟ್ಟುಕೊಂಡವನು ಅಂತ ಅರ್ಥ. ಯಾವ ಬಂಗಾರ? ಜಗತ್ತು ಕೊಚ್ಚಿ ಹೋದಾಗ ಇದು ಒಂದೊಂದು ಪದಾರ್ಥ ಒಂದೊಂದು ಕೊಡೆ ಚೆಲ್ಲಾ ಪಿಲ್ಲಿಯಾಗಿ ಹೋಗಿ ನಾಶ ಆಗೋದ್ರ ಬದಲು ಒಂದನ್ನೂ ಬಿಡದಂತೆ ಎಲ್ಲನ್ನೂ ಹೊಟ್ಟೆಯಲ್ಲೇ ಇಟ್ಟುಕೊಂಡು ಆಪತ್ಕಾಲದಲ್ಲಿ ರಕ್ಷಣೆ ಮಾಡುವ ಹಾಗೆ ಮಾಡಿಕೊಂಡು ಇನ್ನೊಂದು ಬ್ರಹ್ಮಸೃಷ್ಟಿಯ ಕಲ್ಪಾದಿಯಲ್ಲಿ ಇವುಗಳನ್ನೇ ಅವನ ಕೈಯಲ್ಲಿ ಕೊಟ್ಟು ಇವುಗಳ ಕರ್ಮ ಅಕೌಂಟ್ ಹೀಗಿದೆ ಹಿಂದಿನ ಕಲ್ಪದಲ್ಲಿ ಆಯಾ ಕಲ್ಪಕ್ಕೆ ಅನುಗುಣವಾದಂತಹ ಕರ್ಮಕ್ಕನುಗುಣವಾದ ಜನ್ಮಗಳನ್ನು ಕೊಟ್ಟು ಇದು ಸ್ತ್ರೀ ಇದು ಪುರುಷ ಇದು ಬ್ರಾಹ್ಮಣ ಇದು ಹುಲಿ ಇದು ಕರಡಿ ಇದು ರಾಕ್ಷಸ ಇದು ಪಿಶಾಚಿ ಜನ್ಮವನ್ನು ಕೊಟ್ಟು ಸೃಷ್ಟಿ ಮಾಡೋ ಎಂಬುದಾಗಿ ಬ್ರಹ್ಮನಿಗೆ ಚಾನ್ಸ್ ಕೊಡ್ತಾನಲ್ಲ. ಪುನಃ ಪುನಃ ಸೃಷ್ಟಿ ಯಾತಕ್ಕೆ ಮಾಡ್ತಾನೆ? ಹಿಂದಿನ ಜನ್ಮದಲ್ಲಿ ಫೇಲ್ ಆಗಿ ಕೂತಿವೆಯು, ನನ್ನನ್ನು ಯೋಚನೆ ಮಾಡಿಲ್ಲ, ನನ್ನ ಕಡೆಗೆ ದೃಷ್ಟಿ ಬರಲಿಲ್ಲ, ಈ ಕಲ್ಪದಲ್ಲಿ ಆದರೂ ಬರ್ತಾರೆಯೋ ಅಂತ ಕಲ್ಪ ಕಲ್ಪ ಕೋಟಿಗಳಲ್ಲಿ ಕಂಕಣ ಕಟ್ಟಿಕೊಂಡು ಎಲ್ಲ ಜೀವರಾಶಿಗಳು ತನ್ನ ಕಡೆ ಬರಬೇಕು, ಕೊನೆಯ ಜೀವನಿಗೂ ಮೋಕ್ಷವಾಗಬೇಕು ಅಂತ. ಹಿರಣ್ಯ ಗರ್ಭ ಸಮವರ್ತತಾಗ್ರೆ ಭೂತಸ್ಯ ಜಾತಃ ಪತಿರೇಕ ಆಸೀತ್ ಸದಾಧಾರ ಪೃಥಿವೀಂದ್ಯಾಮುತೇ ಮಾಂ ಕಸ್ಮೈ ದೇವಾಯ ಹವಿಷಾ ವಿಧೇಮ. ಆತ್ಮ ಸಮರ್ಪಣೆ ಮಾಡ್ಕೋಬೇಕು, ಸರೆಂಡರ್ ಟು ಹಿಮ್. ಆಪತ್ಕಾಲದಲ್ಲಿ ಹೊಟ್ಟೆಯಲ್ಲಿ ಜಾಗ ಕೊಟ್ಟು ನಿಮ್ಮನ್ನು ರಕ್ಷಣೆ ಮಾಡಿದ ಉಪಕಾರ ಸಾಮಾನ್ಯವಾದ ಉಪಕಾರವೇ. ನಡುಬೀದಿ ನಿಂತಿದ್ದವನು ಕರ್ಕೊಂಬಂದು ಮನೆಯಲ್ಲಿ ಈ ರೂಮ್ ಕೊಟ್ಟಿದ್ದೇನಪ್ಪ, ಇದು ಗ್ಯಾಸ್ ಇದೆ ಸ್ಟವ್ ಇದೆ ಅಕ್ಕಿ ಬೇಳೆ ಕೊಡ್ತೇನೆ ನೀವು ಊಟ ಮಾಡಿಕೊಂಡು ಸುಖವಾಗಿರುವಂತ ಒಬ್ಬರಿಗೆ ಉಪಕಾರ ಮಾಡಿದರೆ ಅವರು ಹೇಗೆ ನಿಮ್ಗೆ ಉಪಕಾರ ಮರೆಯೋದಿಲ್ಲವೋ. ಪ್ರಳಯ ಕಾಲದಲ್ಲಿ ನಮ್ಗೆ ಹೇಳೋರು ಯಾರು ಕೇಳೋರು ಯಾರು, ಎಲ್ಲಿ ಹೋಗ್ತಿದ್ವು ಚಲ್ಲಾ ಬಿಲ್ಲಿಯಾಗಿ ಹೋಗ್ತಿದ್ವು, ಆ ಹೊಟ್ಟೆಯಲ್ಲೇ ಜಾಗ ಕೊಟ್ಟನಲ್ಲ. ಆ ಉಪಕಾರವನ್ನು ಸ್ಮರಿಸಿಕೊಂಡು ಯಶೋದೆ ಅದಕ್ಕೆ ಮುಗ್ಧಾಭರಣವನ್ನಾಗಿ ತೆಳುವಾದ ರೇಷ್ಮೆ ಹಗ್ಗವನ್ನು ಕಟ್ಟಿ ಪರಿವಟ್ಟವನ್ನು ಕಟ್ಟುವಂತೆ ಸ್ವಾಮಿ ನಿನ್ನ ಉದರಕ್ಕೆ ಮಂಗಳವಾಗಲಿ ಎಂಬುದಾಗಿ ಮಂಗಳಾಶಾಸನ ಮಾಡಿದಳಂತೆ. ಉದರ ಬಂಧನ ಪೀತಾಂಬರ ಕಾಂಚೀಗುಣ ನೂಪುರಾಜ್ಯ ಪರಿಮಿತ ದಿವ್ಯ ಭೂಷಣ. ರಾಮಾನುಜರು ಶರಣಾಗತಿ ಗದ್ಯದಲ್ಲಿ ಭಗವಂತನ ರೂಪವನ್ನು ಆಭರಣಗಳನ್ನು ವರ್ಣಿಸುವಾಗ ಉದರ ಬಂಧನ ಯಶೋದೆ ಕಟ್ಟಿದ್ದು ಒಂದು ಆಭರಣ ಅಂತ ವರ್ಣನೆ ಮಾಡಿದ್ದಾರೆ. ಶ್ರೀರಂಗದಲ್ಲಿ ಉತ್ಸವಮೂರ್ತಿ ಸ್ವಾಮಿಗೆ ಇವತ್ತಿಗೂ ಒಂದು ಸಣ್ಣ ರೇಷ್ಮೆ ಹಗ್ಗವನ್ನು ಕಟ್ಟಿರ್ತಾರೆ, ಸ್ವಲ್ಪ ಲಂಚ ಕೊಟ್ಟವರಿಗೆ ಅದನ್ನು ತೋರಿಸಿ ಅಂತ ಕೇಳಿದ್ರೆ ತೋರಿಸ್ತಾರೆ. ಇದು ಯಶೋದೆ ಕಟ್ಟಿದ ಹಗ್ಗ. ಪರಾಶರ ಭಟ್ರು ಹೇಳ್ತಿದ್ರಂತೆ, ಒಂದು ದಿವಸ ರಂಗನಾಥ ಸ್ವಾಮಿ ಹೇಳಿಬಿಟ್ಟ, ತುಂಬ ಚೆನ್ನಾಗಿ ಇವತ್ತು ಕೈಶಿಕ ಪುರಾಣ ವಾಚನ ಮಾಡಿದ್ರಿ, ನಿಮಗೆ ಸಾಯಂಕಾಲ ಮೋಕ್ಷ ಕೊಟ್ಟು ಬಿಡ್ತೇನೆ. ಪರಾಶರ ಭಟ್ರು ಹೇಳಿದ್ರಂತೆ, ಅಪ್ಪ ನಿನ್ನಿಷ್ಟಕ್ಕೆ ನೀನು ಮೋಕ್ಷ ಕೊಟ್ಟರು ಅಲ್ಲಿ ಹೋಗಿ ನೋಡ್ತೇನೆ, ಬಾಯಿ ಹತ್ರ ನೀನು ಮೊಸರು ಗೀಸರು ತಿಂದು ಎಣ್ಣೆ ಬೆಣ್ಣೆಗೆಣ್ಣೆ ತಿಂದಿದ್ದು ಬಾಯಿ ಒರೆಸಿಕೊಳ್ಳದೇ ಇದ್ದ ವಾಸನೆ ನನಗೆ ಅಲ್ಲಿ ಬರದೇ ಇದ್ದರೆ, ನಿನ್ನ ಸೊಂಟದಲ್ಲಿ ನಿಮ್ಮ ತಾಯಿ ಕಟ್ಟಿದ್ದ ಹಾಗೆ ಕಾಣದೇ ಇದ್ದರೆ ಕಿತ್ಕೊಂಡು ಮತ್ತೆ ಇಲ್ಲೇ ಬರ್ತೇನೆ, ಇಲ್ಲೇ ದರ್ಶನ ಮಾಡ್ತೇನೆ, ನನಗೆ ವೈಕುಂಠ ಬೇಡ ಅಂತ ಹೇಳ್ತೇವೆ. ಹುಲಿ ಉಗುರು ಆಮೆ ಉಗುರು ಇದನ್ನೆಲ್ಲ ಮಗನಿಗೆ ರಕ್ಷಣೆ ಅಂತ ಕಟ್ಟಿದ್ಲು ಪಾಪ ಯಶೋದೆ. ಇವತ್ತಿಗೂ ರಂಗನಾಥ ಅದನ್ನೆಲ್ಲ ಧರಿಸ್ತಾನೆ ಅಂತ ವರ್ಣನೆ ಮಾಡ್ತಾರೆ. ಮುಗ್ಧಾಭರಣ ಮುಗ್ಧೆ, ತನ್ನ ಮಗು ಚೆನ್ನಾಗಿದೆ ಅಂತ ಪ್ರೀತಿಯಿಂದ ಕಟ್ಟಿದ್ದನ್ನು ತುಂಬ ಪಾವನವಾಗಿ ಕಟ್ಟಿಸ್ಕೊಂಡ ಅವನು. ಅದರಿಂದ ಪ್ರಳಯ ಕಾಲದಲ್ಲಿ ಜಗತ್ತಿಗೆ ಅವಕಾಶ ಕೊಟ್ಟಂಥ, ವಾಸ ಮಾಡುವುದಕ್ಕೆ ಅವಕಾಶ ಕೊಟ್ಟಂಥ ಈ ಹೊಟ್ಟೆ ಇದೆಯಲ್ಲ ಭಗವಂತನದು, ಅದು ದಾಮೋದರ ದಾಮಾಂಧ್ರ ಲೋಕ ಹಗ್ಗ ಅಂತ ಒಂದು ಅರ್ಥ. ಪಾಮರರಿಗೆ ವಂಚಕ ಅರ್ಥ. ಶುಕಾಚಾರ್ಯರು ಈ ಕಥೆಯಲ್ಲಿ ದಾಮಾಂಧ್ರ ಹಗ್ಗ ಅಂತ ಮೇಲೆ ಕಾಣ್ತದೆ, ಬಾಲಲಿಯಲ್ಲಿ ಹಗ್ಗ ಕಟ್ಕೊಂಡವನು ಅಂತ ಹೇಳ್ತೇವೆ.
ದಾವಾನಿ ಉದರೇ ಯಸ್ಯ ಸಹ ಲೋಕಗಳನ್ನು ಹೊಟ್ಟೆಯಲ್ಲಿಟ್ಟುಕೊಂಡವನು ಲೋಕಗರ್ಭ ದಾಮೋದರನೈ ತರಿ ಮುದಲ್ವನೈ ஆமோ தரமறிய ஒருவர்க்கென்றே தொழுமவர்கள் தாமோதரான் ஒரு சப்தத மேல நம்மாழ்வாரரு ஆறு திங்கள் கால பாவ சமாதியல்லிதரு உபாசனை மாடி திருவாய்மொழி வியாக்கியானதில் ஹெடுத்தாரே தாமோதரனை தரி முதல்வனை யுனீக் ஃபர்ஸ்ட் அந்த தரி முதல்வனை ஆமோ தரமறிய அவன் அர்த்தம் மாட்கொள்ளக்காகத்தியோ ஒருவர்க்கென்றே தொழுபவர்கள் பரமை காந்திகளுக்காகத்தியோ தாமோதரர் உருவாகிய சிவர்க்கும் திசமுகர்க்கும் ஆமோதரமறிய மம்மானை ஆ பரமாத்மனர் ரூபதல்லி பரமாத்மன சரீர ரூபத்திலிருவ சிவனிகூ பிரம்மனிகூ கூடாத்ததியோ தாமோதரர் உருவாகிய சிவர்க்கும் சதுர்முகர்க்கும் ஆமோதரமறிய மம்மானை என்னாய வண்ணனையே ಚಕ್ರಪಾಣಿಯಾದ ನಮ್ಮ ಸ್ವಾಮಿಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ವಿಧಿ ಶಿವಸನಕಾದ್ಯೈಹಿ ಧ್ಯಾತು ಅತ್ಯಂತ ದೂರಂ ತವ ಪರಿಜನ ಭಾವಂ ಕಾಮಯೇ ಕಾಮವೃತ್ತ ಅಪರಾಧ ಸಹಸ್ರಭಾಜನಂ ಪತಿತಂ ಭೀಮ ಭವಾರ್ಣಮೋದರೆ ಅಗತಿಂ ಶರಣಾಗತಂ ಹರೇ ಕೃಪಯಾ ಕೇವಲ ಮಾತ್ಮ ಸಾತ್ಕುರು ಯಮುನಾಚಾರ್ಯರು 64 ಶ್ಲೋಕದಲ್ಲಿ ಸ್ತೋತ್ರತ್ವದಲ್ಲಿ ಮುಕುಂದಮಾರೇಷ್ಟೇ ಶ್ಲಾಘ್ಯವಾದ ಒಂದು ದಿವ್ಯ ಗ್ರಂಥ ನೀವು ಕೇಳಿದ್ದೀರೋ ಬಿಟ್ಟಿದ್ದೀರೋ ನಮಗೆಲ್ಲ ಅಕ್ಷರಗಳನ್ನು ಚಿದ್ದುವಾಗ ಕಾಪಿ ಮಾಡಿಸುವಾಗ ಕಾಪಿ ಬುಕ್ತಲ್ಲಿ ಹಿರಿಯರು ಬರ್ಕೊಡ್ತಿದ್ದ ಶ್ಲೋಕಗಳಿವೆಲ್ಲ ಆದ್ದರಿಂದ ತನ್ನ ಹೊಟ್ಟೆಯಲ್ಲೆಲ್ಲವನ್ನಿಟ್ಕೊಂಡು ಉಪಕಾರ ರಕ್ಷಣೆ ಮಾಡ್ತಾನೆ ನಥಿಂಗ್ ಈಸ್ ಅನ್ಟಚಬಲ್ ಈ ಪ್ರಕೃತಿಯನ್ನು ತನ್ನ ಹೊಟ್ಟೆಯಲ್ಲಿ ಧರಿಸಿದ್ದಾನೆ ಭಗವಂತ ಹೌ ಡೇರ್ ಯು ಸೇ ಇಟ್ ಈಸ್ ಇನ್ಸಿಗ್ನಿಫಿಕೆಂಟ್ ಮಣ್ಣಂಗಟ್ಟಿ ಅಂತ ಕೇಳ್ತೀರಿ ಭೂಮಿಯಲ್ಲಿ ನಡೀತೀರಿ ಭೂಮಿ ನಿಮಗೆ ತಾಯಿ ಅವಕಾಶ ಕೊಡ್ತಾಳೆ ಇದನ್ನು ಅಪವಿತ್ರ ಅಂತ ಯಾಕೆ ನೋಡ್ತೀರಿ ನಿಮ್ಮ ಶರೀರವನ್ನು ಹೊಲಸು ಅಂತ ಯಾತಕ್ಕೆ ನೋಡ್ತೀರಿ ಎಲ್ಲವೂ ಪವಿತ್ರವಾದದ್ದು ಅರ್ಜುನ ಇದು ದೈವಿ ಪ್ರಕೃತಿ ಕಾಣೋ ದೈವಿ ಪ್ರಕೃತಿ ಆಗಬೇಕು ಮುಟ್ಟಾಳ ನಿನ್ನ ದುರ್ಬುದ್ಧಿಯಿಂದ ಇದನ್ನು ಮೋಹಿನಿ ಪ್ರಕೃತಿ ಮಾಡಿಕೊಂಡಿದ್ದೀಯೇ ಕಥಂ ಭೀಷ್ಮ ಮಹಂ ಸಂಖ್ಯೆ ನೀನು ಉಸಿರಿ ಮಂಗಳಾರತಿಯಿಂದ ಕೃಷ್ಣ ಭೀಷ್ಮನನ್ನು ಹೊಡೆಯೋ ನೀನಲ್ಲ ಕಾಣೋ ನಿನ್ನ ಬಾಣದಲ್ಲಿ ನಾನಿದ್ದೀನಿ ನಿನ್ನ ಬಿಲ್ಲನ್ನು ಹಾಕೋತಿದ್ದೀನಿ ಅಗ್ನಿ ರೂಪದಲ್ಲಿ ಬಿಲ್ ಕೊಡಿಸಿದ್ದೀನಿ ಧ್ವಜದ ರೂಪದಲ್ಲಿ ಭಕ್ತನನ್ನು ಮೇಲೆ ಕೂರಿಸಿದ್ದೀನಿ ರಥದಲ್ಲಿದ್ದೇನೆ ಹೃದಯದಲ್ಲಿದ್ದೇನೆ ಸರ್ವಭೂತಾನ ನೋಡು ನಿನ್ನ ಶರೀರ ನಿನ್ನದಲ್ಲ ಭೀಷ್ಮನ ಶರೀರ ಭೀಷ್ಮನದಲ್ಲ ಮತ್ತೆ ಯಾಕೆ ಬಿಡಿಸ್ತಾ ಇದ್ದೀಯೇ ದಟ್ ಈಸ್ ನಾಟ್ ಯುವರ್ ಕನ್ಸರ್ನ್ ಐ ವಾಂಟ್ ಟು ಕ್ರಿಯೇಟ್ ಎ ನ್ಯೂ ವರ್ಲ್ಡ್ ಆರ್ಡರ್ ಈಗ ಈಗ ಹಿಂದಿನ ರೂಮ್ನ ಒಳಗಡೆ ಬಿಲ್ಡಿಂಗ್ ಎಲ್ಲ ಹೊಡಿತಾ ಕೂತಿದ್ದಾರೆ ಸ್ವಲ್ಪ ಬುದ್ಧಿ ಕಡಿಮೆ ಇದ್ದವರು ಅಯ್ಯೋ ಚೆನ್ನಾಗಿತ್ತಲ್ಲ ಇಲ್ಲಿ ರೀಡಿಂಗ್ ರೂಮ್ ಇತ್ತಲ್ಲ ಇಲ್ಲಿ ಕಪಾಟಗಳನ್ನೆಲ್ಲ ಇಟ್ಟಿದ್ರಲ್ಲ ಅಯ್ಯೋ ತೆಗೆದು ಬಿಟ್ರಲ್ಲ ಅವ್ರು ಯಾಕೆ ಹೇಳ್ತಾರೆ ಅಂದರೆ ಇದಕ್ಕಿಂತ ಚೆನ್ನಾದ ಇನ್ನೊಂದು ವಿಶಾಲವಾದ ಮಂದಿರ ಇಲ್ಲಿ ಬರ್ತದೆ ಅನ್ನೋ ಕಲ್ಪನೆ ಅವರಿಗಿಲ್ಲ ಒಂದು ಫೌಂಡೇಶನ್ ಅಗಿತಾರೆ ಮನೆ ಕಟ್ಟಬೇಕು ಇಟ್ಟಿಗೆ ಇಟ್ಟಿಗೆ ಎಲ್ಲ ತಂದು ಹಾಕಿದ್ರೆ ಇದನ್ನೆಲ್ಲಾನು ಕೆತ್ತ ಹಾಕಿಬಿಟ್ರಲ್ಲ ಅಂತ ಕೇಳಿದ್ರೆ ಕೆತ್ತ ಹಾಕಿದ ಮೇಲೇ ಮತ್ತೆ ಫೌಂಡೇಶನ್ ಹಾಕೋದು ದರ್ಜಿಗೊಬ್ಬ ಒಂದು ಕಿಂಗ್ ಕಾಪ್ ಬಟ್ಟೆ ಮಕ್ಕಳು ತಂದುಕೊಟ್ಟ ನನಗೊಂದು ಟೋಪಿ ಹೊದೀರಿ ಒಂದು ಶರ್ಟ್ ಹೊದೀರಿ ನಾಡಿದ್ದು ಕೊಡ್ತೇನಪ್ಪ ನೀವು ಸುಮ್ಮನೆ ಇರಲ್ಲ ನಾಳೆ ಬಂದ ಎಷ್ಟು ದೂರ ಆಗಿದೆ ನೋಡಿದ್ರೆ ಎಲ್ಲ ಚಿನ್ನ ಭಿನ್ನ ಕತ್ತರಿಸಿ ಚೂರು ಚೂರು ಮಾಡಿ ಹಾಕಿದ್ದಾರೆ ನಾನು ಅಯ್ಯೋ ಎಂಥ ಬಟ್ಟೆ ಮಕ್ಕಳು ತಂದುಕೊಟ್ಟೆ ಕತ್ತರಿಸಿ ಬಿಟ್ರಲ್ಲ ಎದ್ದೆ ಅದು ಕತ್ತರಿಸಿದ್ರೆ ಮತ್ತೆ ಜೋಡಿಸೋಕೆ ಬರ್ತದೆ ಅದು ಅದನ್ನೇ ಅವತ್ತು ಹಿಂದಿನಿಂದ ಹೇಳಿದ್ದೇನೆ ತೋಟದ ಮಾಲೀಕ ಹಳೆ ಗಿಡ ಕಿತ್ತಾಕಬೇಕು ಹೊಸ ಗಿಡ ನೆಡಬೇಕು ಅವನಿಗೆ ಗೊತ್ತು ಆ ಪ್ಲ್ಯಾನು ನಾವು ಯು ಶೇರ್ ದಟ್ ಪ್ಲ್ಯಾನ್ ರೈಸ್ ಟು ದಟ್ ಲೆವೆಲ್ ಆಫ್ ಗಾಡ್ ಲುಕ್ ಅಟ್ ದಿ ಹೋಲ್ ವರ್ಲ್ಡ್ ಫ್ರಮ್ ಗಾಡ್ಸ್ ಆ್ಯಂಗಲ್ ಫರ್ಗೆಟ್ ಯುವರ್ ಓನ್ ಸ್ಟೂಪಿಡ್ ಸ್ಮಾಲ್ ಆ್ಯಂಗಲ್ ಆವಾಗ ನಿನಗೂ ದುಃಖ ತಪ್ಪುತ್ತದೆ ನನಗೂ ಪಾಡು ತಪ್ಪುತ್ತದೆ ಸರ್ವಭೂತಾನಿ ಕೌಂತೇಯ ಅಂದರೆ ಇನ್ಕ್ಲೂಡಿಂಗ್ ಯು ಉಂದ ನಿನ್ನನ್ನು ಸೇರಿಸಿ ಭೀಷ್ಮನನ್ನು ಸೇರಿಸಿ ಎಲ್ಲಿ ಹೋಗ್ತಾನೆ ಭೀಷ್ಮ ಕಲ್ಪಕ್ಷಯೇ ಪ್ರಕೃತಿ ಯಾಂತಿ ಮಾಮಿಕಾಂ ಪುನಸ್ತಾನಿ ಕಲ್ಪಾದೌ ವಿಸೃಜಾಮ್ಯಹಂ ಪ್ರಕೃತಿ ಸ್ವಾಂ ಅವಷ್ಟಭ್ಯ ಇದು ನನ್ನ ಪ್ರಕೃತಿ ಗಾಡ್ ಓನ್ಸ್ ಇಟ್ ಹಿ ಡಸ್ ನಾಟ್ ಡಿಸೋನ್ ಇಟ್ ಇದು ಮಾಯೆ ಇದು ಮಿಥ್ಯೆ ಇದು ಅಪವಿತ್ರವಾದದ್ದು ಏನಂಥ ಯಾವುದೇ ಒಂದು ತಬ್ಬಲಿ ಉದಾಹರಣೆ ಇಲ್ಲ ಪ್ರಕೃತಿ ಸ್ವಾಂ ಅವಷ್ಟಭ್ಯ ವಿಸೃಜಾಮಿ ಪುನಃ ಪುನಃ ತಿರುಗಿ ಎಲ್ಲ ಇದೇ ಜೀವರಾಶಿಗಳನ್ನು ಮತ್ತೆ ಹೋಗಿ ಅಂತ ಕಲಿಸ್ತೇನೆ ಇದೇನಯ್ಯ ಈಗ ತಾನೇ ಸೃಷ್ಟಿ ಮಾಡಿದೆ ಈಗ ಪ್ರಳಯ ಮಾಡಿದೆ ತಿರುಗಿ ಸೃಷ್ಟಿ ಮಾಡ್ತೀಯಲ್ಲ
ಹುಡುಗ ಹೇಳ್ತಾನೆ ಈಗ ತಾನೇ ಕಾಲೇಜಿಗೆ ಹೋಗಿ ಬಂದೆ ಫೇಲ್ ಹೋಗಿ ಏನೋ ಏನೋ ಆದೆ ತಿರುಗಿ ಎಲ್ಲ ಹೋಗು ಅಂತ ಹೇಳ್ತಾರಲ್ಲ ಹೌದು ಪಾಸ್ ಆಗೋ ತನಕ ಹೋಗ್ಬೇಕು ನೀನು ಇಲ್ಲ ಜೂನಿಯರ್ ಹುಡುಗರ ಜೊತೆಲೆಲ್ಲ ಕೂತ್ಕೋಬೇಕಲ್ಲ ನಿನಗೆ ಪಾಸ್ ಆಗುವಾಗ ಅಜ್ಞಾನ ಇರಬೇಕಾಗಿತ್ತಲ್ಲ ಹೌ ಕೆನ್ ಐ ಸಿಟ್ ವಿತ್ ಜೂನಿಯರ್ಸ್ ಯು ಕಾಂಟ್ ಸಿಟ್ ವಿತ್ ಸೀನಿಯರ್ಸ್ ಯು ಹ್ಯಾವ್ ಲಾಸ್ಟ್ ದಟ್ ಆಪರ್ಚುನಿಟಿ ಔಟ್ ಆಫ್ ಕಂಪ್ಯಾಷನ್ ಐ ಹ್ಯಾವ್ ಗಿವನ್ ಯು ಒನ್ ಮೋರ್ ಚಾನ್ಸ್ ಫರ್ಗೆಟ್ ದೇ ಆರ್ ಜೂನಿಯರ್ಸ್ ಟು ಯು ಇನ್ನೊಂದು ಸಲ ಗಮನವಾಗಿ ಕೇಳು ಇನ್ನೊಂದು ಸಲ ಪರೀಕ್ಷೆ ಬೇಕಾದರೆ ಪರೀಕ್ಷೆ ಮೊದಲು ಕ್ವಶನ್ ಹೇಳ್ಕೊಡ್ತೇನೆ ಏನು ಏನು ಕೃಪಾಳು ಬುಟ್ಟು ಹೇಳ್ಕೊಡ್ತಾ ಇದ್ದ ನೋಡ್ರಿ ಭಕ್ತಿ ಮಾಡು ಅಂತ ಉಪಾಯ ಹೇಳ್ಕೊಡ್ತಾನೆ ಆ ಭಗವಂತನ ಸೌಲಭ್ಯ ಸುಮ್ಮನೆ ಅಳಬೇಕು ನಾವು ಆದ್ದರಿಂದ ಪ್ರಕೃತಿ ಸ್ವಾಮವಷ್ಟಭ್ಯ ವಿಸೃಜಾಮಿ ಪುನಃ ಪುನಃ ಭೂತಗ್ರಾಮಂ ಇಮಂ ಕೃಷ್ಣಂ ಅವಶಂ ಪ್ರಕೃತೇರ್ವಶಾತೆ ಪ್ರಕೃತಿಯ ವಶದಿಂದ ಮತ್ತೆ ಮತ್ತೆ ನಾನು ಸೃಷ್ಟಿಯನ್ನು ಮಾಡ್ತೇನೆ ಆ ವಶಂ ನಾನು ಮಾತ್ರ ಅದಕ್ಕೆ ವಶವಲ್ಲ ಇಷ್ಟೆಲ್ಲ ಪ್ರಕೃತಿಯನ್ನು ಹೊಟ್ಟೆಯಲ್ಲಿಟ್ಟುಕೊಂಡು ನಮ್ಮನ್ನು ಇಟ್ಟುಕೊಂಡಿದ್ದರಿಂದ ಪ್ರಕೃತಿಗತವಾದ ತ್ರಿಗುಣ ದೋಷಗಳು ಜೀವಾತ್ಮಗತವಾದ ಅಜ್ಞಾನ ಭ್ರಮೆ ಮೊದಲಾದ ದೋಷಗಳು ಅವಸ್ಥಾ ದೋಷಗಳು ಭಗವಂತನಿಗೆ ಸೇರೋದಿಲ್ಲವೇ ನಮ್ಮಲ್ಲಿ ಅವನಿದ್ದ ಮೇಲೆ ನಮಗಿರೋ ದೋಷ ಎಲ್ಲ ಅವನಿಗೂ ಇರಬೇಕಲ್ಲ ಬಾಡಿಗೆ ಮನೆಯಲ್ಲಿ ಇರ್ತೀರಿ ಪಕ್ಕದ ಮನೆಯವರು ಹಾಕಿದ ಒಗ್ಗರಣೆ ನಿಮಗೆ ಬರುತ್ತೆ ಬರೋದಿಲ್ಲ ಕೆಮ್ಮುತ್ತೀರಿ ಒಂದು ಬಾಡಿಗೆ ಮನೆಯಲ್ಲಿದ್ದೆ ನಾನು 57, 54, 53 ಮೈಸೂರಲ್ಲಿ ಬರೀ ತಿಗಣಗಳು ಒಂದು ಮನೆ ಪೋರ್ಷನ್ಗೆ ಇನ್ನೊಂದು ಪೋರ್ಷನ್ಗೆ ವ್ಯತ್ಯಾಸ ಅಂದ್ರೆ ಒಂದು ಸ್ಕ್ರೀನು ರಾತ್ರಿ ಹಿಂಸೆಯೋ ಹಿಂಸೆ ನಿಮ್ಮ ಮನೆಯಿಂದ ತಿಗಣಗಳು ಬಂದು ನಾನು ಕಳೀತೀವಿ ಅಂತ ನಾನು ಅವ್ರಿಗೆ ಆಕ್ಷೇಪ ಪಕ್ಕದ ವಠಾರದವರಿಗೆ ನಮ್ಮನೆ ಇವಂತ ಬೋರ್ಡ್ ಹಾಕಿದ್ದಾರೆ ಅದ್ರ ಮೇಲೆ ಅಂತ ಕೇಳೋರು ಇಲ್ಲಮ್ಮ ನಾನೆಲ್ಲ ಫ್ಲಿಟ್ ಇಟ್ಟು ಹೊಡೆದಿದ್ದೀನಿ ನಮ್ಮ ಮನೆಯಲ್ಲಿ ಒಂದು ತಿಗಣೆ ಇಲ್ಲ ಅದಷ್ಟು ನಿಮ್ಮ ಮನೆ ಇದೆ ಹಾಗೆ ಹೇಳ್ತೀರಿ ನಂಬರ್ ಹಾಕಿದ್ದೀರಾ ಇದೇನು ಐಂಗಾರ ತಿಗಣಿಯೋ ಸ್ಮಾರ್ಥ ತಿಗಣಿಯೋ ಮಧ್ಯ ತಿಗಣಿಯೋ ಕೂಡ ಬಾಳುವಾಗ ಒಬ್ಬರ ದೋಷ ಒಬ್ಬರಿಗೆ ಬರುತ್ತೆ ಒಂದು ಸಿಟಿ ಬಸ್ಸಲ್ಲಿ ಹೋಗ್ತಿರ್ತೀರಿ ಸ್ನಾನ ಮಾಡದೇ ಇದ್ದವ್ರು ಇಬ್ಬರು ನಿಮ್ಮ ಹಿಂದೆ ಒಬ್ಬರು ಮುಂದೆ ಒಬ್ಬರು ಇದ್ರೆ ಯಾಕೋ ತಿಗಣಿ ಅಂತ ಕೂಡಲೇ ಬಂದ್ಬಿಟ್ರು ಭಯ ಆಯ್ತು ನಿಮಗೆ ಇದು ವೇದಾಂತದಲ್ಲಿ ಕೆಲವರು ತುಂಬ ಮುಖ್ಯ ಅಂತ ತಿಳ್ಕೊಂಡು ಈ ಪ್ರಶ್ನೆಯನ್ನು ಪೂರ್ವಪಕ್ಷ ಪದೇ ಪದೇ ಎತ್ತುತ್ತಾರೆ ಮುಸಲ್ಮಾನರಲ್ಲಿ ಕ್ರೈಸ್ತರಲ್ಲಿ ಇದು ಕೋಲಾಹಲ ಮಾಡಿಬಿಟ್ಟಿದೆ ಜಗತ್ತಿನ ಒಳಗೆ ದೇವರಿದ್ದಾನೆ ಅಂತಂದರೆ ಜಗತ್ತಲ್ಲಿರುವ ಕ್ಲೇಶ ಕಲ್ಮಶ ದೋಷ ಅಪವಿತ್ರತೆ ಎಲ್ಲ ಅವನನ್ನು ಮುಟ್ತವಾದ್ರಿಂದ ಅವನೆಲ್ಲೋ ದೂರದಲ್ಲಿರೋದು ವಾಸಿ ಒಳಗಿರೋದು ಬೇಡ ಲೆಟ್ ಗಾಡ್ ಬಿ ಫಾರ್ ಅವೇ ಅದಕ್ಕೆ ಅವನು ಕೇಳಿಸ್ಬೇಕಲ್ಲ ನಮಾಜ್ ಮಾಡೋದಕ್ಕೆ ಅಂತ ಊರಿಗೆಲ್ಲ ಉಪದ್ರವ ಮಾಡಿ ನಿಮ್ಮ ಕಿವಿ ನೀವೇ ಮುಚ್ಚಿಕೊಂಡು ನಾನಕ್ ಸಾಹೇಬರು ಅಣಕು ಮಾಡ್ತಾರೆ ಮುಸಲ್ಮಾನ್ ಯಾಕೆ ಹೀಗೆ ಕಿರಿಸ್ಕೊಳ್ತೀರೋ ನಿಮ್ಮ ಹೃದಯದಲ್ಲೇ ಇದ್ದಾನೆ ಅವ್ರಿಗೆ ಅರ್ಥ ಆಗೋದಿಲ್ಲ ಓತ್ ನಮ್ಮ ದೇವರು ಒಬ್ಬನೇ ದೇವರು ಅಲ್ಲಾಹೋ ಅಕ್ಬರ್ ನಿಮ್ಮ ದೇವರು ದೇವರಲ್ಲ ದ ಇನ್ಸಲ್ಟ್ ದಿ ಹೋಲ್ ವರ್ಲ್ಡ್ ನಿಮ್ಮ ದೇವ್ರನ್ನ ಹೋಗಲು ಯಾರು ಬೇಡ ಅಂತಾರೆ ನಮ್ಮನ್ನ ಯಾಕೆ ಬೈತೀರಪ್ಪ ಗಂಟೆ ಎಷ್ಟು ಹಬ್ಬದ ಗಂಟೆ ಬಾರಿಸ್ತಾರೆ ಚರ್ಚಲ್ಲಿ ನೋಡಿ ಕ್ಯಾಥೋಲಿಕ್ ಚರ್ಚು ಆಗ್ರಹ ಸುತ್ತಮುತ್ತ ಒಬ್ರಿಗೂ ನಿದ್ದೆ ಮಾಡಿಕೊಳ್ಳೋದಿಲ್ಲ ಅವರು ಗಂಟೆ ಅಷ್ಟು ದೊಡ್ಡದಾಗಿರಬಾರ್ದು ದೇವಸ್ಥಾನದ ಗಂಟೆ ಇರ್ತದೆ ನಿಜ ಆದರೆ ಜಾಗ್ರತೆ ಮಾಡಿ ಎಲ್ಲರೂ ನೆಬ್ಬಿಸೋದಕ್ಕೆ ಅದಕ್ಕೆ ಕಾಲ ವೇಳೆ ಇತ್ಯಾದಿ ಎಲ್ಲ ಇರುತ್ತೆ ಜಗತ್ತು ಈಸ್ ದ ವರ್ಲ್ಡ್ ಎ ಬ್ಲಾಟ್ ಆನ್ ಗಾಡ್ ದಟ್ ಇಸ್ ದಿ ಕ್ವಶನ್ ಈಸ್ ದ ವರ್ಲ್ಡ್ ಎ ಬ್ಲಾಟ್ ಆನ್ ಗಾಡ್ ಇಫ್ ಇಟ್ ಈಸ್ ಎ ಬ್ಲಾಟ್ ಆನ್ ಗಾಡ್ ಬರ್ನ್ ದಟ್ ವರ್ಲ್ಡ್ ಆ ಜಗತ್ತು ನಮಗೆ ಬೇಡ ದೇವರಿಗೆ ಬೇಡದೇ ಇದ್ದಂಥ ಈ ಅಪವಿತ್ರವಾದ ಜಗತ್ತನ್ನು ಅವನು ಸೃಷ್ಟಿ ಮಾಡಿದ ಅನ್ನೋಕ್ಕಿಂತ ಅವನನ್ನು ಕರುಣಾಶೂನ್ಯ ಅಂತ ಹೇಳುವುದಕ್ಕಿಂತ ಇನ್ನೊಂದು ಘೋರವಾದ ಅಪರಾಧ ಇಲ್ಲ ದೇವರಿದನ್ನು ಯಾತಕ್ಕೆ ಸೃಷ್ಟಿ ಮಾಡಿದ ಎಲ್ಲ ನಿನ್ನ ಉಪಯೋಗಕ್ಕೋಸ್ಕರ ಸೃಷ್ಟಿ ಮಾಡಿದ್ದಾನೆ ಯಾವುದೋ ಪ್ರಾಣಿ ಸತ್ತು ಪ್ರಾಣಿ ಅಂತ ಒಂದಾದ ಚರ್ಮ ಎಲ್ಲ ಹರಿದು ಮಾಡಿ ಚಪ್ಪಲಿ ಅಪವಿತ್ರವಾದ ಜಾತಕರೆ ಕೊಟ್ಟರೆ ನಮಗೆ ಅಂದರೆ ಇಲ್ಲ ಇನ್ನು ಕಾಲು ಮುಳ್ಳು ಚುಚ್ಚಲ್ಲಿ ಅಂತ ಕೊಟ್ಟೆ ಅಂತ ನಾವು ಸತ್ತೋದು ಪ್ರಾಣಿ ಚರ್ಮ ಮುಟ್ಟಿದ್ರೆ ಅಪವಿತ್ರ ಮತ್ತೆ ಕಾಲಿಗೆ ಹಾಕೋತಿರಲ್ಲ ಒಬ್ರು ಹೇಳ್ತಿದ್ರು ಚಪ್ಪಲಿ ಆದ್ರೆ ಹರಿಯುತ್ತೆ ಮಗನೇ ಕಾಲು ಹರಿಯೋದಿಲ್ಲ ನೋಡು ಬರೀ ಕಾಲಲ್ಲಿ ನಡೆಯೋದು ವಾಸಿ ಇದು ಒಂದು ತರ್ಕ ಆ ಹುಡುಗರಿಗೆ ಒಪ್ಪಿಸೋದು ಚಪ್ಪಲಿ ಚಪ್ಪಲಿ ಕೇಳ್ತಿದ್ದ ಏ ಚಪ್ಪಲಿ ಹರಿಯುತ್ತೆ ಕಾಣೋ ಕಾಲಾದ್ರೂ ಹರಿಯೋದಿಲ್ಲ ಹೌದಲ್ಲ ಅಂತ ಇದೆಲ್ಲದರ ತಾತ್ಪರ್ಯ ದೇವರು ಜಗತ್ತಿನ ಒಳಗೆ ಇದ್ದಾನೆ ನೇರವಾಗಿ ಇದ್ದಾನೆ ಅಂತರ್ಯಾಮಿಯಾಗಿ ಬರೀ ಸಂಕಲ್ಪ ಮಾತ್ರದಿಂದ ಇದ್ದಾನೆಯೇ ಡಸ್ ಈ ಕಂಟ್ರೋಲ್ ದಿ ವರ್ಲ್ಡ್ ಫ್ರಮ್ ಔಟ್ಸೈಡ್ ವಿತೌಟ್ ಬೀಯಿಂಗ್ ಇನ್ಸೈಡ್ ಈಸ್ ಇ ಆಲ್ಸೋ ಇನ್ಸೈಡ್ ಆಸ್ ವೆಲ್ ಆಸ್ ಕಂಟ್ರೋಲ್ಸ್ ಫ್ರಮ್ ಇನ್ಸೈಡ್ ಯಾವುದು ಪ್ರಶ್ನೆ ಎರಡನೇದು ಸ್ವರೂಪದಿಂದಲೂ ಸಂಕಲ್ಪದಿಂದಲೂ ಎರಡರಿಂದಲೂ ನಿಯಂತ್ರಣ ಮಾಡ್ತಾನೆ ಭಗವಂತ ಜಗತ್ತನ್ನು
ರಹಸ್ಯತ್ರಯ ಸಾರದಲ್ಲಿ ಇದರ ಮೇಲೆ ಒಂದು ಅಧ್ಯಾಯ ಬರೆದಿದ್ದಾರೆ ವೇದಾಂತ ದೇಶಗಳು. ಇದನ್ನು ಒಪ್ಪಲಿಲ್ಲ ಅಂದರೆ ಇಟ್ ಟ್ಯಾಂಟಮೌಂಟ್ಸ್ ಯುವರ್ ಅಂಡರ್ಸ್ಟ್ಯಾಂಡಿಂಗ್ ದಟ್ ದಿ ವರ್ಲ್ಡ್ ಈಸ್ ಅ ಬ್ಲಾಟ್ ಆನ್ ಗಾಡ್. ಹೀ ರೂಲ್ಸ್ ಇಟ್ ಫ್ರಮ್ ಔಟ್ ಸೈಡ್ ಲೈಕ್ ಅನ್ ಆಬ್ಸೆಂಟ್ಲಿ ಲ್ಯಾಂಡ್ ಲಾರ್ಡ್. ಆಬ್ಸೆಂಟ್ಲಿ ಲ್ಯಾಂಡ್ ಲಾರ್ಡ್ ಅಂದ್ರೆ ನಮಗೆ ಹೋಯಿತು. ಗಾಡ್ ಈಸ್ ಹೆವನ್, ಆಲ್ ಈಸ್ ರೈಟ್ ವಿತ್ ಬ್ರೌನಿಂಗ್ ಹೇಳಿದ ಇದನ್ನೆಲ್ಲ. ಕ್ರೈಸ್ತ ಮುಸಲ್ಮಾನ ಮತಗಳು ಇವತ್ತಿಗೂ ಅನರ್ಥಗಳು ಯಾತಕ್ಕೆ ಆಗ್ತಿವೆ? ದೇ ಡೋಂಟ್ ಅಕ್ಸೆಪ್ಟ್ ದಿ ಗಾಡ್ ಫ್ರಮ್ ವಿತ್ ಇನ್. ನಮ್ಮಲ್ಲಿ ಸಾಕ್ಷಾತ್ ಅವಸ್ಥಿತಿ ಹೇಳ್ತೇವೆ, ಅವಸ್ಥಿತೇಹೇ ಇತಿ ಕಾಶಕೃಷ್ಣ. ಬ್ರಹ್ಮಸೂತ್ರದಲ್ಲಿ ವೇದವ್ಯಾಸರು ಸಾಕ್ಷಾತ್ ಅವಸ್ಥಿತಿ, ಒಳಗೆ ಇದ್ದಾನೆ ದೇವರು, ನೇರವಾಗಿ ಇದ್ದಾನೆ. ಹಾಗಿದ್ರೆ ಪಾಪಗಳು ಮುಟ್ಟೋದಿಲ್ಲವೆ ಅಂದರೆ ಭೋಕ್ತಾಪತ್ತಿ ಅಧಿಕರಣ ಅಂತ ಮುಂದಿನ ಅಧಿಕರಣದಲ್ಲಿ ಹೇಳ್ತಾರೆ. ಒಂದು ಕತ್ತಿ ಇರುತ್ತೆ ಒಬ್ಬ ರಾಜನ ಆಸ್ಥಾನದಲ್ಲಿ, ದ್ರವಿಡಾಚಾರ್ಯರು ಕೊಡೋ ಉದಾಹರಣೆ. ಅದನ್ನು ಶಸ್ತ್ರಗಳ ಮೇಲೆ ಉಪಯೋಗ ಮಾಡಿದರೆ ರಾಷ್ಟ್ರಕ್ಕೆ ಕ್ಷೇಮವಾಗುತ್ತೆ. ದೊರೆಯ ಮಗನೇ ಆದರೂ ತಂದೆಯ ಕತ್ತಿಯನ್ನು, ಅವರೆಲ್ಲ ಕತ್ತಿ ವರಸೆ ಮಾಡೋರು ಹೇಗಾಗಿ ಮಾಡ್ತಾರೋ ನೋಡಿದ. ಒಂದು ದಿವಸ ಬಾಗಿಲು ತೆಗೆದಿದ್ದ ಅವಳು ಹೋಗಿ ಅದನ್ನು ತಗೊಂಡು ರೂಢಿ ಇಲ್ಲದೆ ಇದ್ದವನು ಹೀಗೆ ಹೇಗೆ ಮಾಡಿ ತಲೆ ಕೊಯ್ಕೊಂಡು ಸತ್ತ. ಅದು ಕತ್ತಿಯ ತಪ್ಪಲ್ಲ, ಇವನ್ ತಪ್ಪು. ಜಗತ್ತೊಳಗಿದ್ದು ಬಾಳುವುದಕ್ಕೆ ನೀವು ಕಲಿಯದೇ ಇದ್ದರೆ ಜಗತ್ತು ನಮ್ಮನ್ನು ಹಾಳು ಮಾಡ್ತು ಅಂತ ಜಗತ್ತನ್ನು ಯಾಕೆ ಬೈತೀರಿ? ಬಾಳುವುದನ್ನು ಕಲ್ತ್ಕೊಳ್ಳಿ. ಕಣ್ಣು ಕಿವಿ ಕೈ ಕಾಲು ದೇವರು ಕೊಟ್ಟಿದ್ದು ಒಂದು ಮಹೋಪಕಾರ ದೃಷ್ಟಿಯಿಂದ, ಪರಂಭಾವಂ ಅಜಾನಂತ ತಿಳ್ಕೊಳ್ಳದೆ ನೀವು ಅವುಗಳಿಂದಲೇ ದೇವರಿಲ್ಲ ದೇವರಿಲ್ಲ ಅಂತ ಬರೀತಾ ಕೂತಿದ್ರೆ. ಸ್ವಾಮಿ ರಾಮತೀರ್ಥರ ಕತೆ ಹೇಳ್ತಾರೆ, ಕೇಳಿದಿರೋ ಇಲ್ಲೋ? ಬೋರ್ಡ್ ಮೇಲೆ ಒಬ್ಬ ನಾಸ್ತಿಕ ಮೇಷ್ಟ್ರು ಗಾಡ್ ಈಸ್ ನೋ ವೇರ್ ಅಂತ ಬರೆದ. ಒಬ್ಬ ಹುಡುಗ ನಾನು ಓದು, ಅವನ ಅಕ್ಷರ ಕೂಡಿಸ್ಕೊಂಡು ಗಾಡ್ ಈಸ್ ನೌ ಹಿಯರ್ ಅಂತ ಓದು. ಸ್ಪೆಲ್ಲಿಂಗ್ ಕತೆನೆ ಇವನು ಸಂಸ್ಕೃತಿ. ಗಾಡ್ ಈಸ್ ನೌ ಹಿಯರ್ ಅಂದ್ರೆ ನಿನ್ನ ಕೈಲಿ ಅದನ್ನು ಬರೆಸಿ ನನಗೆ ಹೇಳಿಸಿದ್ದಲ್ಲ ಅಂತ. ಅವನ ಮೇಷ್ಟ್ರು ಗಾಡ್ ಈಸ್ ನೋ ವೇರ್ ಅಂತ ಹೇಳಿ, ಇಲ್ಲ ಸರ್ ಗಾಡ್ ಈಸ್ ನೌ ಹಿಯರ್ ಅಂತ ಬರೆದಿದ್ದೀರಿ ಹಿಂದೆ. ಅದು ನೀವು ಪ್ರಹ್ಲಾದ ಹಿರಣ್ಯಕಶಿಪು ಸಂವಾದ ಕತೆ ಇದ್ದಾಗೆ ನೋಡು, ಕಣ್ಣು ಶುದ್ಧವಾಗಿರಬೇಕು. ಆದ್ದರಿಂದ ನಚಮಾಂ ತಾನಿ ಕರ್ಮಾಣಿ ನಿಬದ್ಧಂತಿ ಧನಂಜಯ. ನಾ ಸುಳ್ಳು ಹೇಳಿದೆ, ನನ್ನಿಳು ಒಳಗಿರುವ ದೇವರಿಗೆ ನಾನು ಹೇಳಿದ ಸುಳ್ಳಿನ ನಿಮಿತ್ತ ಅವನು ಸುಳ್ಳು ಹೇಳಿದ ಅಂತ ಅವನಿಗೆ ದೋಷವಿಲ್ಲ. ಅರ್ಜುನ ಭೀಷ್ಮನನ್ನು ಕೊಂದ, ಅರ್ಜುನನ ಒಳಗಿರುವ ದೇವರಿಗೆ ಭೀಷ್ಮನನ್ನು ಕೊಲ್ಲಿಸಿದ ಎಂಬುವ ಪಾಪವಿಲ್ಲ. ಪಾಪ ಪುಣ್ಯಗಳಿಗೆ ದೂರವಾಗಿದ್ದಾನೆ. ಜೀವಾತ್ಮರು ಮಾಡುವ ಒಳ್ಳೆಯ ಕೆಟ್ಟ ಕೆಲಸಗಳ ಫಲ ಯಾವುದೂ ಅವನನ್ನು ತಟ್ಟುವುದಿಲ್ಲ. ಯಾತಕ್ಕೆ ತಟ್ಟೋದಿಲ್ಲ? ಪದ್ಮಪತ್ರ ಮಿವಾಂಭಸ. ಸೂರ್ಯನ ಮೇಲೆ ಉಗುಳ್ತೀರಿ, ನಿಮ್ಮ ತಲೆ ಮೇಲೆ ಬೀಳುತ್ತೆ. ಲೋಕಕ್ಕೆ ಬೆಳಕು ಕೊಡುವ ಸೂರ್ಯನಿಗೆ ರಾಹುಕೇತುಗಳು ಏನೂ ಮಾಡೋದಿಲ್ಲ. ನಿಮಗೆ ಆಕಾಶದಲ್ಲಿ ಅವು ನೆರಳುಗಳು ಹೋದಾಗ ಕಾಣಿಸ್ತವೆಯೇ ಹೊರತು ಪರಿಶುದ್ಧವಾದ ಬೆಳಕಿಗೆ, ಅಗ್ನಿಗೆ, ಪಂಚಭೂತಗಳಿಗೆ ದೋಷವಿಲ್ಲ, ಪರಮಾತ್ಮನಿಗೂ ದೋಷವಿಲ್ಲ. ಯಾಕೆ ದೋಷವಿಲ್ಲ? ಉದಾಸೀನಂ ಅದಾಸೀನಂ, ನಾನು ಮೇಲೆ ಕೂತಿದ್ದೇನೆ ಎಂದ. ಜೀವಾತ್ಮನ ಒಳಗಿದ್ದೇನೆ, ಜೀವಾತ್ಮನ ಸಂಕುಚ ದೃಷ್ಟಿ ನನ್ನ ದೃಷ್ಟಿಯಲ್ಲ. ಐ ಆಮ್ ನಾಟ್ ಎ ಪಾರ್ಟಿ ಟು ದಿ ಸ್ಮಾಲರ್ ವ್ಯೂ ಆಫ್ ದಿ ಜೀವಾತ್ಮ. ಒಂದು ಪುಸ್ತಕ ತಕ್ಕೊಡ್ತೀರಿ ಹುಡುಗನಿಗೆ, ಹುಡುಗ ಹರಿತಾನೆ, ನೀವು ತಕ್ಕೊಟ್ಟಿದ್ದ ಆ ದೃಷ್ಟಿಯಿಂದ. ಹುಡುಗ ಪುಸ್ತಕ ಹರಿದಿದ್ದಕ್ಕೆ ನೀವು ಜವಾಬ್ದಾರಿ ಅಂದರೆ, ಲೈಬ್ರರಿ ಪುಸ್ತಕ ನಿಮ್ಮ ಜವಾಬ್ದಾರಿ. ಅವನು ಓದಿದ ಪುಸ್ತಕ ತಕ್ಕೊಟ್ರಿ, ನಿಮ್ಮ ದೃಷ್ಟಿ ಬೇರೆ, ಹುಡುಗನ ದೃಷ್ಟಿ ಬೇರೆ. ಇದು ಹಾಳೆ ಸರಿಯಾಗಿಲ್ಲ, ಏನೋ ತೊ ಬರೆದು ಬಿಟ್ಟಿದ್ದೇನೆ, ಅಪ್ಪ ಬಂದರು ಹೊಡಿತಾರೆ ಬೈತಾರೆ, ಹಾಳೆಯನ್ನೇ ಹರಿದಾಕಿದ ಅವನು. ಅಂದರೆ ನಮ್ಮ ನಮ್ಮ ಅಲ್ಪ ಬುದ್ಧಿಯಿಂದ ನಾವು ಜಗತ್ತನ್ನು ಹೊಲಸು ಮಾಡಿಕೊಂಡಿದ್ದೇವೆ, ದ್ವೇಷ ಮಾಡ್ತೇವೆ, ಇದು ಬೇಕು ಇದು ಬೇಡ ಅಂತ ಹೇಳ್ತೇವೆ. ಬಿಕಾಸ್ ವಿ ಡೋಂಟ್ ವ್ಯೂ ಥಿಂಗ್ಸ್ ಫ್ರಮ್ ಗಾಡ್ಸ್ ಎಂಡ್, ದೇವರ ದೃಷ್ಟಿಯಿಂದ ನೋಡ್ತಾರೆ. ಉದಾಸೀನಂ ಅದಾಸೀನಂ ಅಸಕ್ತಂ ತೇಷು ಕರ್ಮಸು. ಇಲ್ಲೊಂದು ದೊಡ್ಡ ಮಾತನ್ನು ಬರೆದಿದ್ದಾರೆ ಅರವಿಂದರು, ಇದು ನಿಮ್ಗೆ ಅರ್ಥ ಆಗ್ಬೋದು ಅಂತ ತಿಳ್ಕೊಂಡು ಹೇಳ್ತೇನೆ. ಇದು ನಿಮ್ಗೆ ಅರ್ಥ ಆಗದೇ ಇದ್ದರೆ ಈ 9ನೇ ಅಧ್ಯಾಯದ ಹೃದಯ ತಿಳಿಯೋದಿಲ್ಲ. ಎರಡು ಶಬ್ದ ಹಾಕ್ತಾರೆ ಅವರು, ಹೀ ಈಸ್ ಆಲ್ ಇನ್ಕ್ಲೂಸಿವ್ಲಿ ಸೂಪ್ರಾ ಕಾಸ್ಮಿಕ್. ಲೆಟ್ ಮಿ ರಿಪೀಟ್, ಗಾಡ್ ಈಸ್ ಆಲ್ ಇನ್ಕ್ಲೂಸಿವ್ಲಿ ಸೂಪ್ರಾ ಕಾಸ್ಮಿಕ್, ನಾಟ್ ಎಕ್ಸ್ಕ್ಲೂಸಿವ್ಲಿ ಎಕ್ಸ್ಟ್ರಾ ಕಾಸ್ಮಿಕ್. ಏನು ತಪಸ್ ಮಾಡಿರಬೇಕಿದೆ ಬರೀಬೇಕಾಗಿದೆ? ಸೂಪ್ರಾ ಕಾಸ್ಮಿಕ್ ಅನ್ನೋದಕ್ಕೂ ಎಕ್ಸ್ಟ್ರಾ ಕಾಸ್ಮಿಕ್ ಅನ್ನೋದಕ್ಕೂ ಏನರ್ಥ? ಈಗ ನಿಮ್ಮ ರಾಷ್ಟ್ರಾಧ್ಯಕ್ಷರಿದ್ದಾರೆ, ಅವರು ಸೂಪ್ರಾ ಕಾನ್ಸ್ಟಿಟ್ಯೂಷನ್ನು ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನ್ನು? ರಾಷ್ಟ್ರಾಧ್ಯಕ್ಷರು ಸೂಪ್ರಾ ಕಾಸ್ಮಿಕ್ ಯಾಕೆ ಯಾತಕ್ಕೆ ಹೇಳ್ತೇವೆ ಅಂದರೆ, ನಾಳೆ ಅವರೇನಾದರೂ ಒಂದು ಕೊಲೆಯನ್ನು ಮಾಡಿದರೆ ಹೀ ಈಸ್ ಆಲ್ಸೋ ಬೌಂಡ್ ಬೈ ದಿ ಸೇಮ್ ಕಾನ್ಸ್ಟಿಟ್ಯೂಷನ್ ವಿಚ್ ಈಸ್ ಇನ್ಸ್ಟ್ರೂಮೆಂಟಲ್ ಇನ್ ಅಬ್ರೊಗೇಟಿಂಗ್ ಆರ್
improving or konesen hakor avade. He is a party to your jagatthana vyaparake devaru baddha, one darthadalli. Adi impersonal. Extra cosmic rata Sonia Gandhi idage. She is not a party to anything good happening here. She can take away all the money of this country. It is extra cosmic, not accountable anta. God is accountable, but he is not contaminated by the small things that you and I do. ಈ ಎರಡು ಶಬ್ದ ಎಷ್ಟು ಆಶ್ಚರ್ಯಕರವಾಗಿದೆ ನೋಡಿ. ಒಳಗಿದ್ದು ನಿಯಮಿಸ್ತಾನೆ ಜಗದೀಶ್ವರ, ಅಧ್ಯಕ್ಷನಾಗಿದ್ದಾನೆ. ಮುಂದೆ ಶಬ್ದ ಹಾಕೇ ಬಿಟ್ಟು, ಮಯ ಅಧ್ಯಕ್ಷೇಣ ಪ್ರಕೃತಿ ಸೂಯತೆ ಸಚರಾಚರಂ. ಅಧ್ಯಕ್ಷ ಅಂದ್ರೆ ಯಾರು? ಸಭೆಗೆ ಅಧ್ಯಕ್ಷ ಅಂತಿರ್ತಾರೆ, ಅಧ್ಯಕ್ಷರಾಗಿರ್ಬೇಕು. ಔಪಚಾರಿಕ ಅಂದ್ರೇನು? ಹಿಂದಿನ ಸಲದಿಂದೆಲ್ಲ ಅಧ್ಯಕ್ಷನ ಇಟ್ಕೊಂಡು ಬಂದಿದ್ದೇವೆ, ಈ ಸಲವೂ ಇಡ್ತೇವೆ. ಅಧ್ಯಕ್ಷರಿಲ್ಲದೆ ಇದ್ರೆ ಏನಾಗುತ್ತೆ? ಒಬ್ರು ಯಾರು ಹೇಳಿ ನೋಡೋಣ. ಹಾ, ಯಾರು ಹೇಳಿದ್ರು? ದೊಂಬಿ ಅಂದ್ರೆ ಆ ಬಾಯಿಗೆ ಬಂದದ್ದೇ ಹೇಳ್ತಾರೆ ಒಬ್ಬೊಬ್ರು. ಒಂದೊಂದು ನಾಲ್ಕು ಜನ ಮಾತಾಡ್ತಾರೆ ಉಪನ್ಯಾಸ. ಅಧ್ಯಕ್ಷರಿಲ್ಲದೆ ಇದ್ರೆ ಏನಾಗುತ್ತೆ? ಒಬ್ರೊಬ್ಬರು ಒಂದೊಂದು ವಿರೋಧವಾದದ್ದನ್ನು ಪರಸ್ಪರ ಹೇಳ್ತಾರೆ, ಸಮನ್ವಯ ಇರೋದಿಲ್ಲ. ಇದರಿಂದ ಪರಿಣಾಮ ಏನಾಗುತ್ತೆ? ಕೇಳುವವರು ಸಾಯ್ತಾರೆ. ಅದರಿಂದ ಏನಾಗುತ್ತೆ? ಮತ್ತೊಂದು ಸಲ ಒಳ್ಳೆ ಉಪನ್ಯಾಸ ನೀವಿಟ್ಟು ಯಾರೂ ಬರೋದಿಲ್ಲ. ಅಧ್ಯಕ್ಷರಿದ್ದರೆ ಏನಾಗುತ್ತೆ? ಒಬ್ಬ ಏನೋ ರಸಬದ್ಧವಾದದ್ದನ್ನು ಹೇಳ್ದ. ಹಳೆ ಕಾಲ ಸಭೆಗಳಲ್ಲಿ ಏನು ಹೇಳ್ತಾ ಇದ್ದೀರಿ ಅಂತ ಅಲ್ಲಿಂದ ಅಲ್ಲೇ ಪ್ರಶ್ನೆ ಕೇಳ್ಬಿಡೋರು. ಈಗ ಸಭ್ಯತೆ ಹೆಸರಲ್ಲಿ ಏನು ಮಾಡ್ತಾರೆ? ನೋಟ್ ಮಾಡಿಕೊಂಡು ಅವ್ರು ಹಾಗೆ ಹೇಳಿದರು, ಅದರ ಅರ್ಥ ಆಗಲ್ಲ. ಅವ್ರು ಹಾಗೆ ಹೇಳಬಾರ್ದಾಗಿತ್ತು. ಇವರು ಹೇಳಿದ್ದು ಸರಿ. ಸಮಾರೋಪ ಭಾಷಣದಲ್ಲಿ ಎಲ್ಲವನ್ನೂ ಸಮರಿ ಮಾಡಿ ಒಂದು ತೂಕಕ್ಕೆ ಸಮರಸಕ್ಕೆ ತರುವುದು ಅಧ್ಯಕ್ಷನ ಕರ್ತವ್ಯ. ಅಧಿ ಈಕ್ಷತೆ, ಎಲ್ಲವನ್ನು ಕಣ್ಣಿಂದ ನೋಡುವವನು ಅಧಿ. ಅಂದ್ರೆ ಕಣ್ಣಿರೋವನು, ಧೃತರಾಷ್ಟ್ರ ಅಲ್ಲ, ಕಣ್ಣಿರೋವನು ನಿರ್ಭಯವಾಗಿ ಮಾತನಾಡಬಲ್ಲವನು ಅಧ್ಯಕ್ಷ ಆಗಬೇಕು. ಯಾರೋ ಒಬ್ರು ಕೂತ್ರೆ ಸಾಕು ಅಂತ ಒಂದು ನಾಯಿ ಬೆಕ್ಕು ಇಲಿ ತಂದು ಕೂರಿಸೋದಲ್ಲ, ಸಮರ್ಥರನ್ನು ಕೂರಿಸಬೇಕು. ಇಡೀ ಜಗತ್ತು ನಡೀತಾ ಇದೆ. ಎಷ್ಟು ರಾಕ್ಷಸರಾಗಿ ಹೋದರು, ಎಷ್ಟು ಸಾತ್ವಿಕ ಶಕ್ತಿಗಳಾಗಿ ಹೋದರು, ಎಷ್ಟೊಂದು ಕುರುಕ್ಷೇತ್ರಗಳಾದವು, ಎಷ್ಟೊಂದು ಮಹಾಯುದ್ಧಗಳಾದವು. ಈ ಜಗತ್ತಿಗೆ ಹೇಳೋರು ಕೇಳೋರು ಇದ್ದಾರೆ, ಅದಕ್ಕೆ ಹೇಳೋರು ಇದ್ದಾರೆಯೇ? ದ್ರೌಪದಿ ಸ್ಥಿತಿಯಲ್ಲಿ ಕೇಳಿ, ಜಗತ್ತಿಗೆ ಹೇಳೋರು ಕೇಳೋರು ಇದ್ದಾರೆಯೇ? ನನಗೆ ಅವಮಾನ ಆಗ್ತಾ ಇದೆಯಲ್ಲ, ಭೀಷ್ಮ, ದ್ರೋಣ, ಧೃತರಾಷ್ಟ್ರ, ನಿಮಗೆಲ್ಲ ಮಕ್ಕಳಿಲ್ವೇ? ನಿಮಗೆಲ್ಲ ಸಂಸಾರ ಇಲ್ವೇ? ನನ್ನ ಕಷ್ಟ ನೋಡೋದಿಲ್ಲವೇ? ಒಬ್ಬರು ಮಾತಾಡಲಿಲ್ಲ. ನಾಲ್ಕು ಜನಗಳು ಅಧ್ಯಕ್ಷರಾಗೋದಕ್ಕೆ ಅರ್ಹರಲ್ಲ, ನಾನಿದ್ದೇನೆ ಅಂತ ಕೃಷ್ಣ. ಆ ನಾನಿದ್ದೇನೆ ಅಂತ ಹೇಳುವುದನ್ನೇ ಈ ಚಕಮಕಿ ಮಾಡಿ ಕೌರವ ಸೈನ್ಯ ಪಾಂಡವ ಸೈನ್ಯವನ್ನು ಸೇರಿಸಿ ಈ ಉಪಯೋಗ ಇಲ್ಲದೆ ಇದ್ದವರನ್ನೆಲ್ಲ ತೆಗೆದುಹಾಕಿ ನ್ಯೂ ಆರ್ಡರ್, ಎಂಟೈರ್ಲಿ ಎ ನ್ಯೂ ಆರ್ಡರ್. ಇವತ್ತು ಇಸಮ್ಗಳ ಸಂಖ್ಯೆಯಲ್ಲಿ ನಾವು ಈ ಕ್ಯಾಪಿಟಲಿಸಮ್, ಕಮ್ಯುನಿಸಮ್, ಸೋಷಿಯಲಿಸಮ್, ಲೋಹಿಯಾಯಿಸಮ್, ಗಾಂಧಿಯಿಸಮ್, ಇಸಮ್ಗಳು ಸಾಕಪ್ಪ ನಮಗೆ. ಧರ್ಮ ಅನ್ನೋದೊಂದು ಹೇಳ್ರಿ, ಅಧರ್ಮ ಅಂತ ಪ್ರತಿಪಕ್ಷ ನಮಗೆ ಗೊತ್ತಾಗುತ್ತೆ. ಇದನ್ನು ನಾವು ಕೇಳ್ತಾ ಕೂತಿದ್ದೇವೆ. ಜಗದ್ರಕ್ಷಕ ಅಧೀಶ್ವರ ಬಂದೇ ಬರ್ತಾನೆ, ಜಗತ್ತನ್ನು ದಾರಿಗೆ ತಂದೇ ತರ್ತಾನೆ ಎಂಬ ವಿಶ್ವಾಸ ನಮಗಿದೆ. ಆದ್ದರಿಂದ ಪ್ರಕೃತಿಯನ್ನು ದಾರಿಗೆ ತರ್ತಾನೆ, ಜೀವಾತ್ಮನನ್ನು ದಾರಿಗೆ ತರ್ತಾನೆ. ಕೃಷ್ಣನ ಚಿತ್ರ ನೋಡಿ, ಒಂದು ಕೈಯಲ್ಲಿ ವೇತ್ರ ತೋತ್ರೈಕ ಪಾಣೆಯೇ, ಕುದುರೆ ಲಗಾಮು ಹಿಡ್ಕೊಂಡಿದ್ದಾನೆ, ಚಾವಟಿ ಹಿಡ್ಕೊಂಡಿದ್ದಾನೆ. ಜ್ಞಾನಮುದ್ರಾಯ ಕೃಷ್ಣಾಯ, ಅರ್ಜುನ ದಾರಿ ತಪ್ಪಿದರೆ ಅವನಿಗೂ ಏಟು ಹಾಕ್ತಾನೆ, ದಾರಿಗೆ ತರ್ತಾನೆ. ಕುದುರೆ ದಾರಿ ತಪ್ಪಿದರೆ ಅದಕ್ಕೂ ಏಟು ಹಾಕ್ತಾನೆ, ಪ್ರಕೃತಿಯನ್ನೂ ತಿದ್ದುತ್ತಾನೆ, ಜೀವಾತ್ಮನನ್ನೂ ತಿದ್ದುತ್ತಾನೆ. ಇದೆಲ್ಲದರ ಹೊಣೆ ಅವನದು, ಪಾಪ ಪುಣ್ಯ ಹೊಣೆ ಅವನದಲ್ಲ, ದಿಕ್ಕು ಎಲ್ಲ ಹೇಳ್ಕೊಡುವನು. ಮಯ ಅಧ್ಯಕ್ಷೇಣ ಪ್ರಕೃತಿ ಸೂಯತೆ ಸಚರಾಚರಂ ಹೇತುನ ಅನೇನ ಕೌಂತೇಯ ಜಗದ್ವಿ ಪರಿವರ್ತತೆ. ನಾನು ಅಧ್ಯಕ್ಷನಾಗಿರೋದರಿಂದಲೇ ಜಗತ್ತು ಪರಿಣಾಮವನ್ನು ಹೊಂತಾ ಇದೆ, ಚೇಂಜ್ ಆಗ್ತಾ ಇದೆ. ದ ವರ್ಲ್ಡ್ ಇಸ್ ಚೇಂಜಿಂಗ್ ಅಂಡ್ ಚೇಂಜಿಂಗ್ ಫಾರ್ ದಿ ಬೆಟರ್. ಅರ್ಜುನ, ನೋ ಇಟ್ ಬಿಕಾಸ್ ಆಫ್ ಮೀ ಅಂಡ್ ಮೀ ಓನ್ಲಿ. ನಾನಿರೋದ್ರಿಂದ ಜಗತ್ತು ಒಳ್ಳೆ ದಾರಿಯಲ್ಲಿದೆ. ಏನು ಒಳ್ಳೆ ದಾರಿಯಲ್ಲಿದೆ ನೋಡ್ತಾ ಇದ್ದೇವಲ್ಲ ಅಂದರೆ ನೋಡ್ರಿ. ಗಾಡ್ ಮಸ್ಟ್ ಗಿವ್ ಆಪರ್ಚುನಿಟಿ ಫಾರ್ ಈವಿಲ್ ಫೋರ್ಸಸ್ ಆಲ್ಸೋ. ಭೀಷ್ಮ ದ್ರೋಣರಿಗೂ ಅವಕಾಶ ಕೊಟ್ಟ, ತಿದ್ದುಕೊಳ್ಳೋಕೆ ಪ್ರತಿ ಒಬ್ಬರಿಗೆ ಅವಕಾಶ ಕೊಡ್ತಾನೆ. ಯಾಕೆ ಕರುಣಾಶೂನ್ಯನಲ್ಲ, ತಿದ್ದುಕೊಳ್ಳಿಲ್ಲ ಅಂದರೆ ಕಿತ್ತಾಕೋದಿದ್ದೇ ಇದೆ. ಡಾಕ್ಟರ್ ಹತ್ರ ಹೋಗ್ತೀರಿ, ಹಲ್ಲು ಕಿತ್ತಾಕಿ, ಯಾವುದೇ ಡಾಕ್ಟರ್ ಹೋದ ಗಳಿಗೆ ಹಲ್ಲು ಕಿತ್ತಾಕ್ತಾರೆ ನೋಡಿ. ಏನು ಮಾಡ್ತಾರೆ ಅವರು? ಸ್ವಲ್ಪ ತಾಳಿ ನೋಡೋಣ, ಈ ಮಾತ್ರೆ ತಗೊಳ್ಳಿ. ಅದು ಚಿಕ್ಕ ವಯಸ್ಸಿತ್ತು, ಅದೇನೋ ರೂಟ್ ಕೆನಾಲ್ ಅಂತ ಒಂದು ಮಾಡ್ತಾರಂತೆ. ಹಲ್ಲಿನ ಬುಡದಲ್ಲಿ ಅಲ್ಲಿ ಏನಾದ್ರು ಸಿಕ್ಕಾಕೊಂಡಿದ್ರೆ, ಮತ್ತೊಂದು ತೊಂದರೆ ಇದ್ದರೆ ಆದಷ್ಟು ಹಲ್ಲುಗಳನ್ನು ಸೇವ್ ಮಾಡಬೇಕು.
ನಾನು ಡಾಕ್ಟ್ರಲ್ಲಿ ಕಲ್ತ್ಕೊಂಡ ವಿಷಯ ಐ ಮಸ್ಟ್ ಟ್ರೈ ಟು ಸೇ ನನಗೆ ಈಗ 13 ಹಲ್ಲು ಉಳಿದಿದೆ 13 ಎಲ್ಲಿ ಮುಂದುಗಡೆಯೇ ಇದೆ ಮಾತನಾಡೋಕೆ ಎಷ್ಟು ಬೇಕೋ ಅಷ್ಟು ಕೊಟ್ಟು ತಿನ್ನುವುದಕ್ಕೇನೂ ಕೊಡದೇ ಇರೋ ಹಾಗೆ ಭಗವಂತ ಅವನ ಉಪಕಾರ ಹಿ ಹ್ಯಾಸ್ ಸ್ಪೇರ್ಡ್ ದಿ ಫ್ರಂಟ್ ಟೀತ್ ಬೇರೆ ಕಡೆಗೆ ಹೆಲ್ತ್ ಎಷ್ಟು ಬೇಕು ಮಾತನಾಡೋಕೆ ಬಿಟ್ಟಿದ್ದಾನೆ ಜಾತಿ ಹೇಳ್ತಾ ಇದ್ದು ಕೋರ್ಟಲ್ಲಿಯೂ ಅಷ್ಟೇ ಡೈವೋರ್ಸ್ ಕೇಸ್ ಆಯಿತು ಅವನು ಗೊರಟೆ ಬಿಟ್ಟ ಕಂಡ ನನಗೆ ಡೈವೋರ್ಸ್ ಬೇಕು ಜಡ್ಜರು ಹೇಳ್ತಾರೆ ಲಾಯರ್ಗಳು ಹೇಳ್ತಾರೆ ಅಮ್ಮ ಡೈವೋರ್ಸ್ ಕೊಡೋದು 5 ನಿಮಿಷದ ಕೆಲಸ ವಿ ಶಾಲ್ ಟ್ರೈ ಟು ಸೇವ್ ದಿ ಮ್ಯಾರೇಜ್ ಈ ಮದುವೆಯನ್ನು ಆದಷ್ಟು ಉಳಿಸುವ ಪ್ರಯತ್ನವನ್ನು ಮಾಡೋಣ ಆಗದೇ ಇದ್ರೆ ಕೊನೆಯಲ್ಲಿ ಕಿತ್ತಾಕೋದಿದ್ದೇ ಇದೆ ಆಪರೇಷನ್ನು ಅಷ್ಟೇ ಫಿಸಿಷಿಯನ್ಸ್ ಕೈ ಬಿಟ್ಟ ಮೇಲೆ ಸರ್ಜರಿ ಶುರುವಾಗುತ್ತೆ ಹಾಗೆಯೇ ಭಗವಂತ ಮಹಾಯುದ್ಧಗಳನ್ನು ಮಾಡಿಸೋದು ಪೂರ್ವದಲ್ಲಿ ಮಹಾತಾಳ್ಮೆಯಿಂದ ಏನು ಹೋಗಿ ತಾನೇ ರಾಜ್ಯಸಭೆಯಲ್ಲಿ ಅಲ್ಲಿ ಮಾಡಿದ್ದಲ್ಲದೆ ಇಲ್ಲಿ ಬಂದು ಭೀಷ್ಮ ದ್ರೋಣಾದಿಗಳು ಹೇಳಿದಂತೆ ಅವನೆಲ್ಲವನ್ನೂ ಮಾಡ್ತಾನೆ ಆದ್ದರಿಂದ ಇವನು ಇನ್ಕ್ಲೂಸಿವ್ಲಿ ಆಲ್ ಇನ್ಕ್ಲೂಸಿವ್ಲಿ ಸೂಪರ್ ಕಾಸ್ಮಿಕ್ ನಾಟ್ ಆಲ್ ಎಕ್ಸ್ಕ್ಲೂಸಿವ್ಲಿ ಎಕ್ಸ್ಟ್ರಾ ಕಾಸ್ಮಿಕ್ ಮುಸಲ್ಮಾನರಲ್ಲಿ ಕ್ರೈಸ್ತರಲ್ಲಿ ಈ ಎಕ್ಸ್ಟ್ರಾ ಕಾಸ್ಮಿಕ್ ಗಾಡ್ ಹೇಳ್ತಾರೆ ದಟ್ ಈಸ್ ದಿ ಹೋಲ್ ಡೇಂಜರ್ ಆ ಮೆಟಫಿಸಿಕ್ಸೇ ತಪ್ಪು ನಮ್ಮಲ್ಲಿ ಆರ್ಗ್ಯಾನಿಕ್ ಯೂನಿಟಿ ಹೇಳ್ತೇವೆ ಕಿತ್ತಲೆ ಹಣ್ಣಿನ ಉದಾಹರಣೆ ಬಹಳ ದಿವಸ ಆಯಿತು ಮತ್ತೆ ಜ್ಞಾಪಕ ಮಾಡಿ ಸಿಪ್ಪೆ ಒಳಗೆ ಹಣ್ಣು ಹಣ್ಣಿನೊಳಗೆ ರಸ ರಸದೊಳಗೆ ಸಿಹಿ ಒಂದರೊಳಗೆ ಒಂದರೊಳಗೆ ಒಂದು ಇದು ಟೊಟ್ಯಾಲಿಟಿ ಇದು ಇಂಟೆಗ್ರಲ್ ಜಗತ್ತಿನ ವಿಶ್ವದ ಚಿತ್ರವನ್ನು ಮಾತಾಡ್ಕೊಳ್ಳಿ ಇನ್ನು ಒಂದು ಮಾತನ್ನು ಹೇಳಬೇಕಿಲ್ಲಿ ಇನ್ನು ಮುಂದಕ್ಕೆ ಬರುವ ಶ್ಲೋಕ ತಗೊಳ್ಳಿ ಮೋಘಾಶಾಹ ಮೋಘ ಕರ್ಮಾಣ ಮೋಘಜ್ಞಾನಾಹ ವಿಜೇತಸಃ ರಾಕ್ಷಸೀಂ ಆಸುರೀಂಚೈವ ಪ್ರಕೃತಿಂ ಮೋಹಿನೀಂ ಸ್ಥಿತಾಃ ಮಹಾತ್ಮನಸ್ತು ಮಾಂ ಪಾರ್ಥ ದೈವೀಂ ಪ್ರಕೃತಿಮಾಶ್ರಿತಾಃ ಭಜಂತಿ ಅನನ್ಯ ಮನಸಃ ಜ್ಞಾತ್ವಾ ಭೂತಾದಿಮವ್ಯಯಂ ಇಷ್ಟೊತ್ತು ಪೀಠಿಗೆ ಯಾತಕ್ಕೆ ಹಾಕ್ತಿದ್ದು ಇದು ಸೆಂಟ್ರಲ್ ಥಾಟ್ ಆಫ್ ದಿ ಗೀತಾ ಇಲ್ಲಿ ಬಂದುಬಿಡ್ತು ಮೋಹಿನಿ ಪ್ರಕೃತಿ ದೈವಿ ಪ್ರಕೃತಿ ಅಂತ ಎರಡು ಪ್ರಕೃತಿಗೆ ಎರಡು ರೂಪಗಳು ಈ ಎರಡು ಏನು ಮಾಡ್ತಾ ಇದೆ ಅಂದರೆ ಒಬ್ಬ ಮನುಷ್ಯನಿಗೆ ಇಬ್ಬರು ಹೆಂಡತಿ ಇರಿದ್ದ ಹಾಗೆ ಒಬ್ಬಳು ಹಗ್ಗ ಕಟ್ಟಿ ಗಂಡನಿಗೆ ಸೊಂಟಕ್ಕೆ ನನ್ನ ಕಡೆ ಬಾ ಅಂತ ಈ ಕಡೆ ಎಳಿತಾ ಇದ್ದಾಳೆ ಅವಳು ಮೋಹಿನಿ ಪ್ರಕೃತಿ ಇನ್ನೊಬ್ಬಳು ಅಲ್ಲಿ ಯಾಕೆ ಹೋಗ್ತೀರಿ ಅವಳು ನಿಮ್ಮ ಹತ್ರ ಇರೋಲ್ಲ ಬರೀ ಕಿತ್ಕೊಳ್ತಾಳೆ ಹೊರತು ನಿಮಗೇನು ಸೇವೆ ಮಾಡೋದಿಲ್ಲ ಕೊನೆಗೆ ಉಳಿದವಳು ನಾನು ಯಾಕೆಂದರೆ ಕಟ್ಟಿಕೊಂಡವಳು ನಾನು ಇಟ್ಟುಕೊಂಡವಳು ಅವಳು ವ್ಯತ್ಯಾಸ ತಿಳ್ಕೊಳ್ಳಿ ಇವಳು ಎಳಿತಾ ಇದ್ದಾಳೆ ಈಗ ಇದು ಮ್ಯಾನ್ಸ್ ಡೆಸ್ಟಿನಿ ಇನ್ ದಿ ಯೂನಿವರ್ಸ್ ಇದು ಬೇಕಾದಷ್ಟು ಕಡೆ ಉಪನ್ಯಾಸ ಕೊಟ್ಟಿದ್ದೇನೆ ಇಂಗ್ಲೀಷ್ನಲ್ಲಿ ಮ್ಯಾನ್ಸ್ ಡೆಸ್ಟಿನಿ ಇನ್ ದಿ ಕಾಸ್ಮಾಸ್ ಮನುಷ್ಯನ ಸ್ಥಿತಿ ಪರಿಸ್ಥಿತಿ ಹೇಗಿದೆ ನಮ್ಮೆಲ್ಲರ ಸ್ಥಿತಿ ಎರಡು ಪರಸ್ಪರ ವಿರುದ್ಧ ಶಕ್ತಿಗಳು ನಮ್ಮನ್ನು ಒಂದೇ ಸೊಂಟಕ್ಕೆ ಹಗ್ಗ ಕಟ್ಟಿ ಈ ಕಡೆ ಆ ಕಡೆ ಆ ಕಡೆ ಜಗ್ಗಾಡ್ತೀವಿ ಭಗವಂತ ಹೇಳ್ತಾನೆ ಅಡ ಎನ್ನಪ್ಪಾಡ ಎಂಗಿಟವಾಡ ನನ್ನಲ್ಲಿ ನಿಂತು ಕೆಲಸ ಮಾಡೋ ನನ್ನನ್ನು ನೋಡೋ ಈ ಪ್ರಕೃತಿ ನನಗೂ ತಿಳ್ಕೋ ನನಗೆ ಏಜೆಂಟ್ ಆಗು ನಿಮಿತ್ತ ಮಾತ್ರ ಭವ ಪುಣ್ಯ ಪಾಪ ನಿನಗೆ ಅಂಟೋದಿಲ್ಲ ನಾನು ಹೇಳಿದಷ್ಟು ಕೇಳು ನೀನು ಹೇಳ್ತೀಯ ಅಂತ ಹೇಗೆ ಗೊತ್ತಾಗುತ್ತೆ ನನಗೆ ಕೃಷ್ಣ ಹೇಳಿದಾಗಿದ್ದು ಭೂಮಿಯಲ್ಲಿ ಪ್ರತಿಯೊಂದು ಜೀವಾತ್ಮನಲ್ಲಿ ಹೃದಯದಲ್ಲಿ ಕೂತ್ಕೊಂಡು ಪ್ರತಿಯೊಂದು ಕ್ಷಣದಲ್ಲಿಯೂ ಇದು ಒಳ್ಳೆಯದು ಅಂತ ಸ್ಪಷ್ಟವಾಗಿ ಅವನು ಹೇಳೋದು ನಮಗೆ ಕೇಳಿಸಿದರೆ ನಮಗೆ ಈ ಸ್ಥಿತಿ ಯಾತಕ್ಕೆ ಬರ್ತಿತ್ತು ಹೌ ಡು ಬಿ ನೋ ಗಾಡ್ಸ್ ವಿಲ್ ದೇವರು ಇದನ್ನೇ ಹೇಳಿದ್ದಾನೆ ಅಂತ ಹೇಗೆ ಗೊತ್ತಾಗುತ್ತೆ ನಿನ್ನ ಶರೀರವನ್ನು ನೀನು ದೈವೀ ಪ್ರಕೃತಿ ಮಾಡಿಕೋ ದೆನ್ ಯು ವಿಲ್ ಹಿಯರ್ ಮೈ ವಾಯ್ಸ್ ನಾ ಹೇಳಿದ ಕೇಳಿಸುತ್ತೆ ಅನ್ನಮಯ ಪ್ರಾಣಮಯ ಮನೋಮಯ ಕೋಶಗಳನ್ನು ಆದಷ್ಟು ತೆಳುವಾಗಿಟ್ಟುಕೋ ಪರದೆಗಳನ್ನು ಆಗ ವಿಜ್ಞಾನಮಯನಿಗೆ ಮೇಲಿರುವಂಥ ಸಚ್ಚಿದಾನಂದ ಸ್ವರೂಪನಾದ ಭಗವಂತನ ವಾಣಿ ಸ್ಪಷ್ಟವಾಗಿ ಕೇಳಿಸುತ್ತೆ ನೀವು ಉಪನ್ಯಾಸ ಕರೆದ್ರಿ ನಾನು ಬರೋ ಸ್ಥಿತಿಯಲ್ಲಿರಲಿಲ್ಲ ಮತ್ತೆ ಕರೆದಿದ್ದಾರೆ 20 ಉಪನ್ಯಾಸ ಬೇಕಂತೆ ಅರವಿಂದೋ ಸೊಸೈಟಿಯವರಿಗೆ ಅವತ್ತು ಬಂದಿದ್ದರು ಅಧ್ಯಕ್ಷರು ಇನ್ನೊಬ್ಬರು ದೇ ವಾಂಟ್ 20 lectures ಆನ್ ಭಗವದ್ಗೀತಾ ಇನ್ ಇಂಗ್ಲೀಷ್ ಆ್ಯಸ್ ಪರ್ ಅರವಿಂದೋಸ್ ಇಂಟರ್ಪ್ರಿಟೇಷನ್ ನಾನಿನ್ನೂ ಡೇಟ್ ಕೊಟ್ಟಿಲ್ಲ ನಾಳೆ ಬನ್ನಿ ಅಂತ ಹೇಳಿದ್ದೇನೆ ಅವರು ಲೆಟರ್ ಕೊಟ್ಟಾಗ ನನಗೇನು ಅನ್ನಿಸ್ತು ನನಗೇನು ಅರವಿಂದೋ ಸೊಸೈಟಿ ಕಾಂಟ್ಯಾಕ್ಟ್ ಅಂಥದ್ದಿಲ್ಲ ನಾನು ಯಾವುದೇ ಸೊಸೈಟಿಯ ಒಳಗಿದ್ದು ನನಗೆ ಈ ನಿರ್ಬಂಧಗಳಾಗೋದಿಲ್ಲ ನನ್ನ ಕೈಯಲ್ಲಿ ನನ್ನಷ್ಟು ನಾನು ಓದ್ಕೊಂಡಿದ್ದೆ ಬರ್ಕೊಂಡಿದ್ದೆ ದೇ ಡಿಸ್ಕವರ್ ದಟ್ ಐ ಆಮ್ ಎ ಸ್ಟೂಡೆಂಟ್ ಆಫ್ ಅರವಿಂದೋ ಬಂದರು ಕೂತರು ಕೇಳಿದರು ನೀವು ಹೇಳಬೇಕು ನನಗೆ ಅನ್ನಿಸ್ತು ನಮ್ಮ ಮನೆಯವರು ಅಯ್ಯೋ ಒಪ್ಕೊಳ್ಳೋಕೆ ಹೋಗಬೇಡಿ ಇದೆಲ್ಲ ಆಗೋದಿಲ್ಲ ಈಗ ಸದ್ಯ ಆಗೋದಿಲ್ಲ ಅಂತ ಹೇಳಿಬಿಡಿ ಮಂಡ್ ಮಾಡ್ತಾ ಕೂತಿದ್ದಾರೆ ಅವರು ನನಗೆ ಅನ್ನಿಸ್ತು ಒಳಗಡೆ ದಿಸ್ ಈಸ್ ಎ ಕಾಲ್ ಫ್ರಮ್ ಗಾಡ್ ಯಾವತ್ತೂ ಕರೀದೇ ಇದ್ದವರು ಅವರು ಕರಿತೀವಿ ಅಂತ ಹೇಳ್ತಾ ಇದ್ದಾರೆ ಇದರಲ್ಲಿ ಏನೋ ಇಟ್ಟಿದ್ದಾನೆ ಅಂತ ಕಾಣುತ್ತೆ ಹೌ ಡು ಐ ನೋ ಇಟ್ ಈಸ್ ಗಾಡ್ಸ್ ಕಾಲ್
ಅದು ಹೇಗೆ ಗೊತ್ತು ನನಗೆ ಈ ದೈವಿ ಪ್ರಕೃತಿ ಇಷ್ಟಪ್ಪ ಇದೆಯಲ್ಲ ಶರೀರ ದೈವಿ ಪ್ರಕೃತಿ ದೈವಿ ಪ್ರಕೃತಿ ಹೇಗೆ ನೀ ಬಂದುಬಿಟ್ರಿ ಇಟ್ಸ್ ಯುವರ್ ಗುಡ್ನೆಸ್ ನನಗೆ ಅನ್ನಿಸ್ತದೆ ಇಲ್ಲ ನಾನಾಗಿ ಅಲ್ಲಿ ಹೋಗಬೇಕು ಅಂತ ಪ್ರಯತ್ನ ಮಾಡಲಿಲ್ಲ ನನಗೆ ಆಸೆನೂ ಇಲ್ಲ ಅದು ಮಾಡಿದ್ರೆ ಏನಾದ್ರು ದೊಡ್ಡದಾಗುತ್ತೆ ಇನ್ಫ್ಲೂಯೆನ್ಸ್ ಮಾಡಬೇಕು ಅಟ್ ದಿಸ್ ಏಜ್ ಐ ಡೋಂಟ್ ವಾಂಟ್ ಎನಿ ಇನ್ಫ್ಲೂಯೆನ್ಸ್ ನಾನು ಏನು ಯಾರು ಕನಕಾಭಿಷೇಕ ಮಾಡಬೇಕಾದಿಲ್ಲ ಆದರೆ ಓದಿಕೊಂಡಿದ್ದು ಒಂದು ಕಡೆ ಹೇಳಿದರೆ ಆ ತಪ್ಪುದಾರಿಯಲ್ಲಿರೋರಿಗೆ ಏನಾದ್ರು ಸ್ವಲ್ಪ ಒಳ್ಳೆಯದಾಗುತ್ತೋ ಏನೋ ಅರವಿಂದರನ್ನು ತಪ್ಪುದಾರಿ ಹೇಳಿದ್ದಾರೆ ಎಷ್ಟೋ ಜನ ಯಾವ ಗ್ರಂಥವನ್ನು ಓದೋದಿಲ್ಲ ಒಂದು ಕಲ್ಟ್ ಮಾಡಿ ಸೀಲ್ ಮಾಡಿಬಿಟ್ರೆ ನೀವು ಯಾವುದೇ ಸಂಸ್ಥೆಯನ್ನು ಒಂದು ಕಲ್ಟ್ ಅಂತ ಮಾಡಿ ವ್ಯಕ್ತಿ ಪೂಜೆ ಮಾಡಿದರೆ ಹಾಳಾಗುತ್ತೆ ಅದು ಎಷ್ಟೋ ದೊಡ್ಡ ಸಂಸ್ಥೆಗಳು ಹಾಳಾಗಿಬಿಟ್ರೆ ಅದರಲ್ಲಿ ಮುಕ್ತತೆ ಒಂದು ಸ್ವಾತಂತ್ರ್ಯ ನಡೆಸ್ಕೊಂಡು ಹೋಗೋಣ ಅಂತ ದೇವರಿದ್ದಾನೆ ಅವನಿಗೆ ಬಿಡ್ರಿ ನೀವು ಹೂ ಐ ಟು ಅಪಾಯಿಂಟ್ ದಿ ನೆಕ್ಸ್ಟ್ ಮ್ಯಾನ್ ಲಿವ್ ಇಟ್ ಟು ಗಾಡ್ ನೀವು ಅಷ್ಟು ಮಾಡಿದಾಗ ನಿಮ್ಮ ಕೈ ಮೀರಿದ್ದೊಂದು ಏನಾದ್ರು ನಡೆದ್ರೆ ಇದು ಇಲ್ಲಿ ದೇವರದ್ದು ಏನೋ ಇದೆ ನಾನು ಗೊಂದಾವಲೆ ಮಹಾರಾಜಕರ ಬಗೆಗೆ ಕೇಳಿದ್ದೆ ಗ್ರಂಥಗಳನ್ನು ಓದಿರಲಿಲ್ಲ ಇಲ್ಲಿ ಬನಶಂಕರಿಯಲ್ಲಿರೋ ಅವರು ಪ್ರತಿಷ್ಠೆ ಮಾಡಿದ ರಾಮದೇವರ ದೇವಸ್ಥಾನಕ್ಕೂ ಹೋಗಿದ್ದೆ ಯಾವುದೋ ಸಂದರ್ಭ ಕರ್ಕೊಂಡು ಹೋಗಿದ್ದರು ನಿಸ್ಸೀಮ ರಾಮಭಕ್ತರು ಅವ್ರ ಬಗ್ಗೆ ತಿಳ್ಕೋಬೇಕು ಅಂತ ಆಸೆ ಇತ್ತು ಆಕಸ್ಮಿಕವಾಗಿ ನೀವು ಮೂರು ಪುಸ್ತಕ ಕೊಟ್ಟರು ಅದು ಮಹಾರಾಜರು ನಮ್ಮ ಮೇಲೆ ಕೃಪೆ ಇಟ್ಟಿದ್ದಾರೆ ಗೊತ್ತಾಗುತ್ತೆ ನೋಡಿ ಇದು ಹೆಂಡತಿ ಹೇಳಿದ್ಲು ಕುಶಾಲನಿಗೆ ಹೋಗ್ರಿ ಅವನೆದುರು ನಿಂತ್ಕೊಳ್ರಿ ಐಶ್ವರ್ಯ ಕೊಡ್ತಾನೆ ಬೇಡ ಕಾಣೆ ಅವನೆದುರು ಹೋಗಿ ನಿಂತರೆ ಕೊಡು ಅಂತ ಕೇಳೋಕ್ಕೆ ಬಿಡಿಸೋಕೆ ಬಂದಿದ್ದಾನೆ ಅಂತ ಅಂದ್ಕೋತಾನೆ ಅವನು ತನ್ನ ದೃಷ್ಟಿಯಲ್ಲಿ ಯೋಚನೆ ಮಾಡಿದ ತುಂಬ ಒತ್ತಾಯ ಮಾಡಿದ ಮೇಲೆ ಓಹೋ ಕೃಷ್ಣ ಹೇಳಿ ಕಳಿಸಿದ್ದಾನೆ ಅಂತ ಕಾಣುತ್ತೆ ಹಾಗಿದ್ದರೆ ಹೋಗಬೇಕು ನಿಮ್ಮ ಪ್ರಯತ್ನವಿಲ್ಲದೆ ನಿಮ್ಮ ಅಹಂಕಾರದ ಪಾರ್ಟಿಸಿಪೇಷನ್ ಇಲ್ಲದೆ ಏನಾದರೂ ಒಂದು ನಡೆಯಿತು ಅಂದರೆ ದಟ್ ಈಸ್ ಗಾಡ್ಸ್ ಕಾಲ್ ನೀವಾಗಿ ಇಷ್ಟಪಡದೆ ನಿಮ್ಮ ಸ್ವಾರ್ಥಕ್ಕಿಲ್ಲದೆ ನಿಮ್ಮ ಕೈಲಿ ಆಗೋದಿಲ್ಲ ಅಂತಂದರು ಇದು ಮಾಡಲೇಬೇಕು ಅಂತ ಹಿರಿಯರು ಏನೋ ಒಂದು ಸಂದರ್ಭ ಹಾಗೆ ಒದಗಿ ಬಂದಾಗ ಟೇಕ್ ಕೇರ್ ದಿ ಲೀಸ್ಟ್ ಟೈಂಟ್ ಆಫ್ ಅಹಂಕಾರ ಶುಡ್ ನಾಟ್ ಬಿ ದೇರ್ ಇದೇ ಗುರುತು ಆ ಸೆಲ್ಫಿಶ್ನೆಸ್ ಅದರಲ್ಲೇನು ಒಂದು ಚೂರು ಒಂದು ಬಣ್ಣ ಒಂದು ಕಲರಿಂಗ್ ಇಲ್ಲದೆ ಇರುವ ಸಮಸ್ಯೆ ಒಂದು ಸಂದರ್ಭದಲ್ಲಿ ಅದು ಬಂತು ಅಂದರೆ ದಿಸ್ ಈಸ್ ಗಾಡ್ಸ್ ಕಾಲ್ ಇದು ಭಗವಂತನ ಇದೆ ಮೂರ್ಖ ಅರ್ಜುನನಿಗೆ ಹೇಳ್ತಿದ್ದಾನೆ ಸಾರಥಿ ರಥದಲ್ಲಿ ಕೂತ್ಕೊಂಡಿದ್ದಾನೆ ಏನು ಭಾಗ್ಯ ಸಿಕ್ಕವರಿಗೆಲ್ಲ ರಥ ಸಾರಥಿ ಆದನೆ ಕೃಷ್ಣ ಅವನ ಮನೆಗೆ ಹೋಗಿ ಮೂರ್ಖರಿಗೆಲ್ಲ ಬುದ್ಧಿ ಹೇಳಿ ದ್ರೋಣ ಪರ್ವದಲ್ಲಿ ದ್ರೋಣ ಪರ್ವ ಯಾಕೆ ಭೀಷ್ಮ ಬಿದ್ದ ದ್ರೋಣನಿಗಿನ್ನೂ ಸೈನ್ಯಾಧಿಪತಿಯ ಪಟ್ಟಾಭಿಷೇಕ ಆಗಿಲ್ಲ ಭೀಷ್ಮನ ಹತ್ರ ಪಾಂಡವರೆಲ್ಲ ಹೋಗಿ ಸೇರ್ಕೊಂಡು ತಾತ ನಿನಗೆ ಹಾಗಾಯ್ತೆ ಹೀಗಾಯ್ತೆ ಗೋಡೆ ಹೇಳ್ಕೊಳ್ತಿದ್ದಾರೆ ಕೃಷ್ಣ ಪತ್ತೆ ಇಲ್ಲ ಕೃಷ್ಣ ಯಾಕೆ ಪತ್ತೆ ಇಲ್ಲ ಏಕಾಂತದಲ್ಲಿ ಅವನು ಸ್ವಲ್ಪ ಸಮಯ ಸಿಕ್ಕಿತು ತನ್ನ ಪ್ರೀತಿಯ ಕುದುರೆಗಳು ರಥದ ಕುದುರೆಗಳು ಮೈಗೆಲ್ಲ ಬಾಣದ ಚೂರುಗಳು ಏನು ಹೊಕ್ಕಿದ್ದು ಅದನ್ನೆಲ್ಲ ತೆಗೆದು ಎಣ್ಣೆ ಬಳಿದು ಸೇವೆ ಮಾಡ್ತಾ ನಿಂತಿದ್ದ ಸಣ್ಣ ಶ್ಲೋಕದಲ್ಲಿ ಬರೆದಿದ್ದಾರೆ ವೇದವ್ಯಾಸರು ಅವನು ಎಲ್ಲವನ್ನೂ ನನ್ನದು ಅಂತ ಇದು ಈ ಭಾಗ್ಯ ನನ್ನ ರಥಕ್ಕೆ ಅವನು ಸಾರಥ್ಯ ಕೂತ್ಕೊಂಡ ಅಂದಮೇಲೆ ಅವನು ಹೇಳಿದಾಗ ನಾನು ಕೇಳಬೇಕು ಈ ತಿಳುವಳಿಕೆ ಬರಲಿಲ್ಲ ಕಥಂ ಭೀಷ್ಮಮಹಂ ಸಂಖ್ಯೆ ಅವನು ಮುಸುಡಿ ಅಹಂಕಾರ ಮನುಷ್ಯನಿಗಿರುವ ದೊಡ್ಡ ಶತ್ರುವಂದು ಅಹಂಕಾರ ಗೊಂದವಲೆ ಮಹಾರಾಜರು ಬಂದವರಿಗೆಲ್ಲ ಇದನ್ನು ಹೇಳ್ತಿದ್ರು ಅವರದು ಅವರ ಪವಾಡ ಚರಿತ್ರೆಗಳು ಒಂದೊಂದು ಕಂಡಲು ನೀರು ಬರುತ್ತವೆ ಓದಿದರೆ ಅವರೇನು ವೈರಾಗ್ಯದಿಂದ ಒಂದು ಮಠಕ್ಕೆ ಅಧಿಪತಿಗಳಾಗಿ ಸನ್ಯಾಸಿಗಳಾದವರಲ್ಲ ಎಲ್ಲ ಜನರ ಜೊತೆಯಲ್ಲಿ ಬೇರೆತರು ಪ್ರತಿಯೊಬ್ಬರಿಗೆ ಸುಲಭವಾಗಿ ಕಣ್ಣು ತೆರೆದರು ಮಠದ ಯತಿಗಳು ಕಣ್ಣು ತೆರೆಯೋ ಕೆಲಸ ಬಿಟ್ಟು ದುಡ್ಡು ಕೂಡ ಹಾಕೋ ಕೆಲಸ ಮಾಡ್ತಾ ಕೂತಿದ್ದಾರೆ ಅವರು ಎಲ್ಲರಿಗೂ ಜ್ಞಾನವನ್ನು ಕೊಟ್ಟರು ಗೋವು ಕತ್ತೆ ಪಡೆದುಕೊಂಡು ಪ್ರಾಣಿಗಳು ಹತ್ತಿರ ಬಂದ ಎಲ್ಲಕ್ಕೂ ಪ್ರೀತಿಯನ್ನು ಕೊಟ್ಟರು ಆ ಪ್ರೀತಿಯುಕ್ತವಾದ ಒತ್ತಾಯ ಎಲ್ಲಿ ಬರ್ತದೆ ದೇರ್ ಈಸ್ ಗಾಡ್ ಅದು ತಿಳ್ಕೋಬೇಕು ಆದ್ದರಿಂದ ಅರ್ಜುನ ನೀನು ಮೋಹಿನಿ ಪ್ರಕೃತಿಯ ಕಡೆಗೆ ಹೋಗಬೇಡ ಹೋಗ್ತಾ ಇದ್ದೀಯೇ ಅದು ನಿನ್ನ ಕಟ್ಟಿ ಹಾಕ್ತಾ ಇದೆ ಇಲ್ಲಿ ಈ ಎರಡೂ ದೃಷ್ಟಿಯನ್ನು ಅರವಿಂದರು ವಿವೇಚನೆ ಮಾಡ್ತಾರೆ ಸ್ವಲ್ಪ ವಿವರಿಸಿ ಮುಂದಕ್ಕೆ ಹೋಗ್ತೇನೆ ದೇರ್ ಆರ್ ಟೂ ಕೈಂಡ್ಸ್ ಆಫ್ ಡಿಟ್ಯಾಚ್ಮೆಂಟ್ ಡಿಟ್ಯಾಚ್ಮೆಂಟ್ ಅಂದರೆ ಏನು ಅಟ್ಯಾಚ್ಮೆಂಟ್ ಅಲ್ಲೊದ್ದು ಆ ಭಾಳ ಸಂತೋಷ ಹಾಗಿದೆ ಅಟ್ಯಾಚ್ಮೆಂಟ್ ಅಂದರೆ ಏನು ಈ ಇಂಗ್ಲೀಷ್ ನನಗೆ ತಿರುಗಿಸ್ಬೋದು ಅಟ್ಯಾಚ್ಮೆಂಟ್ ಡಿಟ್ಯಾಚ್ಮೆಂಟ್ ಅಂದರೆ ಇಟ್ ಈಸ್ ನಾಟ್ ದಿವೆ ಡಿಟ್ಯಾಚ್ಮೆಂಟ್ ಅಂದರೆ ಏನು ನಾನು ನನ್ನದು ಎಂಬುವ ಈ ಪಾಶಗಳಿಂದ ಬಿಡಿಸಿಕೊಳ್ಳುವುದು ಒಬ್ಬ ಹೇಳ್ತಾನೆ ಸ್ವಾಮಿ ಕೆಟ್ಟ ಕೆಟ್ಟ ಹೆಂಗಸರ ಸಂಬಂಧವನ್ನೆಲ್ಲ ನಾನು ಯಾಕೆ ಮಾಡ್ತೇನೆ ಅಂದರೆ ನನಗೆ ಆ ಪಾಶವನ್ನು ಬಿಡಿಸಿಕೊಳ್ಳೋದಾಗ್ತಿಲ್ಲ
ಎಲ್ಲ ಮನುಷ್ಯರಿಗೂ ದೇವರು ಈ ಸೆಕ್ಷುವಲ್ ಅರ್ಜ್ ಅಂತ ಒಂದು ಕೊಟ್ಟಿದ್ದಾನೆ. ಪ್ರಕೃತಿ ಅದನ್ನು ಕೊಟ್ಟಿದೆ. ಕೊಟ್ಟಿರುವುದರಿಂದ ನಾನು ಅದಕ್ಕೆ ವಶಪಟ್ಟು ಹೋಗ್ತಿದ್ದೇನೆ, ಅದಕ್ಕೆ ಸರೆಂಡರ್ ಆಗಿಬಿಟ್ಟಿದ್ದೇನೆ. ನನ್ನ ಕೈಯಲ್ಲಿಲ್ಲ ಇದು ಸರೆಂಡರ್. ಇದನ್ನ ಇವತ್ತು ವಿಜ್ಞಾನದ ಹೆಸರಲ್ಲಿ ಸೈಕಾಲಜಿಯಲ್ಲಿ ಫ್ರಾಯ್ಡು, ಎಕನಾಮಿಕ್ಸಲ್ಲಿ ಮಾರ್ಕ್ಸು, ಎವಲ್ಯೂಷನ್ ಬಯಾಲಜಿಯಲ್ಲಿ ಡಾರ್ವಿನ್ನು ಇದನ್ನೇ ಬಡ್ಕೋತಾ ಕೂತಿದ್ದಾರೆ. ಇಫ್ ಐ ಕೆನಾಟ್ ಶೋ ಯು ದಿ ಏಂಜಲ್ಸ್ ಆಫ್ ಹೆವನ್, ಐ ಶಾಲ್ ಅಟ್ಲೀಸ್ಟ್ ಶೋ ಯು ದಿ ಡೆವಿಲ್ಸ್ ಆಫ್ ಹೆಲ್. ಇದು ಫ್ರಾಯ್ಡ ಅವನ ಸೈಕೋ ಅನಾಲಿಸಿಸ್ ಪುಸ್ತಕದಲ್ಲಿ ಓಪನಿಂಗ್ ಸೆಂಟೆನ್ಸ್ ಮಾತು. ಸ್ವರ್ಗದಲ್ಲಿರುವ ದೇವತೆಗಳನ್ನು ನಾನು ನಿಮಗೆ ತೋರಿಸಲಾರೆನಾದರೂ ನರಕದಲ್ಲಿರುವ ದೈತ್ಯ ಶಕ್ತಿಗಳನ್ನು, ರಾಕ್ಷಸಿ ಶಕ್ತಿಗಳನ್ನು ಪರಿಚಯ ಮಾಡಿಸ್ತೇನೆ. ಅಯ್ಯ, ನೀ ಪರಿಚಯ ಮಾಡಿಸೋದೇನು ನಮ್ಗೆ ಗೊತ್ತೇ ಇದೆ ಅಂತೀವಿ ನಾವು. ನಾವಲ್ಲೇ ಇದ್ದೇವೆ ಈಗ ನರಕದಲ್ಲಿ. ಇಲ್ಲಿಂದ ಮೇಲಕ್ಕೆ ಹೋಗೋ ದಾರಿ ಹೇಳೋ ಮಹಾರಾಜ ಅಂತ ಕೇಳಿದ್ರೆ ಏನು ಪೋಲಿ ಕಥೆಗಳು, ಹೊಲಸು ಕಥೆಗಳನ್ನೆಲ್ಲ ಫ್ರಾಯ್ಡನ್ ಸಿದ್ಧಾಂತದಿಂದ ಡಿ ಎಚ್ ಲಾರೆನ್ಸ್ ಇಂದ ಅನಂತಮೂರ್ತಿಯವರೆಗೆ ಇವರು ಬರೆದಿರೋದು ಎಲ್ಲ ಹಾದರದ ಕಥೆಗಳು. ಹಾದರವನ್ನು ಪವಿತ್ರದ ಮಟ್ಟಕ್ಕೆ ಏರಿಸಿ ಏನ್ರಿ ಮಾಡ್ತಾನೆ ಪಾಪ ಅದು, ಅದಕ್ಕೆ ಸರೆಂಡರ್ ಆಗಿದ್ದಾನೆ. ಅದು ಪ್ರಾಕೃತಿಕವಾದ ಪಾಶವಿ ಶಕ್ತಿ, ಅದನ್ನು ಬಿಡಿಸ್ಕೊಳ್ಳೋದು ಎಲ್ಲಿ ಬಿಡಿಸ್ಕೊಳ್ಳೋದು ಬಂತು? ಬಿಡಿಸ್ಕೊಳ್ಳೋದಾಗಿದ್ದರೆ ಅದು ಪ್ರಕೃತಿಯಲ್ಲಿ ಆ ಶಕ್ತಿ ಯಾತಕ್ಕಿದೆ? ಅದಕ್ಕೆ ಸರೆಂಡರ್ ಆಗೋದೇ ಮೋಕ್ಷ. ನಮಗೆ ಓದಿಸ್ತಾ ಇದ್ರು ಸನ್ಸನ್ ಲವರ್ಸ್ ಅಂತ ಒಂದು ಕೆಟ್ಟ ಕಾದಂಬರಿ. ಒಬ್ಬ ಮಗ ತಾಯಿಯನ್ನೇ ಪ್ರೇಮ ಮಾಡ್ತಾನೆ, ಮದುವೆ ಮಾಡ್ಕೊಳ್ಳೋದೊಂದು ಬಾಕಿ. ಇದು ಮನುಷ್ಯನಲ್ಲಿದೆ. ಹಾಗಿದ್ರೆ ಎಲ್ಲರಿಗೂ ಇದಿದೆ. ಅದರಿಂದ ಸನ್ಯಾಸವೆಂಬುದು ಕಪಟ, ರಿಲಿಜನ್ ಅನ್ನೋದು ಮೋಸ, ದೇವರ ಪ್ರೇಮ ಅನ್ನೋದು ಹೊಲಸು. ಈ ಅಪಸಿದ್ಧಾಂತವನ್ನು ಮಾಡಿ ಎಷ್ಟು ಸಾವಿರ ಕೋಟಿ ಜನ ಪಶ್ಚಿಮದಲ್ಲಿ ಹಾಳಾದರು, ಪೂರ್ವದಲ್ಲಿ ಹಾಳಾದರು. ಕೋತಿಯಿಂದ ಮನುಷ್ಯ ಬಂದ, ದೇವರಿಲ್ಲ, ಸೃಷ್ಟಿಯೇ ಇಲ್ಲ, ಅವನು ಡಾರ್ವಿನ್ ಹೇಳಿದ. ಅಲ್ಲ, ಮನುಷ್ಯ ಕೋತಿ ಆಗ್ತಾನೆ ನಮಗೆ ಗೊತ್ತಿದೆ, ಅದು ಹೇಳೋದು ಬೇಡ. ಕೋತಿಯಿಂದ ಮನುಷ್ಯ ಆಗಿದ್ದರೆ ಎಲ್ಲ ಕೋತಿಗಳು ಯಾತಕ್ಕೆ ಇಷ್ಟು ವರ್ಷ ಆದಮೇಲೂ ಮನುಷ್ಯನಾಗಿಲ್ಲ? ಇಲ್ಲೆಲ್ಲಿ ಯಾವುದೋ ಒಂದು ಪರ್ಟಿಕ್ಯುಲರ್ ವೆರೈಟಿ ಮಾತ್ರ ಆಯಿತು, ಅದು ಮಿಸ್ಸಿಂಗ್ ಲಿಂಗ್, ನಿನ್ನ ತಲೆ ಅಂತೇವೆ ನಾವು ಅದಕ್ಕೆ. ಅದು ಇಷ್ಟು ಜನ ಪರಂಪರೆಯಿಂದ ಹೇಳ್ತಿದ್ದೆ ಇವರೆಲ್ಲ ಮೂರ್ಖರೇ. ಕಾರ್ಲ್ ಮಾರ್ಕ್ಸು ಇತಿಹಾಸವನ್ನು, ಇದು ಪೂರ್ತಿ ಹಣಕಾಸು ಆರ್ಥಿಕ ಒತ್ತಡಕ್ಕಾಗಿಯೇ ಇತಿಹಾಸ ನಡೆಯುತ್ತದೆ. ಎವಲ್ಯೂಷನ್ ಆರ್ ವಾರ್ ಹ್ಯಾಪನ್ಸ್ ಓನ್ಲಿ ಬಿಕಾಸ್ ಆಫ್ ಎಕನಾಮಿಕ್ ಇಂಟ್ರೆಸ್ಟ್, ಅದಕ್ಕೆ ಮೀರಿದ್ದು ಇನ್ನೊಂದಿಲ್ಲ. ಇದು ನಂಗೆ ಜವಾಬ್ದಾರಿ ಅಲ್ಲ, ಪ್ರಕೃತಿ ಮಾಡಿಸ್ತು. ಇದೊಂದು ರೀತಿ ಡಿಟ್ಯಾಚ್ಮೆಂಟು. ಜ್ಞಾನಿ ಹೇಳ್ತಾನೆ ನಾ ಮಾಡಲಿಲ್ಲ, ನಾಹಂ ಕರ್ತ ಹರಿಕರ್ತ ಭಗವಂತ ಮಾಡಿಸಿದ. ಇದು ಒಂದು ಡಿಟ್ಯಾಚ್ಮೆಂಟ್. ಅರ್ಥವಾಯ್ತಾರೆ ನೋಡಿ, ನಿಜವಾದ ಡಿಟ್ಯಾಚ್ಮೆಂಟ್ ಯಾವ ಇದರಲ್ಲಿ ನಿಜವಾದ? ಈಗ ನೀವು ಪುಸ್ತಕ ಹಚ್ಚಿ ಹಾಕಿದ್ರಿ ರಾಮಾಯಣದ್ದು, ನಿಮ್ಗೆ ಮಾಡಬೇಕು ಅಂತ ಮನಸ್ಸಲ್ಲಿತ್ತೋ ಇಲ್ವೋ, ನಿಮ್ಗೆ ಅದನ್ನು ಹೇಳಬೇಕು ಅಂತ ನನಗೆ ಮನಸ್ಸಲ್ಲಿತ್ತೋ ಇಲ್ವೋ, ಒಂದು ದಿವಸ ಬಾಯಲ್ಲಿ ಬಂತು. ಪ್ರವಚನ ಮಾಡುವಾಗ ಬಾಯಲ್ಲಿ ಬಂತು, ನೀವು ಹಿಡಿದ್ರಿ. ನನಗೆ ಆಮೇಲೆ ಅನ್ನಿಸ್ತು, ಓಹ್ ದೇವರ ಸಂಕಲ್ಪ ಅಂತ ಕಾಣುತ್ತೆ, ಇದು ಬಾಯಲ್ಲಿ ಬಂತು. ನೀವು ಹೇಳಿದ್ರಿ ಹೌದು ದೈವ ಸಂಕಲ್ಪ ಅಂದ್ರಿ, ನಾಲ್ಕು ಜನ ಸಹಾಯ ಮಾಡ್ತಾರೆ, ಹಿಡಿತಾ ಇದ್ದೀರಿ, ಮಾಡ್ತೀರಿ, ನವಂಬರ್ ಹೊತ್ತಿಗೆ ತಂದು ಬಿಡ್ತೇನೆ ರಾಮಾಯಣ ಅಂತ ಹೇಳ್ತಾ ಇದ್ದಾರೆ ಅವರು. ಎಲ್ಲೋ ಮರದ ಮೇಲೆ ಪಕ್ಷಿ, ಗಂಡು ಹೆಣ್ಣು, ಕ್ರೌಂಚ ಪಕ್ಷಿ ಪರಸ್ಪರ ಒಂದು ಕೊರಳು ಹಾಕಿ ಮಾತನಾಡ್ತಾ ಆಲಿಂಗನ ಸೌಖ್ಯಲಿದ್ದಾಗ ಒಬ್ಬ ಬೇಡ್ರವನು ಬಾಣ ಬಿಟ್ಟ, ಒಂದು ಗಂಡು ಪಕ್ಷಿ ಸತ್ತು ಹೋಯಿತು. ರುರಾವ ಕರುಣಾಂಗಿರಂ, ಅಯ್ಯೋ ನನ್ನ ಕಷ್ಟ ಕೇಳೋರಿಲ್ಲವೇ, ಪಕ್ಷಿಗಳು ಬದುಕೋದಕ್ಕೆ ಹಕ್ಕಿಲ್ಲವೇ ರಾಮರಾಜ್ಯದಲ್ಲಿ, ನನ್ನ ಯಾರೋ ಕೊಂದಾಕ್ಬಿಟ್ರಲ್ಲ ಗಂಡನ್ನ ಅಂತ ದಂಟ್ಬಿಡ್ತು. ಅಮ್ಮ ನಾನಿದ್ದೇನೆ ನಿನ್ನ ಸಂಕಟ ಹಂಚಿಕೊಂಡು ಅಂತ ಮಾನುಷಾದ ಪ್ರತಿಷ್ಠಾಂತ ಶಾಶ್ವತಿ ಸಮಾಹ. ವಾಲ್ಮೀಕಿ ಬಾಯಲ್ಲಿ ಆ ಬೇಡ್ರವನಿಗೆ ಶಾಪ ರೂಪದಲ್ಲಿ ಒಂದು ಮಾತು ಉಂಟಾಯಿತು, ನನ್ನ ಬಾಯಲ್ಲಿ ಯಾತಕ್ಕೆ ಬಂತು? ಅವನು ಬೇಡ್ರವನು, ಅವನ ಧರ್ಮದಂತ ಪಕ್ಷಿ ಹೊಡೆದ್ರೆ ಅವನು ಸಾಯಿರಿ ಅಂತ ಅವನಿಗೆ ನಾ ಶಾಪ ಕೊಟ್ಟನಲ್ಲ, ಬೇಡ್ರಿಗೂ ನನಗೂ ಏನು ವ್ಯತ್ಯಾಸ ಆಯಿತು? ನನ್ನ ಹಳೆ ಜನ್ಮಸ್ಮರಣೆ ಆಯಿತಲ್ಲ ಅಂತ ಇವರಲ್ತಾ ಇರುವಾಗ ದುಃಖ ಪಡಬೇಡ ಅಂತ ಬ್ರಹ್ಮರು ಹೇಳಿ ಬ್ರಹ್ಮದೇವರು ಬಂದು ವಚ್ಚಂದ ದೇವತೆ ಬ್ರಹ್ಮನ್ನೇ ಪ್ರವೃತ್ತೆ ಎಂ ಸರಸ್ವತಿ, ಇದೇನು ಬಾಯಿಲು ಬಂದದ್ದು ಶ್ಲೋಕವೇ ಹೊರತು ಶೋಕವಲ್ಲ ಅಂತ ಹೇಳಿ. ಅದು ದೈವ ಸಂಕಲ್ಪ ಹೇಗಿರ್ತದೆ ನೋಡಿ. ಪ್ರಥಮಂ ನಾರದಾಗಮನಂ ಅತರ್ಕಿತಂ, ಮೊದಲು ಅವತ್ತು ನಾರದರು ಬರ್ತಾರೆ ಅಂತ ವಾಲ್ಮೀಕಿಗೆ ಗೊತ್ತಿಲ್ಲ. ದೈವ ಘಟನೆಗಳು ಹೇಗಾಗ್ತವೆ ಅನ್ನೋ ಉದಾಹರಣೆ ಕೊಡ್ತೇನೆ. ದಿನದಂತೆ ಇವರು ಎದ್ದು ತಮಸಾ ನದಿಯಲ್ಲಿ ಮಾಧ್ಯಾಹ್ನಕ್ಕೆ ಸ್ನಾನಕ್ಕೆ ಹೊರಟಿದ್ದಾರೆ. ಅದಕ್ಕೆ ಪೂರ್ವದಲ್ಲಿ ಬೆಳಗ್ಗೆ ಎದ್ದು ಕೂಡಲೇ ಹರಿ ನಾರಾಯಣ ಅಂತ ಹೇಳೋ ಹೊತ್ತಿಗೆ ತಂಬೂರಿ ಮೀಟ್ ಶಬ್ದ ನಾರಾಯಣ. ಯಾರೋ ಬಂದ್ರಲ್ಲ, ನಾರದರು ಬಂದಿದ್ದಾರೆ. ಪ್ರಥಮಂ ಅತರ್ಕಿತಂ ನಾರದಾಗಮನಂ, ಗೋವಿಂದರಾಜರು ಬರ್ತಾರೆ ಅಂತ ಗೊತ್ತಿಲ್ಲ. ಎರಡನೇದು
ಅವರು ಬಂದು ಕೂಡಲೇ ಇವರ ಬಾಯಿಗೆ ಇದೇ ಪ್ರಶ್ನೆ ಬರುತ್ತೆ ಅಂತ ಇವರ ಲೆಕ್ಕಾಚಾರವಿಲ್ಲ ಕೋನ್ವಸ್ವಿನ್ ಸಾಂಪ್ರದಂ ಲೋಕೆ ಗುಣವಾನ್ ಕಶ್ಯವೀರ್ವ ಪುಂಖಾನು ಪುಂಖವ ಹದಿನಾರು ಗುಣಗಳುಳ್ಳಂತಹ ಮಹಾಪುರುಷ ಈಗ ಎಲ್ಲಿ ಅವತಾರ ಮಾಡಿದ್ದಾನೆ ಅವತಾರ ವಿಷಯದ ಪ್ರಶ್ನೆ ಇದು ಅತರ್ಕಿತ ಮೂರನೇದು ಅಯ್ಯ ನಿನಗೆ ಯಾಕಯ್ಯ ನಾಳೆ ಹೇಳ್ತೀನಿ ನಾಳೆ ಹೇಳ್ತೀನಿ ಅಂತ ಹೇಳಲಿಲ್ಲ ಅಲ್ಲಿಂದಲ್ಲೇ ಹೇಳಿಬಿಟ್ರು ಉಪದೇಶ ಕೊಟ್ಬಿಟ್ರು ನಾರದರು ಇದು ಅತರ್ಕಿತ ಅದಾದ ಮೇಲೆ ಸ್ಥಾನಕ್ಕೆ ಹೋದರೆ ಕೌಂಚವನ್ನು ಕಂಡೆ ನನ್ನ ಬಾಯಲ್ಲಿ ಶಾಪೋಕ್ತಿ ಬಂತು ಐದನೇದು ಅತರ್ಕಿತ ಆಶ್ರಮಕ್ಕೆ ಬಂದರೆ ಹಿಂದೆಯೇ ಬ್ರಹ್ಮದೇವರು ಬಂದರು ಇದೇ ಛಂದಸ್ಸು ರಾಮಾಯಣವನ್ನು ಬರಿ ಅಂತ ಹೇಳಿದ್ರು ಹಾಗಿದ್ರೆ ಭಗವತ್ ಸಂಕಲ್ಪವಿದೆ ಅಂತ ಪ್ರಾಚೀನಾಗ್ರೇಷು ದರ್ಭೇಶು ಪೂರ್ವ ದಿಕ್ಕಿಗೆ ದರ್ಭೆಯನ್ನು ಹಾಸಿಕೊಂಡು ಮಾನವ ಆಮಲಕಮ್ಯಥ ರಹಸ್ಯಂಚ ಪ್ರಕಾಶಂಚ ಕೂತಲ್ಲಿ ನಿಂತಲ್ಲಿ ರಾಮನ ಮನಸ್ಸಲ್ಲಿ ಸೀತೆ ಮನಸ್ಸಲ್ಲಿ ಲಕ್ಷ್ಮಣ ಮನಸ್ಸಲ್ಲಿ ರಾಮನ ಮನಸ್ಸಿನಲ್ಲಿ ಬಂದಿದ್ದನ್ನೆಲ್ಲ ಬರೆದರು ದೈವ ಸಂಕಲ್ಪ ಅಂತ ಒಂದಿದೆಯಪ್ಪ ದಯವಿಟ್ಟು ನಂಬಿ ಆ ದೈವ ಸಂಕಲ್ಪ ನಮಗೆ ಗೊತ್ತಾಗುವುದು ಯಾವಾಗ ಅಹಂಕಾರವನ್ನು ಬಿಟ್ಟಾಗ ಅಹಂಕಾರ ಬಿಟ್ಟಾಗ ಎವ್ರಿಥಿಂಗ್ ಕಮ್ಸ್ ಇಂಟು ಯುವರ್ ಪ್ಯಾಟರ್ನ್ ಎವ್ರಿಥಿಂಗ್ ಹ್ಯಾಸ್ ಅ ಪ್ಲ್ಯಾನ್ ಹಿಂದೆ ತಿರುಗಿ ನೋಡಿದ್ರು ಅನ್ನಿಸ್ತದೆ ಇದೆಲ್ಲವನ್ನು ಉದ್ದೇಶಪೂರ್ವಕವಾಗಿ ಮಾಡಿಸಿದ್ದಾನೆ ದೇವರು ಇಂಥವ್ರ ಮನೆಯಲ್ಲೇ ಹುಟ್ಟಬೇಕು ಇಂಥದ್ದನ್ನೇ ಓದಬೇಕು ಇದಕ್ಕೆ ಬಡತನ ಅಂತ ಕೊಟ್ಟಿರೋದು ಬಡತನ ಎಂಥ ಬಡತನ ನಾವೆಲ್ಲ ಚಿಕ್ಕ ಹುಡುಗರಾಗಿ ಓದುವಾಗ ನಾನು ಸುಮಾರು 10ನೇ 11ನೇ ವರ್ಷದವರೆಗೆ ಹೊಸ ಬಟ್ಟೆ ಎಂಬುದನ್ನು ಜನ್ಮದಲ್ಲಿ ಹಾಕಲಿಲ್ಲ ಅವರಿವರು ಕೊಟ್ಟ ಬಟ್ಟೆಗಳು ಅಷ್ಟು ಕಷ್ಟ ತಂದೆ ತಾಯಂದರು ಅಷ್ಟರ ಮಧ್ಯೆ ಅವರು ಛಲದಿಂದ ಏನು ಸಾಧಿಸಿದರು ಅದು ಸಾಧಿಸೋದಕ್ಕೆ ದೇವರು ಬಡತನ ಕೊಟ್ಟ ಡಿಸ್ಟ್ರಾಕ್ಷನ್ಸ್ ಇಲ್ಲ ರೇಡಿಯೋ ಇಲ್ಲ ಟಿ ವಿ ಇಲ್ಲ ಎಲೆಕ್ಟ್ರಿಕ್ ದೀಪಗಳಿಲ್ಲ ಇಲ್ಲೇ ಇರಬೇಕು ಅಂತ ಆಸೆಪಟ್ಟರೆ ಏನೇನೋ ಆಯಿತು ಓದಿದ್ದಾಯಿತು ಅಲ್ಲಿ ತಗೊಂಡೋಗಿ ಹಾಕಿದ ಧಾರವಾಡಕ್ಕೆ 44 ವರ್ಷ ನಮಗೆ ಬೇಕಾದ ಹಿರಿಯರು ಗುರುಗಳು ಮಠಾಧಿಪತಿಗಳು ಎಲ್ಲರೂ ಬಡವನ ಮನೆಗೆ ಬಂದು ಮೂರು ದಿವಸ ಇದ್ದ ಅನುಗ್ರಹ ಮಾಡಿದರು ನಾ ಕಣ್ಣಿಂದ ಮನಸ್ಸಿಂದ ಲಕ್ಷ್ಯ ಮಾಡಿದ್ದಲ್ಲ ಅಲ್ಲಿ ಮಿಷನ್ ಮುಗಿಯಿತು ಇಲ್ಲಿ ಬಾ ಅಂತ ಕರೆದ ಐ ಸಿ ಎ ಪ್ಲ್ಯಾನ್ ಯು ಕ್ಯಾನ್ ಆಲ್ಸೋ ಸಿ ಎ ಪ್ಲ್ಯಾನ್ ಇರ್ಬೋದು ನೀವು ಸ್ವಲ್ಪ ಉಸಿರನ್ನು ದಮ್ ಹಿಡ್ಕೊಂಡು ಹಿಂದೆ ನೋಡಿದರೆ ಯು ಕ್ಯಾನ್ ಸಿ ಎ ಪ್ಲ್ಯಾನ್ ಆ ಸೂಕ್ಷ್ಮವಾದ ಗೆರೆ ಲೋಕಸ್ ಕೊಟ್ಟಿರ್ತಾನೆ ಭಗವಂತ ಆದ್ದರಿಂದ ಇದು ಎರಡು ಡಿಟ್ಯಾಚ್ಮೆಂಟು ನಾ ಮಾಡಲಿಲ್ಲ ಪ್ರಕೃತಿ ಮಾಡಿಸ್ತು ಬೇಜವಾಬ್ದಾರು ಹೇಳೋ ಡಿಟ್ಯಾಚ್ಮೆಂಟ್ ಅದು ಸುಳ್ಳ ಕೈಯ ಹೇಳಿದೆ ನಾನೆಲ್ಲ ಹೇಳಬೇಕು ಸಂದರ್ಭ ಆಗಿ ಸ್ವಾಮಿ ನಾ ಹೇಳಿದೆ ಸೊ ಸಂದರ್ಭ ಇಸ್ ಯುವರ್ ಮಾಸ್ಟರ್ ನೀವು ಗುಲಾಮರಾಗಿ ನಾ ಹೇಳಲಿಲ್ಲ ಸ್ವಾಮಿ ಸಂದರ್ಭ ಹಾಗೆ ಹೇಳಿಸ್ತು ಬಾ ದಿವಸ ಒಂದು ಹೇಳ್ತಿರಲ್ರಿ ವೇದಿಕೆ ಮೇಲೆ ರಾಜಕಾರಣಿಗಳು ನಾಚಿಕೆ ಇದೆಯೇನು ರೀತಿಯಲ್ಲಿ ನಾಚಿಕೆ ಇಟ್ಟುಕೊಂಡು ಕೆಲಸ ಎಲ್ಲ ಆಗುತ್ತೆ ಸ್ವಾಮಿ ಇದು ಆ ಸಂದರ್ಭಕ್ಕೋಸ್ಕರ ಹೇಳಬೇಕಾಯಿತು ನಾನು ಹೇಳಿದೆ ಇದು ಡಿಟ್ಯಾಚ್ಮೆಂಟ್ ನಾ ಮಾಡಲಿಲ್ಲ ಸಂದರ್ಭ ಹಾಗೆ ಮಾಡಿಸ್ತು ಕಾಮೋ ಕಾರ್ಷಿ ಮಂಜರ ಕಾರ್ಷಿ ಇದು ಅರ್ಥ ಅದಕ್ಕೆ ಪರಮಜ್ಞಾನಿ ಅವರು ಹೇಳ್ತಾನೆ ನಾ ಮಾಡಲಿಲ್ಲ ದೇವರು ಮಾಡಿಸ್ದ ಗಂಡ ಕೆಳಗೆ ಬಿದ್ದರೆ ತಾರೆ ಭಗವಂತನನ್ನು ಬೈಯಬೇಕು ಅಂತ ಬಂದವಳು ತ್ವಮಪ್ರಮೇಯಶ್ಚ ದುರಾಸದಶ್ಚ ಅವಳಿಗೆ ಗಂಡನ್ನು ಕೊಂದ ಶತ್ರುವನ್ನು ಬೈಯಬೇಕು ಅಂತ ಬರ್ತಾಳೆ ಗಂಡ ಇನ್ನೂ ಉಸಿರಾಡ್ತಾ ಇದ್ದಾನೆ ಬಾಣ ಹೊಕ್ಕಿದೆ ಎದೆಯಲ್ಲಿ ಕೆಳಗೆ ಬಿದ್ದಿದೆ ಹೆಣ ಯಾರೋ ನೀನು ದಶರಥನ ಮಗ ನಮ್ಮೂರಿಗೆ ಬಂದನ್ನು ಗಂಡನನ್ನು ಹಿಂದೆ ಮುಂದೆ ವಿಚಾರಣೆ ಇಲ್ಲದೆ ಹಿಂದಿನಿಂದ ಹೊಡೆದುಕೊಂಡು ಬಿಟ್ಟಿಲ್ಲ ಅಂತ ವಾಯಾರವಯ್ಯ ಬಂದವೆನ್ನೈ ಬಾಯಿ ತುಂಬ ಬೈಬೇಕು ಅಂತ ಬಂದು ತ್ವಮ್ಮ ಪ್ರಮೇಯಶ್ಚ ದೊರೆಯನ್ನು ತ್ವಮ್ಮ ಅಂತ ಹೇಳ್ತಾಳೆ ತ್ವಮ್ಮ ಅಂತ ಹೇಳುವುದು ಅಹಂಕಾರವೇ ಅಂದರೆ ಮಗು ತಂದೆಯನ್ನು ನೀನು ಅಂತ ಹೇಳುತ್ತೆ ಪ್ರೀತಿಯಿಂದ ಹೇಳಿದಂತೆ ತ್ವಮ್ಮ ಪ್ರಮೇಯಶ್ಚ ದುರಾಸದಶ್ಚ ಅಕ್ಷಯ್ಯ ಕೀರ್ತಿಶ್ಚ ವಿಚಕ್ಷಣಶ್ಚ ಕ್ಷಿತಿಕ್ಷಮಾವಾನ್ ಕ್ಷತಜೋಪಮಾಕ್ಷ ಅವಳ ಮನಸ್ಸಲ್ಲಿದ್ದ ಕಾಮಕ್ರೋಧ ಭಾವನೆಗಳನ್ನೆಲ್ಲ ತಿರುಗಿಸಿಬಿಟ್ಟ ಭಗವಂತ ಸುಂದರ ರೂಪವನ್ನು ತೋರಿಸಿದ ಈ ಚಲುವಿನಲ್ಲಿ ಮೋಸವಿಲ್ಲ ಅಂತ ಕಂಡುಕೊಂಡ್ಲು ವಿಶುದ್ಧ ಸತ್ವ ಬರೆದಿದ್ದಾರೆ ವಾಲ್ಮೀಕಿ ಹೃದಯದಲ್ಲಿದ್ದ ಕಾಲುಷ್ಯವನ್ನು ಕಳೀತಾನೆ ಭಗವಂತ ನೀವು ದೇವಸ್ಥಾನಕ್ಕೆ ಹೋಗುವಾಗ ಪ್ರವಚನ ಕೇಳುವಾಗ ಮನೆಯಲ್ಲಿ ಪೂಜೆ ಮಾಡುವಾಗ ಇಷ್ಟನ್ನೇ ಕೇಳ್ಕೋಬೇಕು ನನ್ನ ಮನಸ್ಸಿನ ಕೊಳೆಯನ್ನು ತೆಗಿ ಭಗವಂತ ನಿನ್ನ ಇಚ್ಛೆ ಏನಿದೆ ಅದು ಸ್ಪಷ್ಟವಾಗಿ ನನಗೆ ಮೂಡುವಂತೆ ಮಾಡು ಆಕಾಶದಲ್ಲಿ ಸೂರ್ಯ ಇರ್ತಾನೆ ನೀರಲ್ಲಿ ನೋಡಿದ್ರೆ 100 ಸೂರ್ಯ ಕಾಣಿಸ್ತಾ ಇದ್ದಾರೆ ಯಾಕೆಂದರೆ ಅದು ಆ ನೀರಿನ ಒಂದು ಶೀಟ್ ಇದ್ದಾಗಿರ್ತದಲ್ಲ ಆ ನೀರಿನ ಪದರ ಅದು ಹೀಗೆ ಹೀಗೆ ಆಡ್ತಾ ಇದ್ದರೆ 100 ಕಾಣಿಸ್ತದೆ 1 ಕಾಣಿಸೋದಿಲ್ಲ ಅದೇ ಚಂಚಲಂ ಹಿಮನ ಕೃಷ್ಣ ಮನಸ್ಸನ್ನು ಶುದ್ಧ ಮಾಡಬೇಕು ಮಹಾತ್ಮರು ಮಹಾತ್ಮನಸ್ತು ಮಾಂಪಾರ್ಥ ದೈವೀಂ ಪ್ರಕೃತಿಮಾಶ್ರಿತಾ ಭಜಂತಿ ಅನನ್ಯ ಮನಸಃ
Jnatva bhutadimavyayam. Attachment to God is detachment from nature. Idu Gyapakattukolli Sutra. Attachment to God. Uludella detachment aagbe. Idu eradu ottirodilla. Ninage nanu beke, prakriti beke. Nanu beke, sukha beke. Prakriti beke, prakriti beke. Idu choice kodtana Bhagavanta. ನನಗೆ ಅದು ಬೇಕು ಇದು ಬೇಕು ಇದು ಖಾಜಿ ನ್ಯಾಯ ಮಾಡೋಕೆ ಸೆಕ್ಯುಲರಿಸಮ್ ಅಲ್ಲ ಇದು ಯು ಹ್ಯಾವ್ ಟು ಚೂಸ್ ಓನ್ಲಿ ಒನ್ ನಿನಗೆ ನಾನು ಬೇಕೆ ಅದು ಬೇಕೆ ತದಿತರಾಣಿ ತೃಣಾಯ ಮೇನೇ ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮರುಕ್ಮ ವ್ಯಾಮೋಹತಃ ಭಗವಂತನ ಪಾದದ ವ್ಯಾಮೋಹ ಎಷ್ಟು ಉಂಟಾಯಿತು ಅಂದರೆ ರಾಮಾನುಜರಿಗೆ ತದಿತರಾಣಿ ತೃಣಾಯ ಮೇನೇ ಅಸ್ಮದ್ಗುರೋರ್ ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣ ಶರಣಂ ಪ್ರಪದ್ಯೆ ಎಲ್ಲ ಶರಣರಿಗೆ ಹೇಳ್ಬೋದು ಇದನ್ನು ತಂದೆ ತಾಯಿ ಪಾಶವನ ತಾಯಿ ಪಾಶವನ್ನು ಕಳ್ಕೊಂಡ್ರು ಶಂಕರಾಚಾರ್ಯರು ಸನ್ಯಾಸಕ್ಕೆ ಅವರು ಅವಕಾಶ ಕೊಡಲಿಲ್ಲ ಮೊಸಳೆ ಹಿಡ್ಕೊಂತಮ್ಮ ಅಂದರು ಮೊಸಳೆ ಬಿಡಬೇಕಾದ್ರೆ ಏನು ಮಾಡಬೇಕು ಸನ್ಯಾಸಕ್ಕೆ ನೀ ಅಪ್ಪಣೆ ಕೊಟ್ಟರೆ ಮೊಸಳೆ ಬಿಡುತ್ತಂತೆ ಅಂದರು ಆ ತಾಯಿ ಅಪ್ಪಣೆ ಕೊಡ್ತೇನೆ ಆದರೆ ನನಗೇನಾದ್ರು ಹೆಚ್ಚು ಕಮ್ಮಿ ಆದರೆ ಸನ್ಯಾಸ ಗಿನ್ಯಾಸ ಹೇಳುವಾಗಿಲ್ಲ ನೀನೇ ಬಂದು ಸಂಸ್ಕಾರ ಮಾಡಬೇಕು ಮಾಡ್ತೇನೆ ಅಂದರು ಯಾವ ಸನ್ಯಾಸಿ ಮಾಡ್ತಾರೆ ಹೇಳಿ ಇದನ್ನು ತಾಯಿ ಕೊಟ್ಟ ಮಾತಿನಂತೆ ಆಕೆ ಅಂತ್ಯಕಾಲದಲ್ಲಿ ಎಲ್ಲೋ ನೆನೆಸ್ಕೊಂಡ್ರು ಅಲ್ಲಿಂದ ಯೋಗೀಶ್ವರರು ಬಂದರು ಕಾಷಾಯವನ್ನು ತೆಗೆದು ಆ ಕಡೆ ಇಟ್ಟು ಬಿಳಿ ಬಟ್ಟೆ ಸುತ್ತಕೊಂಡು ತಾಯಿ ಸಂಸ್ಕಾರವನ್ನು ಮಾಡಿ ಹೋಗಿ ಬರ್ತೇನೆ ಗುಡ್ ಬೈ ಅಂತ ಹೇಳಿ ಹೋದು ಡಿಟ್ಯಾಚ್ಮೆಂಟ್ ಸುಲಭ ಇದು ನಾನೇನು ಹೊಸ ಆಗದೇ ಇದ್ದ ಒಂದು ಕಷ್ಟವಾದ್ನೆ ಹೇಳ್ತೇನೆ ತಿಳ್ಕೊಬೇಡಿ ಭಗವಂತನ ಪ್ರೀತಿ ಎನ್ನುವ ಆ ಯಮ್ಮನ್ನು ಮೇಲೆ ಕೆತ್ತರಿಸುವ ಎಲಿವೇಟಿಂಗ್ ಫೋರ್ಸ್ ಎಷ್ಟೆಷ್ಟಿದ್ರೆ ನಮ್ಮನ್ನು ಮುಳುಗಿಸುವ ಶಕ್ತಿ ಅಷ್ಟಷ್ಟು ಕಡಿಮೆ ಆಗುತ್ತೆ ಒಂದು ಸೋರೆ ಬುರುಡೆ ಸೋರೆಕಾಯಿ ಅಂದರೆ ಹೆಂಡ ಕುಡಿಯೋ ಬುರುಡೆ ಅದು ಆ ಖಾಲಿ ಬುರುಡೆ ನಿಮ್ಮನ್ನು ಮೃತ್ಯುವಿನಿಂದ ಪಾರು ಮಾಡಬಲ್ಲದು ಬಂಗಾರ ಪಾರು ಮಾಡೋದಿಲ್ಲ ಸೊಂಟ ತುಂಬ ಬಂಗಾರದ ಹಣ್ಣುಗಳನ್ನು ಕಟ್ಟಿಕೊಂಡು ಅಕಸ್ಮಾತ್ ನೀರಲ್ಲಿ ದೋಣಿ ಒಡೆದು ಬಿದ್ದರೆ ಮುಳುಗ್ತಾ ಇರುವ ನಿಮ್ಮನ್ನು ತುಂಬ ಖಾಲಿಯಾಗಿ ನಿಕೃಷ್ಟವಾಗಿರುವ ಒಂದು ಸೋರೆ ಬುರುಡೆ ಹೇಗೆ ಕಾಪಾಡಬಲ್ಲದು ಅದೇ ರೀತಿ ಭಗವಂತನ ನಾಮಸ್ಮರಣೆ ಎಂಬುದು ಮಹಾರಾಜರ ಮಾತು ನಾಮಸ್ಮರಣೆ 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 ಅತ್ಯಂತ ಸುಲಭವಾದದ್ದು ಅದಕ್ಕೆ ಮುಂದೆ ಭಗವಂತ ನನ್ನನ್ನು ಸ್ಮರಣೆ ಮಾಡು ಎಂಬುದಾಗಿ ಮುಂದೆ ಬಂದದ್ದೆಲ್ಲವೂ ಈ ದೈವೀ ಪ್ರಕೃತಿ ಆಗುವುದಕ್ಕೆ ಆಸುರೀ ಪ್ರಕೃತಿಯನ್ನು ಬಿಡುವುದಕ್ಕೆ ಬೇಕಾದ ಉಪಾಯವನ್ನು ಹೇಳ್ತಾನೆ ಹೇಳಿ ಸತತಂ ಕೀರ್ತಯಂತೋ ಮಾಂ ಯತಂತಶ್ಚ ದೃಢವ್ರತಃ ನಮಸ್ಯಂತಶ್ಚ ಮಾಂ ಭಕ್ತ್ಯಾ ನಿತ್ಯಯುಕ್ತಾವುಪಾಸತೆ ಇದು ಮೊದಲನೇ ಹೆಜ್ಜೆ ಇದು ನಾನು ಹೇಳಿದ ಹಿನ್ನೆಲೆ ಇಷ್ಟೊತ್ತು ನೆನ್ನೆ ಇವತ್ತು ಹೇಳಿ ತಿಳಿದೆ ಅಂದರೆ ಇದು ಯಾಕೆ ನಡುವೆ ಬಂತು ಅಂತ ನಿಮಗೆ ಅನಿಸುತ್ತೆ ನಿಮ್ಮ ಪ್ರಕೃತಿ ದೈವಿ ಪ್ರಕೃತಿ ಆಗಬೇಕು ಇಟ್ ಈಸ್ ಬೈ ನೇಚರ್ ದೈವಿ ಪ್ರಕೃತಿ ವಿ ಹ್ಯಾವ್ ಕನ್ವರ್ಟೆಡ್ ಇಟ್ ಇನ್ ಟು ಆಸುರಿ ಪ್ರಕೃತಿ ಬೈ ಅನ್ನೆಸೆಸರಿಲಿ ಅಸೋಸಿಯೇಟಿಂಗ್ ಇಟ್ ವಿತ್ ಅವರ್ ಸ್ಮಾಲ್ ಈಗೋ ಈ ಅಹಂಕಾರ ಈಗೋ ಶರೀರವನ್ನು ನಾನು ಅಂತ ತಿಳಿಯುವ ತಪ್ಪು ಕಲ್ಪನೆಯಿಂದಲೇ ನಮ್ಮ ಸರ್ವ ಅನರ್ಥಗಳು ಏರ್ಪಟ್ಟಿರುವುದು ಅಹಂಕಾರದ ತಮ್ಮ ಮಮ ಕುಂಭಕರ್ಣ ಅಹಂ ಅನ್ನುವುದು ರಾವಣ ಮಮ ಅನ್ನುವುದು ಕುಂಭಕರ್ಣ ಇದೆರಡೂ ಹೋಗಬೇಕಾದ್ರೆ ಶರೀರವನ್ನು ಉಜ್ಜಿ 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 ತೆಳ್ಳಗೆ ಮಾಡ್ಕೋಬೇಕು ಮಾಡುವುದು ಹೇಗೆ ಸತತಂ ಕೀರ್ತಯಂತೋ ಮಾಂ ಸರ್ವದಾ ನನ್ನನ್ನು ಕೊಂಡಾಡು ನಿನ್ನ ಮನಸ್ಸು ಅತ್ಲಾಗಿತ್ಲ ಹೋಗದೆ ಇರೋ ಹಾಗೆ ಕಾಳಿಂಗ ವರ್ಧನ ಲೀಲೆಯನ್ನು ನೆನೆಸ್ಕೋ ಯಮರಾಜನ ಲೀಲೆಯನ್ನು ನೆನೆಸ್ಕೋ ಶಬರಿಗೆ ನಾನು ಮೋಕ್ಷ ಕೊಟ್ಟ ಪ್ರಕಾರವನ್ನು ನೆನೆಸ್ಕೋ ಜಟಾಯುವಿನ ಕಥೆಯನ್ನು ನೆನೆಸ್ಕೋ ಏನ್ರಿ ಕಥೆ ಹೇಳ್ತಾರಲ್ಲ ಅನ್ಬೇಡಿ ದಯವಿಟ್ಟು ಆ ಮಾತನ್ನು ಹೇಳ್ಕೋಬೇಡಿ ಶ್ರವಣ ಭಕ್ತಿ ಎನ್ನುವುದು ಭಕ್ತಿಗಳಲ್ಲಿ ಮೂರ್ಧನ್ಯವಾದದ್ದು ತತ್ಕಥಾಶ್ರವಣ ಕಥೆ ಕೇಳಬೇಕು ಕಥಾಶ್ರವಣ ಮಾಡೋ ಶ್ರವಣ ಮಾಡೋ ದಾಸರು ಬರೆದಿದ್ದಾರೆ ಏನು ಹೇಳಿದ್ದೆ ರಾಮಾಯಣ ಹೇಳ್ತಾರಲ್ಲ ಹೇಳಿದ್ದೆ ರಾಮಾಯಣವಲ್ಲ ಹೊಸ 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 ತತ್ವಗಳು ಅಲ್ಲಲ್ಲಿ ಅನುಭವಕ್ಕೆ ಬರ್ತವೆ ಕಾಣಿಸ್ತವೆ ಸತತಂ ಕೀರ್ತಯಂತೋಮ ಒಂದು ಕ್ಷಣವೂ ಬಿಡದೆ ಯತಂತಶ್ಚ ದೃಢವ್ರತಃ ಇಲ್ಲಿ ಯತ್ನ ಅಂತ ಹೇಳ್ತಾರಲ್ಲ ಇದು ಕೈಂಕರ್ಯ ಭಗವಂತನ ಕಥೆಯನ್ನು ಕೇಳ್ತಾ ಇರಬೇಕು ದಶಾವತಾರಗಳನ್ನು ಅವನಿಗೆ ಎಲ್ಲ ವಿಧ ಕೈಂಕರ್ಯವನ್ನು ಮಾಡಬೇಕು ಎಲ್ಲ ಕೈಂಕರ್ಯ ಅಂದ್ರೇನು ಏನೇನು ಆಶೆ ಇದೆಯೋ ಮಾಡಿ ನೈವೇದ್ಯ ಮಾಡಿ ಅವನಿಗೆ ಬೇಕಾದ್ದನ್ನು ನಾಲ್ಕು ಜನ ಭಕ್ತರಿಗೆ ಕೊಟ್ಟು ಸಂತೋಷಪಟ್ಟು ನೋಡಿ ಅದು ಕೈಂಕರ್ಯ ದೇವಸ್ಥಾನವನ್ನು ಕಟ್ಟಿಸಿ ಒಂದಿಂಥ ಪ್ರವಚನಕ್ಕೆ ಉಪಯೋಗವಾದ ಮಂದಿರಕ್ಕೆ ದೇಣಿಗೆಯನ್ನು ಕೊಡಿ ಪುಸ್ತಕಗಳನ್ನು ಅಚ್ಚು ಮಾಡಿ ಉಚಿತವಾಗಿ ಹಂಚಿ ಭಗವದ್ಗೀತೆ ಹಂಚಿ ರಾಮಾಯಣವನ್ನು ಹಂಚಿ
ನೀವು ಕೂತ್ಕೊಂಡು ಕೇಳಿ, ಕೈಂಕರ್ಯಕ್ಕೆ ಎಷ್ಟು ಮುಖವಿದೆಯಪ್ಪ? ದ್ರವ್ಯ ಯಜ್ಞ, ಅಷ್ಟಪೋ ಯಜ್ಞ ಅವತ್ತೆಲ್ಲ ಹೇಳಿದ್ದೇವೆ ಹಿಂದೆ. ನಮಸ್ಯಂತಶ್ಚಮಾಂ ಭತ್ಯ, ನಮ್ಮಲ್ಲಿ ದುಡ್ಡಿಲ್ಲ, ಕಾಸಿಲ್ಲ, ಕೀರ್ತನ ಮಾಡೋಣ ಅಂದರೆ ಸ್ವರವಿಲ್ಲ, ಸಂಗೀತ ಜ್ಞಾನ ಇಲ್ಲ. ಹಾಗಿದ್ದು ಒಂದು ಕೆಲಸ ಮಾಡಿ, ದಿವಸ ಒಂದಷ್ಟು ನಮಸ್ಕಾರಗಳನ್ನು ಹಾಕಿ. ಎಷ್ಟು ನಮಸ್ಕಾರ ಹಾಕಬೇಕು? ಮೈಯಲ್ಲಿರುವ ಬೊಜ್ಜು ಕರಗೋ ತನಕ. ಅಹಂಕಾರ, ಅಪ್ಪ ನಿನಗೆ ನಮಸ್ಕಾರ, ನಿನ್ನ ಬಿಟ್ಟೆ, ನಿನ್ನ ಶರೀರದಲ್ಲಿದ್ದು ನಾನು ಕೊಂದಾಕ್ಬಿಡ್ತೀನಿ ಅಂತ ಇನ್ನೊಬ್ಬರು ಶರೀರಕ್ಕೆ ಹೋಗೋ ತನಕ ನಮಸ್ಯಂ ದಶ್ಚಮಾಂ ಭಕ್ತ. ಏಕ ನಮಸ್ಕಾರವೇ, ಬಹು ನಮಸ್ಕಾರವೇ, ಜಗಳ ಮಾಡ್ತಾರೆ ಕೆಲವರು, ಮೈ ಕೊಬ್ಬು ಕರಗುವಷ್ಟು ನಮಸ್ಕಾರ ಮಾಡಿ ದೇವರಿಗೆ. ಉತ್ಥಾಯ ಉತ್ಥಾಯ ಪುನಃ ಪುನಃ ಪ್ರಣಮ್ಯ. ರಾಮಾನುಜರು ದೇವಸ್ಥಾನದೊಳಗೆ ಹೋಗುವಾಗ ನಡ್ಕೊಂಡು ಹೋಗಬಾರ್ದಂತೆ ಕಾಲಲ್ಲಿ. ಮತ್ತೇನು ಮಾಡಬೇಕು? ಒಂದು ನಮಸ್ಕಾರ ಮಾಡೋದು, ಕಾಲೊಂದು ಕಡೆ, ತಲೆ ಒಂದು ಕಡೆ. ಹೇಳುವಾಗ ತಲೆ ಇದ್ದ ಕಡೆ ಕಾಲನ್ನು ಇಟ್ಕೊಂಡು ಹೇಳಬೇಕು, ಮತ್ತು ಅಲ್ಲಿಂದ ಮುಂದಕ್ಕೆ ನಮಸ್ಕಾರ ಮಾಡಬೇಕು. ಗರ್ಭಗೃಹಕ್ಕೆ ಹೋಗೋ ತನಕ ನಮಸ್ಕಾರ ಮಾಡ್ತಲೇ ಹೋಗಬೇಕು. ಉರುಳು ಸೇವೆ ಮಾಡ್ತಾರೆ ಕೆಲವರು ಮೂರ್ಖರೇ ನೋಡಿ. ತಿರುಪತಿ ಅಂತ ಕ್ಷೇತ್ರದಲ್ಲಿ, ಗುರುವಾಯೂರಿನಲ್ಲಿ ಉರುಳು ಸೇವೆ ಮಾಡೋದಕ್ಕೆ ಒಂದು ಗಟ್ಟಿಯಾದ ಫುಟ್ಪಾತ್ ಮಾಡ್ದಾರ ಮಾಡಿಟ್ಟಿದ್ದಾರೆ ಮಧ್ಯದಲ್ಲಿ. ಹೆಜ್ಜೆ ಸೇವೆ ಅಂತ ಮಾಡ್ತಾರೆ ಕೆಲವರು, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ. ಲಕ್ಷ್ಮೀ ಬಂದಲ್ಲ ಆಗಲ್ಲ. ಹೆಜ್ಜೆ ಸೇವೆ ಅಂತ ಮಾಡ್ತಾರೆ. ಕೇರಳದವರು ಬರೋರು ಗಂಡಸರು ಹೆಂಗಸರು ಎಲ್ಲ ಬಿಳಿ ಬಟ್ಟೆ ಉಟ್ಕೊಂಡ್ಬರ್ತಾರೆ. ಅಪ್ಪಟ ಸ್ನಾನ ಮಾಡಿ ತಲೆ ಜಡೆ ಇದ್ದದ್ದನ್ನು ಬೀಚ್ ಗಂಟು ಹಾಕ್ಕೊಂಡು ಬಂದು ನೋಡಿ, ಎಂಥ ನಾಸ್ತಿಕನಿಗೂ ಕೃಷ್ಣನಲ್ಲಿ ಪ್ರೀತಿ ಉಂಟಾಗುತ್ತೆ. ಆ ಕೃಷ್ಣ ಕಣ್ಣಿಗೆ ಕಾಣಿಸೋದಿಲ್ಲ ಅಷ್ಟು ಸಣ್ಣ ಮೂರ್ತಿಯಲ್ಲಿ. ಉತ್ಸವ ಮೂರ್ತಿ ಇನ್ನೂ ಚಿಕ್ಕದು, ಆಳು ಆನೆ ಮೇಲೆ ಬೇರೆ ಕೂರಿಸ್ತಾರೆ ಅವನನ್ನು. ಕಾಣಿಸ್ಲೇಲ್ವಲ್ಲ ಅಂತ ನೋಡಿದ್ದು ನೋಡಿದ್ದೆ, ನೋಡಿದ್ದು ನೋಡಿದ್ದೆ, ಕಣ್ಣಿಗೆ ಕಾಣಿಸೋದೇ ಇಲ್ಲ. ಜಗದವ್ಯಕ್ತ ಮೂರ್ತಿನ ಏನು ಸೆಳೆತ? ಯಾರೋ ಒಬ್ಬರು ನಿಮ್ಮಂಥ ಭಕ್ತರು ಎರಡು ಮೂರು ಸಲ ಕರ್ಕೊಂಡೋಗಿದ್ದಾರೆ ಗುರುವಾಯೂರಿಗೆ. ನಾನು ಹೇಳಿದೆ, ದುಷ್ಟಶಕ್ತಿಗಳೆಲ್ಲ ನಿವಾರಣೆ ಆದರೆ ನಾನು ಬಂದು ಒಂದು ಪರ್ಯಾಯ ಭಾಗವತ ಅಲ್ಲಿ ಸಪ್ತಾಹವನ್ನು ನಡೆಸ್ತೇನೆ ಎಂದುಬಿಟ್ಟೆ ಅವರ ಎದುರಿಗೆ. ಮೈಸೂರಲ್ಲಿದ್ದಾರೆ ಅವರು. ಅದು ಹೇಳಿದ ಸ್ವಲ್ಪ ದಿವಸಕ್ಕೆ ಎರಡು ದುಷ್ಟ ಸರ್ಕಾರಗಳು ಉರುಳಿ ಹೋದವು. ಒಂದು ಬಿಹಾರದಲ್ಲಿ ಅವಾಂತರವಾಯಿತು, ಇಲ್ಲಿ ಕರ್ನಾಟಕದಲ್ಲಿ ಅವಾಂತರವಾಯಿತು. ನಡುವೇಂದ್ರವರು ಇನ್ನೊಂದು ಯು ಪಿ ಎ ಕೂತಿದೆ, ಅದು ಅದು ಹೋಗಲಿ, ಅದು ಹೋದ ಮೇಲೆ ಬರ್ತೇನೆ. ಆಸ್ತಿಕರ ಭಗವದ್ಭಕ್ತರ ಸರ್ಕಾರ ಬರಬೇಕು. ನಮ್ಮ ಹಿಂದೂ ಸನಾತನ ಧರ್ಮವನ್ನು ರಕ್ಷಿಸುವ, ಋಷಿ ಮುನಿಗಳನ್ನು ಗೌರವಿಸುವ, ನಮ್ಮ ಮೌಲ್ಯಗಳಿಗೆ ಬೆಲೆ ಕೊಡುವ ಸರ್ಕಾರ ಬರಬೇಕು. ಆಗ ಒಂದು ಸಪ್ತಾಹ ಭಾಗವತವನ್ನು ಅಲ್ಲೇ ಪಾರಾಯಣ ಮಾಡಿ ಪ್ರವಚನ ಮಾಡ್ತೇನೆ, ನೀವೆಲ್ಲ ಬರಬೇಕು. ನಿಮಗೆಲ್ಲೇ ಆಹ್ವಾನ ಕೊಟ್ಟಿದ್ದೇನೆ. ನಮಸ್ಯಂ ತಶ್ಚಮಾಂ ಭಕ್ತ್ಯ ನಿತ್ಯಯುಕ್ತ ಉಪಾಸತೆ. ಭಗವಂತ ಉಪಾಸನೆ ಮಾಡುವುದು. ಶೃಣ್ವನ್ ಸುಭದ್ರಾಣಿ ರಥಾಂಗಪಾಣೇ 11ನೇ ಸ್ಕಂದ ಶ್ರೀಮದ್ ಭಾಗವತ. ಋಷಭದೇವನ 9 ಪುತ್ರರು ಭಾರತದ 9 ವರ್ಷಗಳಲ್ಲಿ ಹರಿಭಕ್ತಿಯನ್ನು ಹರಡಿದರು ಕಲಿಯುಗದಲ್ಲಿ. ಅವರಲ್ಲಿ ಒಬ್ಬರು ವಿದೇಹರಾಜನಿಗೆ ಇದೆಲ್ಲ ಉಪದೇಶ ಮಾಡುವಾಗ, ಮುಂದೆ ಕಲಿಯುಗದಲ್ಲಿ ಆಳ್ವಾರ್ಗಳು ಬರ್ತಾರೆ ಅಂತ ಹೇಳಿ ಹೋದರು. ಕಲೌ ಕಲು ಭವಿಷ್ಯಂತಿ ನಾರಾಯಣ ಪರಾಯಣ ತಾಮ್ರಭರಣಿ ನದಿ ಯತ್ರ ಕೃತಮಾಲಾಪಯಶ್ವಿನಿ. ಅದರಲ್ಲಿ ಮೊದಲನೇವರು ಹೇಳ್ತಾರೆ, ಭಗವಂತನ ಭಕ್ತಿಯೇ ಈ ಸಂಸಾರದಲ್ಲಿ ಅಂದರೆ ಅರ್ಥಶೂನ್ಯವಾದ ವ್ಯಾಪಾರ ಮಾಡುವ ಜೀವನದಲ್ಲಿ ನಮ್ಮನ್ನು ಕಾಪಾಡುವುದು. ನೀ ಕೊಂಡಾಡದೇ ಇದ್ರೆ ಬೇಡ. ಶೃಣ್ವನ್ ಸುಭದ್ರಾಣಿ ರಥಾಂಗಪಾಣೇ ಜನ್ಮಾನಿ ಕರ್ಮಾಣಿ ಚ ಯಾನಿ ಲೋಕೇ. ಅವನ ಅವತಾರಗಳನ್ನು ಲೀಲೆಗಳನ್ನು ಕೊಂಡಾಡ್ತಾ, ಗೀತಾನಿ ನಾಮಾನಿ ತದರ್ಥಕಾನಿ. ಅವನನ್ನು ಸ್ತೋತ್ರ ಮಾಡುವ ಹಿರಿಯರು ಬರೆದುಕೊಟ್ಟ ಸ್ತೋತ್ರಗಳಾಗಲಿ, ಅವನ ಶ್ರೀನಾಮಗಳಾಗಲಿ, ಯಾನಿ ನಾಮಾನಿ ಗೌಣಾನಿ ವಿಖ್ಯಾತಾನಿ ಮಹಾತ್ಮನಃ ಋಷಿಭಿ ಪರಿಗೀತಾನಿ ತಾನಿ ವಕ್ಷ್ಯಾಮಿ ಭೂತಯೇ. ಋಷಿರ್ನಾಂನಾಂ ಸಹಸ್ರಸ್ಯ ವೇದವ್ಯಾಸೋ ಮಹಾನ್ ಋಷಿ. ನೋಡಿ, ಇದೆಲ್ಲ ಹೇಳ್ತೇವೆ. ವಿಷ್ಣು ಸಹಸ್ರನಾಮದ ಒಂದೊಂದು ಶ್ರೀನಾಮಗಳು, ಈಚ್ ಒನ್ ಆಫ್ ದಮ್ ಈಸ್ ಎ ವಿಷನ್ ಆಫ್ ಗಾಡ್ ಹೆಡ್. ಭಗವಂತನ ನೋಡ್ತಕ್ಕಂಥ ಒಂದೊಂದು ದೃಷ್ಟಿ ದಿವ್ಯ ದರ್ಶನ ಅದು. ಏವಂ ವ್ರತಃ ಸ್ವಪ್ರಿಯ ನಾಮ ಕೀರ್ತ್ಯ. ಒಂದು ಶ್ರೀನಾಮ ಯಾರೋ ಪಕ್ಕದಲ್ಲಿ ಹೇಳಿದರು, ಆ ವಿಷ್ಣು ಸಹಸ್ರನಾಮ ನಿಮಗೆ ಎಷ್ಟು ಇನ್ವರ್ಡ್ ಆಗಬೇಕು ಅದನ್ನು, ಅದರ ಪರಿಣಾಮ ಹೇಗಾಗಬೇಕು. ಪಕ್ಕದಲ್ಲಿ ಕೂತಿದ್ದವರು ಅಚ್ಯುತಾಂದ್ರು ಅದು ಕೇಳಿದ ಕೂಡಲೇ, ಸ್ವಪ್ರಿಯ ನಾಮ ಕೀರ್ತ್ಯ, ನಿಮ್ಮನ್ನು ಸ್ತ್ರೀ ಅಂತ ಭಾವಿಸ್ಕೊಂಡು ನನ್ನ ಗಂಡನ ಹೆಸರು ಹೇಳಿದ್ರಲ್ಲ ಅಂತ. ಜಾತಾನುರಾಗ ಕಣ್ಣಲ್ಲಿ ನೀರು ಉಂಟಾಗಿ ದುತಚಿತ್ತ ಉಚ್ಚೈ ಹಸತಿ ಅಥೋ ರೋದಿತಿ.
ನಗು ಉಂಟಾಗುತ್ತೆ. ಕೃಷ್ಣ ಬಂದ್ಬಿಟ್ಟು ಅಚ್ಯುತ ಅಂತ ನೋಡ್ತೀರಿ, ಬರಲಿಲ್ಲ, ಅಯ್ಯೋ ಬರಲಿಲ್ವಲ್ಲ ಅಚ್ಯುತ ಅಂತಾರೋ ದಿತಿ ಹೇಳ್ತಾನೆ. ರೌತಿ ಕೃಷ್ಣ ಬಾರೋ ಅಂತ ಕರೀತಾನೆ. ಗಾಯತಿ ಉನ್ಮಾದವತೆ ನೃತ್ಯತಿ ಲೋಕಬಾಹ್ಯ, ಲೋಕದವರು ಇವರನ್ನ ಹುಚ್ಚರೆಂಬುದಾಗಿ ಕರೆಯುವಂತೆ. ಪೇರ್ ಪಲ ಸೊಲ್ಲಿ ಪಿದತ್ರಿ ಪಿತ್ತರೆಂದ್ರೆ ಪಿರರ್ ಕೂರ ಊರ್ ಪಲ ಬುಕ್ಕಂ ಪುಹಾರಂ ಮುರೋಹರ್ ಶರೀಕ ನಿಂದಾಡಿ. ಅದು ಹಾಗೆಯೇ ಭಾಷಾಂತರ ಮಾಡಿ ದಾಳ್ಬಾರದು. ಲೋಕ ನಿಮ್ಮನ್ನು ಹುಚ್ಚರು ಅಂತ ಹೇಳ್ತಾರೆ. ಕುಲಶೇಖರ್ ಹೇಳಿದರು, ಹೌದು ನೀವೇ ಹುಚ್ಚರು ನನ್ನ ದೃಷ್ಟಿಯಲ್ಲಿ ಅಂತ. ಪೇಯರೇ ಯವರ್ಕ ಎನಕ್ಕೆ ಯಾವರೂ ನಾನು ಓರ್ ಪೇಯನೇ ಯವರ್ಕೂ, ನೀವು ನನ್ನ ಹುಚ್ಚ ಅಂತೀರಿ, ನಾನು ನಿಮ್ಮನ್ನೇ ಹುಚ್ಚ ಅಂತೇನೆ. ತೀರ್ಮಾನ ಮಾಡೋನು ಯಾರು? ಭಗವಂತ ತೀರ್ಮಾನ ಮಾಡಲಿ ಯಾರು ಹುಚ್ಚು ನಿಜವಾದ ಹುಚ್ಚು. ನಿಮ್ಮ ಭಾಗ್ಯ ದೊಡ್ಡದೋ ನಮ್ಮ ಭಾಗ್ಯ ದೊಡ್ಡದೋ ಸವಾಲು ಹಾಕಿದ್ರಲ್ಲ ಪುರಂದರದಾಸರು. ಕೃಷ್ಣದೇವರಾಯರೇ ಸಿಂಹಾಸನದ ಮೇಲೆ ಕೂತಿದ್ದೀರಲ್ಲ, ನಿಮ್ಮ ಭಾಗ್ಯ ದೊಡ್ಡದೋ. ಎಲ್ಲ ಬಿಟ್ಟು ಪ್ರತಿಯೊಂದು ಮನೆಗೆ ಹೋಗಿ ಬಾಗಿಲು ತಟ್ಟಿ ಕೃಷ್ಣಾಯನ ಬಾರದೆ ರಾಮಾಯಣ ಬಾರದೆ ಹೇಳ್ತಾರ, ನನ್ನ ಭಾಗ್ಯ ದೊಡ್ಡದೋ ನಿಮ್ಮ ಭಾಗ್ಯ ದೊಡ್ಡದೋ. ಮುಸುಳಿ ತೆಗೆದುಬಿಟ್ಟು ದೊರೆಗೆ ಅವರು ಯಾವ ಯತಿಗಳು ಮಾಡದೇದು ಕೆಲಸ ಮನ ಮನೆಗೆ ಹೋಗಿ ಮಾಡಿದ್ರಲ್ಲ. ಖಂ ವಾಯುಮಗ್ನಿಂ ಸಲಿಲಂ ಮಹೀಂಚ. ಭಕ್ತಿ ಹೇಗಿರುತ್ತೆ ಅಂದರೆ ತುಂಬ ಗಂಭೀರವಾಗಿ ಹೇಳಿದ್ರು. 14ನೇ ಶ್ಲೋಕದಲ್ಲಿ ಭಾಗವತ ವಿವರಿಸುತ್ತೆ ಅದನ್ನ. ಆಕಾಶವನ್ನು ಕಂಡರೆ ಖಂ ವಾಯುಂ ಅಗ್ನಿಂ ಸಲಿಲಂ ನೀರನ್ನ, ಮಹೀಂಚ ಜ್ಯೋತಿಂಶಿ ಸರ್ವಾಣಿ ನಕ್ಷತ್ರಗಳನ್ನು ನೋಡಿದರೆ, ದಿಶೋದ್ರುಮಾಧೀನ್ ದಿಕ್ಕುಗಳನ್ನು ಮರಗಿಡಗಳನ್ನು ನೋಡಿದರೆ, ಸರಿತ್ ಸಮುದ್ರಾಂಶ ನೀರನ್ನು ಸಮುದ್ರವನ್ನು ಕಂಡರೆ, ಹರೇ ಶರೀರಂ ಇದೆಲ್ಲ ಭಗವಂತನಿಗೆ ಶರೀರ ಒಳಗಿದ್ದಾನೆ ಎಂಬುದಾಗಿ. ಯತ್ಕಿಂಚ ಭೂತಂ ಪ್ರಣಮೇದನನ್ಯ. ಒಂದು ನಾಯಿ ಬಂದು ನಿಂತು, ಎಲ್ಲರೂ ಮಾಂಸ ಗಿಂಸ ಆಹಾರ ಹಾಕೋ ಜಾಗದಲ್ಲಿ ನಾಯಿ ಬರುತ್ತೆ. ಕುರುಕ್ಷೇತ್ರದಲ್ಲಿ ಗೀತೆ ಕೇಳಿದ ಮರದ ಹತ್ರ ನೀವು ಗೀತೆ ಹೇಳ್ತಾ ನಿಂತಿರ್ತೀರಿ. ದಷ್ಟಪುಷ್ಟವಾದ ಒಂದು ಬಿಳಿ ನಾಯಿ ಅಲ್ಲಿ ಬಂದು ಕೂಡಿತು. ಅದು ಎಲ್ಲಿಂದ ಬಂತಿದು? ಆ ನಾಯಿಗೆ ನಮಸ್ಕಾರವನ್ನು ಹಾಕಬೇಕು. ರಂತಿದೇವ ಅನ್ನೋನು ನಾಯಿಗೂ ನಮಸ್ಕಾರ ಮಾಡ್ತಿದ್ದ ಒಬ್ಬ ದೊರೆ ಅಂತ ಬರುತ್ತೆ ಭಾಗವತದಲ್ಲಿ. ಮೈಸೂರಲ್ಲಿ ಭಾಗವತ ಹೇಳ್ತಿದ್ದ ಒಂದು ತಿಂಗಳು. ಇದೆಲ್ಲ ಪತ್ರಿಕೆಯಲ್ಲಿ ಬಂದಿದ್ದು ನೀವು ಕೇಳಿದ್ದೀರಾ ಕತೆ? ನಾ ಹೇಳಿದ್ನ ಬೇರೆ ಕಡೆ. ಒಂದು ತಿಂಗಳು ಭಾಗವತ, ಅದೇನು ಅವರು ಏರ್ಪಡಿಸಿದವ್ರಿಗೂ ಹುಚ್ಚು ಏನು? 2-3 ಸಾವಿರ ಜನ ಸೇರ್ತಿದ್ರು ಅಲ್ಲಿ, ದೊಡ್ಡ ಚಪ್ಪರ ಹಾಕಿ, ನಿತ್ಯ ಭಜನೆ ಬೇರೆ. ಅದು ಪ್ರಥಮ ದಿವಸ ಆಗ್ತಾನೆ ಶುರು ಮಾಡ್ತಾ ಇದ್ದೇನೆ. ಜನ್ಮಾದ್ಯಸ್ಯ ಯತೋನ್ಮಯಾದಿತರದಶ್ಚ ಅರ್ಥೇಶು ಅಭಿಜ್ಞ ಸ್ವರಾಟ್. ಎರಡು ಕಡೆ, ಈ ಕಡೆ ಸ್ತ್ರೀಯರು ಪುರುಷರು ಕುರ್ಚಿ ಹಾಕಿದ್ದಾರೆ, ಏನು ಸಾವಿರಾರು ಜನ. ಮಧ್ಯದಲ್ಲಿ ಒಂದು ನಾಯಿ ಬಂತು, ಕರಿ ನಾಯಿ. ಈ ಕಡೆ ಆ ಕಡೆ ತೆಂಗಿನ ಮರ ತೋಟ, ಅದು ಒಂದು ತೆಂಗಿನ ಮರದ ಹತ್ರ ಕೂತ್ಕೊಂಡ್ತು. ಹಿಂದಿನ ಕಾಲ ಮೇಲೆ ಕೂತು ಮುಂದಿನ ಕಾಲನ್ನು ಹೇಗಿಟ್ಟುಕೊಂಡು ಅಲ್ಲಿ ಕಾರ್ಯಕರ್ತರು ಅಕ್ಕಪಕ್ಕದವರು ಬೆದರಿದರು. ಓಡಿಸೋದಕ್ಕೆ ಕೋಲ್ಗೀಲ್ ತಗೊಂಡ್ಬಂದರು, ಏನು ಮಾಡಿದರೂ ಜಗ್ಗಲಿಲ್ಲ ನಾಯಿ, ಓಡಲಿಲ್ಲ. ಹೊಡೆಯೋದಕ್ಕೆ ಹೋದರೂ ಅವರಿಗೆ ಕೈ ಬರಲಿಲ್ಲ, ಅಷ್ಟು ಗಂಭೀರವಾಗಿ ಕೂತಿತ್ತು. ನಾನು ಹೇಳಿದೆ, ಅದರಷ್ಟು ಗಂಭೀರವಾಗಿ ನೀವು ಯಾರೂ ಕೂತಿಲ್ಲ, ಅದು ಕೇಳಬೇಕು ಅಂತ ಬಂದು ಕೂತಿದ್ದೆ. ಇದರಲ್ಲಿ ಏನೋ ಪ್ರೇರಣೆ ಇದೆ, ದಯವಿಟ್ಟು ಅದರ ತಂದೆಗೆ ಹೋಗಬೇಡಿ, ಬಿಟ್ಬಿಟ್ಟು ಪ್ರವಚನ. ಇದು ಒಂದು ದಿವಸ ಅಲ್ಲ, ಆಲ್ ದಿ 30 ಡೇಸ್ ದಟ್ ಡಾಗ್ ಹ್ಯಾಸ್ ಡನ್ ಇಟ್. ಪ್ರವಚನ ಮುಗಿದ ಮೇಲೆ ಆ ಚರ್ಪ್ ಕೊಡ್ತಿದ್ರು ಪ್ರಸಾದ, ಪ್ರಸಾದಕ್ಕೆ ಅದು ಕಾಯ್ತಾ ಇರಲಿಲ್ಲ, ಅದು ಎಲ್ಲಿಂದ ಬಂತೋ ಗೊತ್ತಿಲ್ಲದೆ ಹೋಗ್ತಿತ್ತದು. ಬಿದಿರು ಮಳೆಯಲ್ಲಿ ಕೂತಿದ್ದ ಪಿಶಾಚನಿಗೆ ಭಾಗವತ ಕೇಳ್ತಾ ಒಂದೊಂದು ಸ್ಕಂದ ಮುಗೀತಾ ಒಂದೊಂದು ಗಿಣ್ಣು ಒಡೆದು ಮೋಕ್ಷವಾಯಿತು. ಅದು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿತ್ತೋ ಭಾಗವತ ಕೇಳಬೇಕು ಅನ್ನೋ ಆಸೆ ಇದೆ, ಏನು ಪಾಪ ಮಾಡಿತ್ತೋ ನಾಯಿ ಜನ್ಮ ಬಂತು. ಅಲ್ಲಿ ಭಾಗವತ ಹೇಳ್ತಾ ಇದ್ದಾರೆ ಅಂತ ಅದಕ್ಕೆ ಯಾರು ಹೇಳಿದ್ರು? ನೋಟಿಸ್ ಯಾರು ಹಚ್ಚಿದ್ರು? ಎಲ್ಲಿ ಹೋಯಿತು? ಬಂದು ಕೂಡಿತು, ಕೇಳಿತು. ಅದಾದ ಮೇಲೆ ಇದು ತರಂಗ ಪತ್ರಿಕೆಯಲ್ಲಿ ಯಾರೋ ಒಬ್ಬರು ಸಮ್ ಲೇಡಿ ಒಂದು ಲೇಖನ ಬರೆದು ಇದ್ರ ಮೇಲೆ. ಕೆಲವು ಸಣ್ಣ ಹುಡುಗರು, 5 ವರ್ಷ 6 ವರ್ಷದ ಹುಡುಗರು ಪ್ರತಿ ದಿವಸ ಭಾಗವತ ಕೇಳೋಕೆ ಬಂದು ಅಲ್ಲಿ ಹೊರಡೆ ಕೂಡ್ತಿದ್ರು. ಆ ಪ್ರಸಾದ ಕೊಡೋರು ಕೇಳಿದ್ರು, ಅಂತೂ ಆಚಾರ್ಯರ ಪ್ರವಚನಕ್ಕೆ ಸಣ್ಣ ಹುಡುಗರು ಬರ್ತಾ ಇದ್ದೀರಿ ಇನ್ಮೇಲೆ, ನಿಮ್ಮ ಮೇಲೂ ಅಷ್ಟು ಪ್ರಭಾವ ಬೀರ್ತಲ್ಲಪ್ಪ ಭಾಗವತ ಸಂತೋಷ ಅಂತ ಅವ್ರು ಹೇಳಿದ್ರೆ ಹೋಗ್ರಿ, ಪ್ರಸಾದ ಕೊಡ್ತಾರೆ, ನಾವು ಬಂದು ನಾವೆಲ್ಲ ಪ್ರವಚನಕ್ಕೆ ಬಂದು. ಅದನ್ನು ಬರೆದವರು ಕೆಳಗಡೆ ಬರೆದಿದ್ರು, ಆ ನಾಯಿ ಹುಡುಗರಿಗಿಂತ ಎಷ್ಟು ವಾಸಿ. ಯಾವುದೇ ಪ್ರಾಣಿಯನ್ನು ನಿಕೃಷ್ಟ ಅಂತ ನೋಡಬೇಡಿ,
గోవు మాత్రం శ్రేష్ట నాయి నికృష్ట అనిబేడి టీ నరసీపుర తిరుమకూడలు నరసీపురదల్లి ನನಗೆ ವೇದೋಪದೇಶ ಮಾಡಿದ ಗುರುಗಳು ಹೇಳ್ತಿದ್ರು ಆ ನರಸಿಂಹದೇವರ ಉತ್ಸವ ಅದು ಊರಾಚೆಗಿದೆ ದೇವಸ್ಥಾನ ಭಾಳ ವಿಚಿತ್ರ ಕಾವೇರಿ ತೀರ ಎರಡೂ ಸಂಗಮದಲ್ಲಿ ನರಸಿಂಹದೇವರ ಗುಡಿ ಸುತ್ತ ಒಂದು ಮನೆ ಇಲ್ಲ ವೇದ ಪಾರಾಯಣ ಮಾಡಬೇಕು ಕೆಲವು ಹಗಲು ಉತ್ಸವ ಕೆಲವು ಸಾಯಂಕಾಲ ಉತ್ಸವ ಉತ್ಸವ ನಡೀಬೇಕು ವೇದ ಪಾರಾಯಣದವರು ಒಂದು 10 ಜನ 20 ಜನ ರಥೋತ್ಸವ ಕಾಲದಲ್ಲಿ ಬೇರೆ ಊರಿಂದ ಬಂದು ಸೇರಿಕೊಂಡು ದೊಡ್ಡ ದೊಡ್ಡ ಗೋಷ್ಠಿ ಬೇಕಾದಷ್ಟು ಜಮೀನು ಇದ್ದ ಕಾಲ ಆ ಗೋಷ್ಠಿ ನೇನು ಇಷೇತ್ವೋ ಋಷೇತ್ವೋ ವಾಯವಸ್ಥೋ ಶುರು ಮಾಡಿದ ಕೂಡಲೇ ಒಂದು ಗೂಳಿ ಎತ್ತು ಆ ಗೋಷ್ಠಿಯ ಮಧ್ಯದಲ್ಲಿ ಬಂದು ಸೇರ್ಕೊಳ್ತಿತ್ತು ಥೂ ಇದೇನು ಬಂತಲ್ಲ ಅಂತ ಅದು ಓಡಿಸೋಕ್ಕೆ ಏನು ಮಾಡಿದರು ಇವರಿಗಿಂತ ಗಂಭೀರವಾಗಿ ಹೆಜ್ಜೆ ಇಟ್ಕೊಂಡು ಅದನ್ನ ಆಲಿಸ್ತಾ ಆಲಿಸ್ತಾ ಹೋಗ್ತಿತ್ತು ಉತ್ಸವ ವಾಪಸ್ಸು ಬಾ ದೇವಸ್ಥಾನಕ್ಕೆ ಬಂದು ಇವರು ಚರ್ಪು ಗಿರ್ಪು ಹಂಚಬೇಕು ಆ ಗೂಳಿ ಪತ್ತೆ ಇಲ್ಲ ಅದು ಬದುಕಿರೋ ತನಕ ಈ ಕೆಲಸ ಮಾಡ್ತಂತೆ ನೋಡಿ ಕಾಂಚೀಪುರದಲ್ಲಿ ಒಂದು ಆನೆ ನಾನು ನೋಡಿದ ಕಥೆ ಇದು ನಾಯಿದ್ದು ನಾನು ನೋಡಿದ್ದು ಎತ್ತಿನ ನಾ ಕೇಳಿದ್ದು ಇದು ಸುಮಾರು 1969 ಇಸ್ವಿಯಲ್ಲಿ ನಡೆದಿದ್ದು ಕಂಚಿ ವರದರಾಜಸ್ವಾಮಿ ದೇವಸ್ಥಾನಕ್ಕೆ ಎಷ್ಟೋ ಜನ ಭಕ್ತರು ಆನೆಗಳನ್ನು ಬಳುವಳಿ ಹಾಕ್ಕೊಡೋದುಂಟು ಆನೆಗೆ ನಾಮಗೀಮ ಎಲ್ಲ ಹಾಕಿ ಇದು ತೆಂಗಲೆ ಹಾಕಬೇಕೆ ಒಳಗಲೆ ಹಾಕಬೇಕೆ ಅಂತ ಅದನ್ನು ಸಮಾಧಿ ಮಾಡಿದ್ದು ಉಂಟು ಆ ಕಥೆ ಬೇರೆ ಅದು ದೌರ್ಭಾಗ್ಯ ಸಣ್ಣ ಸಣ್ಣ ವಿಷಯ ಜಗಳ ಮಾಡ್ತೇವೆ ಆದರೆ ಈ ಆನೆ ನಾನು ಹೇಳಿದ್ರೆ ಅವ್ರು ನೋಡಿದ್ದಾನೆ ಅದು ದುಡ್ಡು ಸಂಪಾದನೆ ಮಾಡಿ ವರದರಾಜಸ್ವಾಮಿ ದೇವಸ್ಥಾನಕ್ಕೆ ದುಡ್ಡು ಸಂಪಾದನೆ ಮಾಡಿಕೊಡ್ತಿತ್ತದು ಶಿವಕಂಚಿ 12 ಮೈಲಿ ದೂರದಲ್ಲಿ ಆಚೆಗೆ ಶೆಟ್ಟಿಯಾರ್ಗಳು ಮದುವೆಗಿದ್ವಿ ಅದು ಇದು ಉತ್ಸವ ನಡೆದರೆ ಆ ಏಕಾಂಬರೇಶ್ವರ ಸ್ವಾಮಿ ದೇವಸ್ಥಾನದ ಆನೆಯೂ ಬಾಡಿಗೆ ಕೊಡ್ತಗೊಂಬರೋರು ಕಂಚಿ ವರದರಾಜಸ್ವಾಮಿ ದೇವಸ್ಥಾನ ಏನು ಬಾಡಿಗೆ ಕೊಡ್ತಾರೋರು ಐಶ್ವರ್ಯವಂತರ ಮದುವೆ ಅಂತ ತಮಿಳ್ನಾಡಲ್ಲಿ ಕೇಳಬೇಕೆ ನೀವು ಸಂಗೀತ ಕಚೇರಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟು ಹಾಡಿಸೋರು ನೃತ್ಯ ಮಾಡಿಸೋದು ಗಂಡು ಹೆಣ್ಣು ಉತ್ಸವದ ಹೊರಡಿಸೋ ಅಂದರೆ ದೇವಸ್ಥಾನದ ಆನೆ ಅದಕ್ಕೆ ಬಾಡಿಗೆಗೆ ಇಷ್ಟು ಆವತ್ತು ಅದು ನಾನು ನೋಡಿದ ಮೊದಲ ದಿವಸದ ಕತೆ ಹೇಳ್ತೇನೆ ಕಂಚಿ ಶಿವಕಂಚಿಯಲ್ಲಿ ಉತ್ಸವ ಆಗ್ತಿದೆ ಯಾರದೋ ಮದುವೆ ಈ ಆನೆಗೆ ಮರಣವೇದನೆ ಆಗಿದೆ ಮರಣವೇದನೆ ಆದರೆ ಇಲ್ಲೆಲ್ಲ ಸಾಯೋದು ನಾನು ಯಾವ ದೇವಸ್ಥಾನಕ್ಕೆ ಸೇವಕನಾಗಿದ್ದೇನೆಯೋ ಸ್ವಾಮಿ ಪಾದದಲ್ಲಿ ಸಾಯಬೇಕು ಹೆಂಗೆ ಅಡಿಮೆಯೋ ಅಂಗದಾಮ್ ಪ್ರಾಣತ್ಯ ಬಿಡೋಣ ಅದಕ್ಕೆ ತಿಳುವಳಿಕೆ ಅದು ಸೊಂಡಲ್ ಮೇಲೆ ಕತ್ಕೊಂಡು ಗೀಳು ಇಡ್ತ ಅಂತ ಬಿಡಿಸ್ಕೊಂಡು ಆ ಕಡೆ ರಸ್ತೆ ಪಕ್ಕದಲ್ಲಿ ಆನೆ ಹೋಗಿ ಚಿಡಿದು ಬಿಟ್ಟಿದೆ ಅಂತ ಚಿಕ್ಕ ವಯಸ್ಸು ನಾನೇ ಎಲ್ಲರೂ ಭಯಪಟ್ಟರು ಆ ಕಡೆ ಈ ಕಡೆ ಛತ್ರಿಸರು ಏನಾಯ್ತು ಎಲ್ಲಿ ಹೋಯಿತು ಅದು ಹಿಡ್ಕೊಂಡ್ರು ಸರಪಳಿ ಹಾಕ್ರು ಯಾರು ತಂಟೆಗೂ ಹೋಗದೆ ಒಂದೇ ವೇಗಕ್ಕೆ ಓಡಿ ಬಂದು ಆ ಕಂಚಿ ವರದರಾಜನ 7 ಅಂತಸ್ತಿನ ಗೋಪುರದಲ್ಲಿ ವರದಾ ಅಂತ ಸೊಂಡ್ಲೆತ್ತಿ ಹೋ ಅಂತ ಕೇಳ ಹಾಕಿ ಪ್ರಾಣ ಅದರ ಮರುದಿವಸ ಆ ಪುಷ್ಕರಣಿ ಅನಂತ ಸರಸ್ಸಿನ ಪುಷ್ಕರಣಿ ದಡದಲ್ಲಿ ಆನೆಗೆ ಸಮಾಧಿ ಮಾಡಿ ಆಗತಾನೆ ಸ್ವಾಮಿ ಧರಿಸಿದ್ದ ಪುಷ್ಪ ಸಂಪಿಗೆ ಹಾರ ದೊಡ್ಡ ಹಾರಗಳನ್ನೆಲ್ಲ ಇಟ್ಟು ಊದಿನ ಕಡ್ಡಿ ಹಾಕಿ ಆಗ್ತಾನೆ ಮಣ್ಣು ಮುಚ್ಚಿಸ್ತಾ ಇದ್ರು ನಾವು ಯಾತ್ರೆ ಹೋದವು ಎನ್ನಾಚಿಗೆ ಈ ಆನೆ ಹೀಗಾಯ್ತು ನೋಡಿ ಗಜೇಂದ್ರ ಮೋಕ್ಷದ ಕಥೆ ಕೇಳ್ತೇವೆ ಗಜೇಂದ್ರ ಮೋಕ್ಷ ಜಾಗ ಅಂತ ಹೇಳ್ತೇವೆ ಆನೆ ನಿಕೃಷ್ಟ ಪ್ರಾಣಿ ಇದು ಒರಟು ಚರ್ಮ ಅಂತ ಹೇಳ್ತೇವೆ ಆನೆಗೆ ಪ್ರಜ್ಞೆ ಇತ್ತಲ್ಲ ನೋಡಿ ಅಂದರು ನಾವು ಯು ಟೆಲ್ ಮೀ ಜಗತ್ತಲ್ಲಿ ಯಾವ ವಸ್ತುವಿನ ಬಗೆಗೆ ನಿಮಗೆ ತಿರಸ್ಕಾರ ಹೊಂದುವ ಹಕ್ಕಿದೆ ಹೇಳಿ ಒಂದು ಇರುವೆ ಒಂದು ಹಲ್ಲಿ ಒಂದು ಹಾವು ಯಾವುದೂ ನಮ್ಮ ಅವಕೃಪೆಗೆ ತಿರಸ್ಕಾರಕ್ಕೆ ಅರ್ಹವಲ್ಲ ಇದು ಗೊತ್ತಾಗೋದು ಯಾವಾಗ ಅಂದರೆ ನಿಮ್ಮ ಅಹಂಕಾರ ಕಮ್ಮಿಯಾಗಿ ಭಗವಂತನಿಗೆ ನಾವು ಸಮರ್ಪಣೆ ಮಾಡಿಕೊಂಡ ಕೂಡಲೇ ಇದೆಲ್ಲವೂ ಮುಂದೆ ಬರುವ ವಿಶ್ವರೂಪದಲ್ಲಿ ಅವನಿಗೆ ಸಂಬಂಧಪಟ್ಟದ್ದು ಅನ್ನ ತಿಳುವಳಿಕೆ ಬಂದ ಕೂಡಲೇ ಮಣ್ಣೈ ಇರಂದು ತುಳ ಅವಿವಾಮನನ್ ಕೊಂಡ ಮಣ್ಣಿದುವೆನ್ನು ವಿಣ್ಣೈ ತೊಳೆದು ಅವನ್ ಮೇವು ವೈಹುಂದವೆನ್ನಂ ಕೈಗಾಟ್ಟಂ ಕಣ್ಣೈ ಉಳ್ನೀರ್ ಮಲಹನೆಂದ್ರೆ ಕಡಲ್ ವಣ್ಣನೆನ್ನುವನ್ನೇ ಎನ್ ಪೆಣ್ಣೈ ಪೆರುಮೈಲ್ ಶೈರಾರ್ಕ್ ಎನ್ ಶೈಹೇ ಎನ್ ಪೈವಳೆಯೀರೆ ನಮ್ಮ ಆಳ್ವರು ಇದೇ ಶ್ಲೋಕಗಳನ್ನು ಭಾಗವತದ್ದನ್ನು ಇದೇ ರೀತಿಯಲ್ಲಿ ಭಾಷಾಂತರ ಮಾಡಿಟ್ಟಿದ್ದಾರೆ ಭಕ್ತಿಂ ಮುಹು ಪ್ರವಹತಾಂತ ಇಮೇ ಪ್ರಸಂಗ ಭಾಗವತ ಧ್ರುವೋಪಾಖ್ಯಾನ 4ನೇ ಸ್ಕಂದದ 9ನೇ ಅಧ್ಯಾಯದ 11ನೇ ಶ್ಲೋಕ ಶ್ರೀಮದ್ ಭಾಗವತದಲ್ಲಿ ಕಥೆ ಕೇಳುವುದು ಒಂದು ಸೊಗಸು ಅಲ್ಲಿ ಬರುವ ಸ್ತೋತ್ರಗಳನ್ನು ವಿನ್ಯಾಸ ಮಾಡಿ ಅನುಭವಿಸುವುದೇ ಒಂದು ಸೊಗಸು
ಒಂದು ವಿನಂತಿ ದೇಶಕಾಲ ಅದಕ್ಕೆ ಮಿತಿ ಮಾತ್ರ ಹಾಕಬಾರದು 15 ದಿವಸದಲ್ಲಿ ಹೇಳಿ 20 ದಿವಸದಲ್ಲಿ ಹೇಳಿ ನಮ್ಮನ್ನು ಕೊಂದಾಗುತ್ತೆ ಭಾಗವತವನ್ನು ಕಾಲದೇಶಕ್ಕೆ ಅಳವಡದೇ ಇರುವಂತಹ ವಿಷಯ ಧ್ರುವ ಏನು ಕೇಳಿದ ಭಗವಂತನಲ್ಲಿ ಭಕ್ತಿಂ ಮುಹುಹು ಪ್ರವಹತಾಹಂ ತ್ವಯಿ ಮೇ ಪ್ರಸಂಗ ನಿನ್ನಲ್ಲಿ ಹೇ ಭಗವನ್ ಯಾರಿಗೆ ಭಕ್ತಿಯ ಪ್ರವಾಹ ಹರಿಯುತ್ತದೆಯೋ ನಿನ್ನ ಪಾದದ ಕಡೆಗೆ ಯಾವ ಭಕ್ತರು ನಿನ್ನ ನೆನೆಸಿಕೊಂಡು ಸರ್ವದಾ ನಿನಗಾಗಿ ಮೂಡಿಬಿಟ್ಟು ದೇಹ ಮನಸ್ಸು ಆತ್ಮಗಳನ್ನು ನೀನು ಕಾಣಲಿಲ್ಲ ಅಂತ ಹೇಳ್ತಾರೆಯೋ ಅವರಲ್ಲಿ ನನಗೆ ಯಾವತ್ತೂ ಸತ್ಸಂಗ ಉಂಟಾಗುವಂತೆ ಮಾಡು ಭಕ್ತಿ ಮುಹು ಪ್ರವಹತಾಂ ತ್ವಯಿ ಮೇ ಪ್ರಸಂಗ ಭೂಯಾದನಂತ ಮಹತಾಂ ಅಮಲಾಶಯಾನಾಂ ಭಕ್ತಿ ಇರುವ ಜನ ಯಾರು ಮಹತಾಂ ಅಮಲಾಶಯಾನಾಂ ಆಶೆ ಅಂದರೆ ಹೃದಯದ ಭಾವನೆಗಳು ಅಮಲವಾಗಿವೆ ಇದು ಸ್ವಾರ್ಥಕ್ಕೆ ಏನೂ ಕೇಳೋದಿಲ್ಲ ಅಂಥವ್ರ ಜೊತೆಯಲ್ಲಿ ನಾನು ಇರಬೇಕು ನಿನಗೇನು ಬಂತು ಭಾಗ್ಯ ಧ್ರುವ ಭಕ್ತರ ಸಂಘ ನಿನಗೆ ಕೊಟ್ಟರೆ ಏನು ಬಂತು ಏನ ಅಂಜಸ ಉಲ್ಬಣಂ ಉರು ವ್ಯಸನಂ ಭವಾಬ್ಧಿಂ ನೇಷ್ಯೇ ಭವದ್ಗುಣ ಕಥಾಮೃತ ಪಾನಮತ್ತ ಉಲ್ಬಣಂ ಉರು ವ್ಯಸನಂ ಈ ಸಂಸಾರವೆಂಬುದು ಉಲ್ಬಣಿಸಿದ ರೋಗ ಇದು ವೈದ್ಯರು ಕ್ಯೂರ್ ಮಾಡೋಕ್ಕಾಗದೇ ಇರೋ ಸ್ಟೇಜ್ ಇದು ಸಂಸಾರದ ಕಷ್ಟಗಳಿವೆ ಎಷ್ಟೋ ಜನಕ್ಕೆ ಸಂತರು ಅದನ್ನು ಬಿಡಿಸ್ತಾರೆ ಪರಿಹಾರ ಕೊಡ್ತಾರೆ ಹೇಳ್ತಾರೆ ಮತ್ತೆ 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 ಹುಟ್ಟಿ ಸಾಯಬೇಕು ಬೇರೆ ಬೇರೆ ಕೀಳು ಕೀಳು ಜನ್ಮಗಳಲ್ಲಿ ಹೋಗ್ತೇವೆ ಅವನ್ನ ನೆನೆಸ್ಕೊಳ್ಳೋಕೆ ಅವಕಾಶವಿಲ್ಲದೆ ಇರುವುದು ಈ ಚಕ್ರ ಇದೆಯಲ್ಲ ಇದು ಉಲ್ಬಣಿಸಿ ಹೋದ ಸಂಸಾರ ರೋಗ ಉರುವ್ಯಸನ ಬರೀ ದುಷ್ಟ ವ್ಯಸನಗಳು ದೇವರನ್ನು ನೆನೆಯೋದಕ್ಕೆ ಅವಕಾಶವಿಲ್ಲದೆ ಅವರು ಮನೆಯಲ್ಲಿ ಹುಟ್ಟುಬಿಟ್ರೆ ಏನು ಮಾಡ್ತೀರಿ ಹೇಳಿ ಗಂಡ ನೋಡಿದ್ರೆ ಹೆಣ್ಣು ಕುಡುಕ ತಂದೆ ನೋಡಿದ್ರೆ ದುಡ್ಡಿನ ಹುಚ್ಚು ಮಕ್ಕಳನ್ನು ನೋಡಿದ್ರೆ ಎಲ್ಲ ದಾರಿ ಬಿಟ್ಟು ಹೋದವರು ಆ ತಾಯಿ ಗತಿ ಏನಾಗಿರಬೇಕು ಯೋಚನೆ ಮಾಡಿ ಇದು ಒಂದು ಬಾಯಿಗೆ ಬಂದಿದ್ದು ಹೇಳಿದೆ ಇಂಥ 100 ಹಿಂಸೆ ಪಡುವಂಥ ತಾಯಂದ್ರನ್ನು ಕೇಳ್ತೇವೆ ಅಥವಾ ಹೆಂಡತಿಯೇ ಹಾಗಿದ್ದರೆ ಮಗನ ಗತಿ ಏನಾಗಬೇಕು ಅಂಜಸ ಉಲ್ ಅಂಜಸ ಅಂದರೆ ಬೇಗ ಈ ಉರುವ್ಯಸನಂ ಉಲ್ಬಣಂ ಭವಾಬ್ಧಿಂ ದಾಟುವಂತೆ ಬೇಗ ದಾಟುವಂತೆ ನೇಷ್ಯೇ ಭವದ್ಗುಣ ಕಥಾ ಅಮೃತಪಾನ ಮತ್ತ ಭವಾಬ್ಧಿಯನ್ನು ನಾನು ದಾಟಬೇಕು ದಾಟೋದಕ್ಕೂ ದೋಣಿ ಯಾವುದು ನಿನ್ನ ಗುಣವನ್ನು ಪಾನ ಮಾಡ್ತಾ ಇದ್ದರೆ ಆ ಗುಣವೆಂಬುದೇ ನಿನ್ನ ಗುಣಪಾನವೆಂಬುದೇ ಒಂದು ದೋಣಿ ಅದರಿಂದ ದಾಟಿಬಿಡ್ತೇನೆ ಭವತು ಪರ್ಣಮೇಕೋ ವಿಷ್ಣುಪೋತೋ ನರಾಣಂ ಕುಲಶೇಖರ ಹೇಳಿದರು ಆದರೆ ನಮಗೆ ಭಗವಂತನ ಭಕ್ತರ ಸಂಘ ಏನಿದೆ ಅದನ್ನು ಕೃಷ್ಣ ಇಲ್ಲಿ ಬಾಯಿಬಿಟ್ಟು ಹೇಳ್ತಾನೆ ಅರ್ಜುನನಿಗೆ ನಿನ್ನ ಪ್ರಕೃತಿ ಮೋಹಿನಿ ಪ್ರಕೃತಿಯನ್ನು ತಪ್ಪಿಸಿಕೊಂಡು ದೈವಿ ಪ್ರಕೃತಿ ಮಾಡಬೇಕಾದ್ರೆ ಅದೇನು ಆ ಹೇಳಿದ್ದಲ್ಲ ಭ್ರುವೋರ್ ಮಧ್ಯೆ ಪ್ರಾಣಮಾವೇಶ ಸಮಿಕ್ ಫರ್ಗೆಟ್ ಆಲ್ ದಟ್ ಅದು ಅರ್ಥ ಆಗೋದಿಲ್ಲ ನಿನಗೆ ಭಗವದ್ಭಕ್ತರ ಸಂಘವನ್ನು ಮಾಡು ನನ್ನನ್ನು ತುಂಬ ಪ್ರೀತಿ ಮಾಡ್ತಾರಲ್ಲ ಅಂತ ಭಕ್ತರ ಜೊತೆಯಲ್ಲಿ ಇದ್ದುಬಿಡು ಒಂದು ತಿಂಗಳಿದ್ದು ನೋಡು ನಿನ್ನ ಮನಸ್ಸಿನ ಕಡೆ ಬರ್ತೀಯೋ ಬರೋದಿಲ್ವೋ ಯಸ್ಯ ಅನುಗ್ರಹಮಿಚ್ಛಾಮಿ ಇದು ಭಾಗವತ ಧನಂತಸ್ಯ ಹರಾಮ್ಯಹಂ ಕುಶೇರೋಪಾಖ್ಯಾನ ದೇವರು ನಮ್ಮನ್ನು ತನ್ನ ಕಡೆಗೆ ಎಳ್ಕೊಳ್ಳೋದಕ್ಕೆ ಏನು ಮಾಡ್ತಾನೆ ಅಂದರೆ ನಮಗೆ ಯಾವುದು ಉಪದ್ರವಕಾರಕೋ ಅದನ್ನು ಕಿತ್ತು ಹೊರಗೆ ಹಾಕ್ತಾನೆ ಮಗು ಗಿಲಿಕೆ ಇಟ್ಕೊಂಡು ಹೀಗೆ ಹೀಗೆ ಆಡ್ತಾ ಇರುತ್ತೆ ಇನ್ನು 5 ನಿಮಿಷದಲ್ಲಿ ಅದು ಟಪ್ ಅನ್ನುತ್ತೆ ತಪ್ಪಂದ್ರೆ ಆ ಮಗುವನ್ನು ಸಾಯಂಕಾಲದ ತನಕ ಸಮಾಧಾನ ಮಾಡೋಕೆ ಬರೋದಿಲ್ಲ ತಾಯಿ ಏನು ಮಾಡ್ತಾಳೆ ಉಪಾಯದಲ್ಲಿ ಶಾಲ್ಯಾನ್ನವನ್ನು ತೋರಿಸಿ ತುಂಬ ಸಿಹಿಯಾದ ಪದಾರ್ಥವನ್ನು ತೋರಿಸಿ ಮಗು ಇದು ಚೆನ್ನಾಗಿಲ್ಲಮ್ಮ ಈ ಬೆಲೂನು ಏ ನನಗದು ಬೇಕು ಅದಕ್ಕಿಂತ ಚೆನ್ನಾಗಿದೆ ಇದು ನೋಡು ಅಂತ ಆಹಾರವನ್ನು ತೋರಿಸಿ ಮುದ್ದು ಮಾಡಿ ಪ್ರೀತಿ ಮಾಡಿ ಉಪಾಯದಿಂದ ಅದನ್ನು ಕಿತ್ತು ಹಾಕುವ ಹಾಗೆ ಇದು ಒಂದು ಒಂದು ಮಗು ಹಾವನ್ನು ಹಿಡ್ಕೊಂಡ್ಬಿಡುತ್ತೆ ಅದಕ್ಕೆ ಹಾವಂತ ಗೊತ್ತಿಲ್ಲ ದಿವ್ಯ ಪ್ರಬಂಧದಲ್ಲಿ ಕೊಡ್ತಾರೆ ಉದಾಹರಣೆಯನ್ನು ವೀಡು ಮಿನ್ಮುತ್ತವಂ ವೀಡು ಶೈದೆ ಹುಮ್ಮುಯರು ವೀಡುಡಯ್ಯಾನಡೈ ವೀಡು ಶೈಮಿನ ವೀಡು ಮೀನ್ ಬಿಡಿ ಅಂದರು ಮೊದಲು ಏನು ಬಿಡಬೇಕು ನಾವು ಸಣ್ಣ ಮಕ್ಕಳು ಕೈಯಲ್ಲಿ ಹಾಗೆ ಹಿಡ್ಕೊಂಡ್ಬಿಟ್ಟಿದ್ದೇವೆ ಗೊತ್ತಿಲ್ಲ ಫಲಫಲ ಅನ್ನತ್ತಲ್ಲ ಹೀಗೆ ಹಾಗೆ ಹರಿಯುತ್ತಲ್ಲ ಹಿಡ್ಕೊಂಡ್ಬಿಡ್ತು ಅದು ಪೋಡ್ಕಿದೆ ಅದು ಕೆಳಗೆ ಹಾಕುವಂತಾಳೆ ತಾಯಿ ಎದೆ ಪೂರ್ಣ ಮಗು ಕೈ ನಗುತ್ತಾ ಇದೆ ನಗುತ್ತಾ ಇದೆ ಚೆನ್ನಾಗಿದೆ ಅದು ಯಾವ ಕ್ಷಣಕ್ಕೆ ಕಚ್ಚುತ್ತೆ ಗೊತ್ತಿಲ್ಲ ಮೂರು ಪೋಡ್ ಮೊದಲನೇ ಕೈಲಿ ಪೋಡ್ ಹಾಕು ಕೆಳಗೆ ತಾಯಿಗೆ ಭಯ ಮಗು ಹಿಡ್ಕೊಂಡ್ಬಿಟ್ಟಿದೆ ಕೈಯಲ್ಲಿ ಆಗ ತಾಯಿ ಉಪಾಯದಲ್ಲಿ ಬಂದು ಮಗು ಹಾವನ್ನು ಕಿತ್ತ ಅಟ್ಲಾಗಿ ಹಾಕಿ ಮಗುವನ್ನು ತಬ್ಬಿಕೊಂಡಂತೆ ಯಾವುದು ಪರಸ್ಪರ ನಮಗೆ ಸದಾ ತೊಂದರೆಯನ್ನು ಕೊಡುತ್ತೋ ಈ ಸಂಸಾರದಲ್ಲಿ ನಾನು ಅಲ್ಲದ್ದನ್ನು ನಾನು ಅಂತ ತಿಳ್ಕೊಂಡು ನನ್ನದಲ್ಲದ್ದನ್ನು ನನ್ನದು ಅಂತ ಏನು ಭಾವನೆ ಮಾಡಿಕೊಂಡಿದ್ದೇವೆ ಅದನ್ನೆಲ್ಲ ಬಿಡಿಸಿ ಬಿಡಿಸಿ ಯಚ ಅನುಗ್ರಹಮಿಚ್ಛಾಮಿ ಧನಂ ತಸ್ಯ ಹರಾಮ್ಯಹಂ ಮೊದಲು ದುಡ್ಡು ಕಿತ್ಕೊಳ್ತಾನೆ ಕೃಷ್ಣ ಸರ್ವ ಅನರ್ಥಗಳಿಗೆ ಮೂಲ ಕಾರಣ ಅಂದರೆ ಅರ್ಥಮನರ್ಥಂ ಭಾವಯ ನಿತ್ಯಂ ದುಡ್ಡಿದ್ದವನು ಅದಾದಷ್ಟು ಭಗವತ್ ಕೈಂಕರ್ಯದಲ್ಲಿ ಖರ್ಚು ಮಾಡದೆ ಅಂದರೆ
ಅದರಿಂದ ಬರುವ ಉಪದ್ರವಗಳು ಇನ್ನೊಂದು ಬೇರೆ ಲೋಕದಲ್ಲ. ಅಷ್ಟೇ ಅಲ್ಲ, ಬಾಂಧವೈಶ್ಚ ವಿಯೋಗೇನ, ಬಂಧು ಮಿತ್ರರನ್ನು ದೂರ ಮಾಡ್ತೇನೆ, ಮೊದಲು ದುಡ್ಡು ಕಿತ್ಕೋತೇನೆ ಎಂದ ಕೃಷ್ಣ. ಈ ಶ್ಲೋಕ ಕೇಳಿದ ಮೇಲೆ ಕೃಷ್ಣನ ಸಂಘ ನಮಗೆ ಬೇಡ ಅಂತ ನಿಮಗೆ ಅನಿಸುತ್ತೆ. ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮ. ಮುಂದೆ ಬರುತ್ತೆ, ನಾಳೆ ಬರೀ ಕಥೆಗಳನ್ನೇ ಹೇಳ್ತೇನೆ, ಅಧ್ಯಾಯ ಮುಗಿದಿಲ್ಲ. ಬಾಂಧವೈಶ್ಚ ವಿಯೋಗೇನ ಸದಾ ಭವತಿ ದುಃಖಿತಃ. ಮೊದಲು ದುಡ್ಡು ಹೋಯ್ತಲ್ಲ ಅಂತೇಳ್ತಾನೆ, ಬಂಧು ಮಿತ್ರ ಹೋದ್ರಲ್ಲ ಅಂತೇಳ್ತಾನೆ, ವಿಯೋಗವನ್ನು ಸಹಿಸದೆ ಹೋಯ್ತಲ್ಲ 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 ಅಂತೇಳುವಾಗ ಶರೀರ ತೆಳುವಾಗ್ತಾ ಬರುತ್ತೆ. ಆಗ ಒಡಗಿರೋ ಭಗವಂತ, ಯಾಕೆ ಕಳ್ತೀಯೋ ಪೆದ್ದೆ, ಹಣದ ರೂಪದಲ್ಲಿ ನಾನಿದ್ದೇನೆ, ಬಂಧು ರೂಪದಲ್ಲಿ ನಾನಿದ್ದೇನೆ, ಮಿತ್ರ ರೂಪದಲ್ಲಿ ನಾನಿದ್ದೇನೆ ಅಂತ ಸ್ವಲ್ಪ ಸ್ವಲ್ಪವಾಗಿ ತನ್ನನ್ನು ತೋರಿಸ್ತಾ ತೋರಿಸ್ತಾ. ಧನಂ ಮದೀಯಂ ತವ ಪಾದ ಪಂಕಜಂ ಕದಾನು ಸಾಕ್ಷಾತ್. ಅದು ಆ ಒಳಗಿರುವ ಭಗವಂತನೇ ನಮಗೆ ಸಕಲ ವಿಧವಾದ ಧನ ಅನ್ನುವ ಈ ವೈರಾಗ್ಯ ಭಾವವನ್ನು ಭಗವಂತ ಕೊಡ್ತಾನೆ. ನಾವು ಅವನಿಗೆ ನಮ್ಮನ್ನು ಅರ್ಪಿಸಿಕೊಂಡ್ರೆ ನಮಗೆ ತೊಂದರೆ ಆಗಿ ಕಿತ್ತು ಹಾಕ್ಬಿಡ್ತಾನೆ. ತೇನ ದುಃಖೇನ ಸಂತಪ್ತ. ಇದು ಪರೀಕ್ಷೆ. ಆ ದುಃಖವು ನಮ್ಮನ್ನು ಸಂತಾಪ ಪಡಿಸಿದರೂ ಯಜಿಮಾಂನ ಪರಿತ್ಯಜಯತೆ, ನನ್ನನ್ನು ಬಿಡದೇ ಇದ್ದರೆ, ಹೆಂಡತಿ ಕಿತ್ಕೊಂಡೆ, ಮಕ್ಕಳಿಗೆ ಕಿತ್ಕೊಂಡೆ, ಐಶ್ವರ್ಯ ಕಿತ್ಕೊಂಡೆ, ಆಸ್ತಿ ಪಾಸ್ತಿ ಕಿತ್ಕೊಂಡೆ, ದೇವರೆಲ್ಲ ಕಿತ್ಕೊಂಡ್ಬಿಟ್ಟಲ್ಲ ಅಂತ ದೇವರನ್ನೇ ಬಿಡದೆ ಹೋದರೆ ತಂ ಪ್ರಸಾದಂಕರಿಷ್ಯಾಮಿ. ಏನು ಪ್ರಸಾದ? ಎಸ್ ಸುರೈರಪಿ ದುರ್ಲಭ, ದೇವತೆಗಳಿಗೂ ಸಿಕ್ಕದೇ ಇದ್ದ ಭೋಗ ಕೊಡ್ತೇನೆ, ಈಸ್ ಎಲಿಜಿಬಲ್ ಅಂತ ಕಿತ್ಕೊಂಡಿದ್ದಕ್ಕೆ 10ರಷ್ಟು ಐಶ್ವರ್ಯ ಕೊಡ್ತೇನೆ, ಒಳ್ಳೆ ಬಂಧುಗಳನ್ನು ಕೊಡ್ತೇನೆ, ಇಡೀ ಜಗತ್ತನ್ನು ಅವನಿಗೆ ಮಿತ್ರ ಮಂಡಳಿಯನ್ನಾಗಿ ಮಾಡ್ತೇನೆ. ಇದು ಭಗವಂತ ಪರೀಕ್ಷೆ ಮಾಡ್ತಾನೆ. ಆದ್ದರಿಂದ ಇದು ಮೋಹಿನಿ ಪ್ರಕೃತಿಯನ್ನು ಗೆಲ್ಲುವ ರೀತಿ ಅಂದರೆ ಭಗವದ್ಭಕ್ತರ ಸಂಘವೆಂಬುದು ಬೇಕು. ಇದೇ ಈ ಅಧ್ಯಾಯದಲ್ಲಿ ಪರಮಂ ಗುಹ್ಯಂ, ದೊಡ್ಡ ಗುಟ್ಟು ಅಂತ ಹೇಳಿ ಮಂಗಳ. ಪಾರಾಶರ್ಯ ವಜ ಸರೋಜಮಲಂ ಗೀತಾರ್ಥ ಗಂಧೋತ್ಕಟಂ ನಾನಾಖ್ಯಾನಕ ಕೇಸರಂ ಹರಿಕಥಾ ಸಂಬೋಧನಾಬೋಧಿತಂ ಲೋಕೇ ಸಜ್ಜನ ಷಟ್ಪದೈ ಅಹರಹ ಪೇಪೀಯಮಾನಂ ಮುದಾ ಭೂಯಾತ್ ಭಾರತ ಪಂಕಜಂ ಕಲಿಮಲ ಪ್ರಧ್ವಂಸನ ಶ್ರೇಯಸೇ ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಃ ಗೋಬ್ರಾಹ್ಮಣೇಭ್ಯ ಶುಭವಸ್ತು ನಿತ್ಯಂ ಲೋಕಾ ಸಮಸ್ತಾ ಸುಖಿನೋ ಭವಂತು ಮಂಗಳಂ ವಾಸುದೇವಾಯ ಮಂಗಳಂ ನಂದಸೂನವೇ ಮಂಗಳಂ ಪಾರ್ಥಸೂತಾಯ ಗೀತಾಚಾರ್ಯಾಯ ಮಂಗಳಂ ನಿತ್ಯಶ್ರೀರ್ ನಿತ್ಯಮಂಗಳಂ ನಿತ್ಯಶ್ರೀರ್ ನಿತ್ಯಮಂಗಳಂ.